அனைவருக்கும் கிறிஸ்துவ நன்மையின் வாழ்த்துக்களை தெரிவித்துக் கொண்டு ஃபோர்த் வால்யூம் ஸ்டடி புக் ஸ்டடி கடந்து போகிறோம். அதற்காக தேவனுடைய கருத்தில் இந்த சமயத்தை ஒப்புக்கொடுத்து ஜெபத்தோடு கடந்து போகலாம். இந்த கூட்டத்திற்கு சோகமாக நம் மதுரைக்கு ராஜேந்திரன் சொல்லியிருக்கிறார். சர்வலோகத்தையும் படித்த சர்வ வல்லமையில தரப்பினர் மதுமையின் தேவனே, தாமது ஊரா சிறப்பாக வழிபட்டு வாசம் செய்யப்பட்ட தேவரே, இதோ ஆசீர்வதிக்கப்பட்ட இந்த சாயங்கால வேலையில் இதோ ஒரே குடும்பமாக சேர்ந்து சரீரம் நாங்கள் கூறி வர தேவரே மறுபடியும் மாற்றிருப்பை செய்வதற்காக நன்றி செலுத்துகிறோம். தேவரையில் வரவிருக்கிற இதோ இந்த நாட்களிலே நாங்கள் எப்படி ஆயுதங்களை சரி செய்து கொண்டு உங்களுடைய வழியிலே நடக்க வேண்டும் என்று தேவரே இதோ இந்த படத்தையுமாக எங்களுக்கு வழங்குவதற்காக உங்களுக்கு நன்றிகளை கல்பனை தேவரே. இதோ இந்த பாடத்தை வழங்குவதற்கு சோழர்கள் சிகிச்சையும் அவர்கள் பலப்படுத்தி உங்களுடைய வார்த்தைகளை உங்களுடைய ஆவியிலே சோழர்களுக்காக சிந்திக்கணும். வந்துள்ள யாவரையும் உங்கள் தங்களை தரத்தில் ஒப்புக்கொடுக்கிறோம். எங்கள் சிந்தனைகளை நாங்கள் சிதறதாதபடி கொடுத்திருக்கிற நேரத்தையும் காலத்தையும் நாங்கள் பிரயோஜனப்படுத்திக் கொள்ள தேவரே தாமே ஆவியை தந்து எங்களை வருகிறோம். சிந்திக்கிறோம். இதோ இந்த சீரிய விண்ணப்பத்தை உங்கள் ஆண்டவர்கள் இருக்கிற இயேசு கிறிஸ்து என்னும் வல்லமல்ல நாமத்தை சிந்திக்கின்ற நாளாகும். கடைசி காலத்தில் உள்ள வாழக்கூடிய பாதாளங்களுக்கு தேவன் அருமையான பொக்கிசங்களை வைத்திருக்கிறார். அந்த பொக்கிசங்களில் ஒருத்தவர்கள் வாழ்க்கை எதுக்குன்னா, தன்னுடைய பிள்ளைகள் எப்படி இந்த கடைசி காலத்தை எதிர்நோக்கி வாழ்றது அப்படின்றதுக்காக பார்க்கும்போது இந்த தலைப்பு என்ன பண்ண, அறுமுகம் கிட்டம் கட்டுப்படுத்த முடியாத ஒரு போராட்டம், என்ன பண்ண முடியாத ஒரு கண்ட்ரோல்குள்ள கொண்டாட முடியாத ஒரு போராட்டத்தின் மத்தியில நம்ம இருக்கும்போது எப்படி நம்ம இதை ஜெயிக்கிறது அப்படிங்கிறதுக்கு நம்ம கண்டுபிடிக்கப்பட முடியும். ஒரு வேலை நம்ம அஜாக்கிரதையினால விட்டுட்டோம்னா அந்த நாட்கள் ரொம்ப பொழுதா இருக்கும்போது கூட நம்ம என்ன பண்ணிட்டோம், மிஸ் பண்ணிட்டோம் கூட கண்டுபிடிக்கிறது ஒரு வாய்ப்பா இருக்கும். ஆனால் இது எச்சரிக்கையாக கூட இருக்கும். இது ரெண்டையும் நம்ம தான் பயன்படுத்திக்கிறதுக்கு நமக்கு ஏவாந்ததன் மூலமாக தேவன் தெரிஞ்சாலும் திருப்பி செய்திருக்கிறார். தொடர்ந்து கேட்க அனைவரும் எச்சரிக்கை கொடுத்து இந்த கூட்டம் சிறப்பாக நடக்க ஒவ்வொருவரும் தேவன் திருப்பி செய்வாராக. இந்த கூட்டத்தை எஞ்சியுள்ள நேரத்தை சகோதரருடைய கருத்தில் ஒப்புக் கொடுக்கிறோம். சகோதரன் போட்டு வந்து சொல்லி நன்றி கொடுக்கும் முறையாக அன்போடு பெற்றுக்கொள்கிறேன். சகோதர சகோதர, நான் ஏன் மாட்டேன் தேவர ஒரு கிருப்பையிந்த கடந்த வார நாவு ஃபோர்த் வால்யூம் ஸ்டடியலி சாப்டர் 9 ಅದರ ಅಸೋಡ ಬಗ್ಗೆ ದ ಕಾನ್ಫ್ಲಿಕ್ಟ್ ಇರ್ರೆಪ್ರೆಸಿಬಲ್ ಅಂತ ಅಂದ್ಬಿಟ್ಟು ಪೇಜ್ ನಂಬರ್ 448-449 ಏನು ಮಾಡಿದ್ರೆ ನಾವನ್ನು ನೋಡಿದಿರಿ ಅದರ. ಸೊ ಅದಕ್ಕೆ ನೋಡಬೇಕಂದ್ರೆ ಏನಂತಂದರೆ ಯಾರೋ ಡ್ಯೂಪ್ ಅಂತಂದ್ಬಿಟ್ಟು ಅವ್ರು ಕೊಡೋಂಥ ಒಂದು ವ್ಯೂ, ಅದರ ಎಜುಕೇಷನ್ ಏನಬೇಕು ಎಲ್ಲ ಕಡೆ ಇರಬೇಕು ಅಂತಂದ್ಬಿಟ್ಟು ಎಜುಕೇಷನಿಂದ ಲೋಕದಲ್ಲಿ ಹೆಂಗೆ ಸಮಾಧಾನ ಬರ್ತದೆ ಅಂತ ಕೊಡೋಂಥ ಅಭಿಪ್ರಾಯಕ್ಕೆ ಯಾವ ಥರ ಬಡದ ರಸಲ್ ಏನು ಮಾಡ್ತಾ ಇದೆಯಾ ಉತ್ತರ ಕೊಡ್ತಾರೆ ಅಂತಂದ್ಬಿಟ್ಟು ನೋಡ್ತಿದ್ರು. ಇನ್ನು ಇನ್ಫ್ಯಾಕ್ಟ್ ಬ ರಸಲ್ಕಿಂತ ಇನ್ನೊಬ್ಬರು ರೈಟರ್ ಏನು ಮಾಡ್ತಾರೆ ಅದಕ್ಕೆ ಯಾವ ಥರ ಉತ್ತರ ಕೊಡ್ತಾ ಇದ್ದ ನಾವು ನೋಡ್ತೀವಿ ಅದರ. ಸೊ ಎಜುಕೇಷನ್ ಇಂಪಾರ್ಟೆಂಟ್ ಅಂತಂದ್ರೆ ನೋಡ್ಬೇಕ್ರೆ ಎಜುಕೇಷನ್ ಏನು ಇಂಪಾರ್ಟೆಂಟ್ ಇಲ್ಲ ಅಂತ ಏನು ಮಾಡ್ತಾರೆ, ಅಲ್ಲಿ ಅಮೇರಿಕಲ್ಲಿ ಇರೋಂಥ ಏನ್ರಿ ಓದು ಬರ ಬರೆದಿರೋರು ಏನ್ರಿ ಕಾಲೇಜ್ಗಳಿಗೆಲ್ಲ ಹೋಗಿ ಸ್ಕೂಲ್ ಎಜುಕೇಷನ್ ಪಡೆದಿರೋಂಥ ವ್ಯಕ್ತಿಗಳು ಯಾವ ಥರ ಮಿಲಿನಿಯರ್ಸ್ ಆಗಿದ್ದಾರೆ ಅಂತಂದ್ಬಿಟ್ಟು ಒಂದು ಎಕ್ಸಾಂಪಲ್ನ ಕೊಡ್ತಾರೆ ಅದರ. ಸೊ ಅದು ನೋಡ್ಬೇಕ್ರೆ ಬ್ರದರ್ ಅಸಲ್ ಏನ್ ಹೇಳ್ತಾರೆ ಕನ್ಕ್ಲೂಷನ್ ಅವರು ಡ್ಯೂಪ್ ಅಂತಿದ್ರಲ್ಲ ಅವ್ರು ಹೇಳಂತ ವ್ಯೂಗೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೇಕ್ರೆ ಅದಕ್ಕೆ ಬ್ರದರ್ ಅಸಲ್ ಏನಂತ ಉತ್ತರ ಕೊಡ್ತಾರೆ, ಎಜುಕೇಶನ್ ಬೇಕೋ ಬೇಡವ ಅಂತ ಹೇಳ್ತಾರ? ಇರ್ಬೇಕು, ತಕ್ಕ ಮಟ್ಟಿಗೇನಾಗಿರ್ಬೇಕು ಇರ್ಬೇಕು ಅಂತ ಏನ್ ಮಾಡ್ತಾರೆ ಅಲ್ಲಿ ಬ್ರದರ್ ಅಸಲ್ ಹೇಳ್ತಾರೆ ಅದರ. ಸೊ ಎಜುಕೇಶನ್ ಇಂದ ಏನಾಗ್ತಾರೆ ಅಂತ ಹೇಳ್ತಾರೆ ಬ್ರದರ್ ಅಸಲ್ ಏನ್ ಎದುರು ನೋಡ್ತಾರೆ, ಎಜುಕೇಶನ್ ಬೇಕೋ ಅದ ಎಜುಕೇಶನ್ ಏನಾಗ್ತಾರೆ ಅಂತ ಹೇಳ್ತಾರ ಅವರು? ಜಾಸ್ತಿ ಇರಬಾರ್ದು, ಜಾಸ್ತಿ ಆದ್ರೆ ಏನಾಗ್ತದಂತೆ, ಜಾಸ್ತಿ ಆದ್ರೆ ಏನು ಪ್ರಾಬ್ಲಮ್ ಆಗ್ತದೆ? ಅಂದ್ರೆ ಸೊ ಸ್ವಾರ್ಥ ತಾನೇ ಏನಾಗ್ತಾರೆ ಅಲ್ಲಿ ಜಾಸ್ತಿ ಆಗ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಏನಾಗ್ತದೆ ಅಸಮಾಧಾನ ಅದರ. ಸೊ ಏನಾಗ್ತಾರೆ ಅಲ್ಲಿ ಕಾಂಪಿಟೇಷನ್ ಶುರು ಆಗ್ತಾರೆ ಎಜುಕೇಷನ್ ಇದ್ದಷ್ಟು. ಅವಾಗ ಏನಾಗ್ತಾರೆ ಅಸಮಾಧಾನ ಏನಾಗ್ತಾರೆ ಅಲ್ಲಿ ಅತೃಪ್ತಿ ಏನಾಗ್ತಾರೆ ಅಲ್ಲಿ ಲೋಕದಲ್ಲಿ ಜಾಸ್ತಿ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಎಜುಕೇಷನ್ ರೆಮಿಡಿನ ಏನ್ರಿ ಈ ಒಂದು ಅನಾರ್ಕಿಗೆ ಬರೋದಕ್ಕೆ ಏನ್ರಿ, ಎಜುಕೇಶನ್ ಎಲ್ಲರೂ ಕೊಟ್ಬಿಟ್ರೆ ಈ ಅನಾರ್ಕಿ ಬರೋದಿಲ್ವಾ ಅಂತ ಒಂದು ಕ್ವಶನ್ ಹಾಕ್ರೆ ಏನ್ ಹೇಳ್ತಾರೆ ಬ್ರದರ್ ರಸಲು ಅದರ? ಸೊ ಅದೇ ಒಂದು ರೆಮಿಡಿ ಅಲ್ಲ, ಎಲ್ಲರಿಗೂ ಎಜುಕೇಶನ್ ಕೊಟ್ರೆ ಏನಾಗುತ್ತಿಲ್ಲ, ಅನಾರ್ಕಿ ತಡೋದಿಕ್ಕೇನಿಲ್ಲ, ಸಾಧ್ಯನೋ ಇಲ್ಲ ಅಲ್ದರ. ಸೊ ಅದಕ್ಕೆ ಬ್ರದರ್ ರಸಲ್ ಇನ್ಫ್ಯಾಕ್ಟ್ ಏನ್ ಹೇಳ್ತಾರೆ ಅಂದ್ರೆ
ಎಜುಕೇಷನ್ ಜಾಸ್ತಿ ಜಾಸ್ತಿ ಇದ್ದಷ್ಟು ಏನಾಗ್ತಾರೆ, ಇನ್ನ ಏನ್ರೆ ಕೆಟ್ಟತನ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ಕರೆಕ್ಟಾ? ಸೊ ಅದಕ್ಕೆ ನಾವು ಏನಪ್ಪ ಉದಾಹರಣೆ ನೋಡ್ಬೋದು, ಎಜುಕೇಷನ್ ಜಾಸ್ತಿ ಆಗ್ತಾ ಸಮಾಜದಲ್ಲಿ ಯಾವ ತರ ಕೆಟ್ಟತನ ಜಾಸ್ತಿ ಆಗ್ತದೆ ನೋಡ್ಬೋದಾ, ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದೆಯಾ ಕೆಟ್ಟತನ? ಜಾಸ್ತಿ ಆಗ್ತದೆ ಅಲ್ವಾ? ಅಷ್ಟು ನೋಡ್ಬೇಕು, ಯೇಸು ಕ್ರಿಸ್ತ ಎರಡನೇ ಬರಿಕೆಲ್ ಬರ್ಬೇಕಾದ್ರೆ ನಾವು ಕಳೆದ ನೋಡೋದಲ್ಲ ಅವ್ರ ಲೋಕಕ್ಕೆ ಅಂದ್ರೆ ಏನ್ ತಂದ್ರು, ಅದ ಎರಡನೇ ಬರಿಕೆ ಬರ್ಬೇಕಾ, ಲೋಕಕ್ಕೆ ಏನ್ ತಂದ್ರು ಯೇಸು ಕ್ರಿಸ್ತು? ಖಡ್ಗ ಮತ್ತೆ ಅದು ಮೊದಲನೇ ಬರಬೇಕಲ್ಲ, ಎರಡನೇ ಬರಿಕೆಯಲ್ಲೇ ನೋಡಿ ರೆವಲೇಷನ್ 18 ಚಾಪ್ಟರ್ ಫಸ್ಟ್ ವರ್ಸ್ ಏನದ ರೆವಲೇಷನ್ 18 1 ನೋಡಿ. ಅವರು ಮಹಿಮೆಯಿಂದ ಭೂಮಿ ಏನಾಯ್ತು ಪ್ರಕಾಶ, ಭೂಮಿಗೆ ಏನ್ ಬಂತು ಜ್ಞಾನ ಬುದ್ಧಿ ತಿಳುವಳಿಕೆ, ಅದನ್ನ ಎಜುಕೇಶನ್ ಕೊಟ್ರೆ ಎಸ್ಗಿಸ್ತು ಅದರ ಯಾವ್ದು ಬಗ್ಗೆ ಎಜುಕೇಶನ್, ಬೈಬಲ್ ಬಗ್ಗೆ ಎಜುಕೇಶನ್ ಎಲ್ಲ ಬಿಟ್ರೆ ಅಂತ ಹೇಳಿದ್ರ, ಇನ್ಫ್ಯಾಕ್ಟ್ ಎಲ್ಲಾ ವಿಚಾರದಲ್ಲಿ ಏನ್ರಿ ಒಂದು ಎಂತ ತೆಳಿವಾಗಿರುವಂತ ಒಂದೇನ್ರಿ ಒಂದು ಜ್ಞಾನ ಅಂದ್ರೆ ಕ್ಲಿಯರ್ ಆಗಿರೋಂತ ನಾಲೆಜ್ ಏನ್ ಮಾಡ್ತಾರೆ ಇವಾಗ ಅಲ್ಲಿಗೆ ಜನಗಳಿಗೆ ಕೊಡ್ತಾರೆ. ಅದರ ಅವಾಗ ಏನಾಯ್ತು ಅಂದ್ರೆ ಇದು ಸಮಾಧಾನ ತರ್ತ ಅಂತಂದ್ರೆ ಸಮಾಜದಲ್ಲಿ ಏನ್ ತರ್ತಲ್ಲ, ಸಮಾಜ ಏನ್ ತರ್ತಾ ಇದೆ ಇಲ್ಲಿ ಅಲ್ಲೇ ಗಲಿಬಿಲಿ, ಅದರ ಅತೃಪ್ತಿ ಏನಾಗ್ತದೆ ಬರ್ತಾ ಬರ್ತಾ ಜಾಸ್ತಿ ಆಗ್ತದೆ ಅದರ ಅದನ್ನ ನೋಡ್ಬೇಕಾದ್ರೆ ಅದಕ್ಕೆ ಕೆಲವು ವಿಚಾರಗಳು ರಹಸ್ಯವಾಗಿ ಇದ್ದಿದ್ರೆ ಏನು ಇರ್ತಿತ್ತು ಚೆನ್ನಾಗಿರ್ತದೆ, ಅದ್ರ ಇವಾಗೆಲ್ಲ ಎಲ್ಲ ಬೈಲಿಗೆ ಬರ್ತದೆ ಏನಾಗ್ತದೆ ಇವಾಗ ಅತೃಪ್ತಿ ಏನಾಗ್ಬಿಡಿದೆ ಇವಾಗ ಜಾಸ್ತಿ ಆಗ್ಬಿಡಿದೆ. ಅದ್ರ ಅದಕ್ಕೆ ನೋಡ್ಬೇಕಾದ್ರೆ ಕೆಲವು ವಿಚಾರಗಳು ಸೀಕ್ರೆಟ್ ಆಗಿದ್ರೆ ಏನ್ರಿ ಒಳ್ಳೇದು, ಅದರ ಎಲ್ಲಾ ವಿಚಾರಗಳು ಓಪನ್ ಆಗಿ ಏನ್ ಮಾಡ್ತೀನಿ ಎಲ್ಲ ಹೇಳ್ತೀನಿ ಅಂದ್ರೆ ಡಿಸ್ಟರ್ಬೆನ್ಸ್ ಏನಾಗ್ತದೆ ಜಾಸ್ತಿ ಆಗ್ತದೆ. ಅದಕ್ಕೆ ಕ್ರೈಸ್ಟ್ ಹೇಳ್ತಿರ್ ಗೊತ್ತಾ, ನಾನು ಸೀಕ್ರೆಟ್ ಆಗಿ ಹೇಳ್ಕೊಡ್ತೇನೆ ಇವಾಗ ಏನ್ ಮಾಡ್ರಿ ಹೆಂಗ್ ಹೇಳ್ಕೊಡಿ ಅಂತ ಹೇಳ್ತಾರೆ, ಮಾಡಿ ಮೇಲೆ ಇಟ್ಕೊಂಡು ಏನ್ ಮಾಡಿದ್ರಿ ಜೋರಾಗೆ ಹೇಳ್ರಿ ಅಂತ ಹೇಳ್ತಾರೆ. ಯಾಕೆ ಯಾಕೆ ಅಂದ್ರೆ ಮಾಡಿ ಮೇಲೆ ಇಟ್ಕೊಂಡು ಜೋರಾಗಿ ಹೇಳಕ್ ಶುರು ಮಾಡಿ ಏನಾಗ್ತಾರೆ ಅಂದ್ರೆ ಆ ಟ್ರಬಲ್ ಇದೆ ಗೊತ್ತಾ, ಯಾವ ಟ್ರಬಲ್ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದು ಅತಿ ವೇಗವಾಗಿ ಏನಾಗ್ಬಿಡ್ತದೆ ಬಂದ್ಬಿಡ್ತದೆ. ಅದಕ್ಕೆ ನೋಡ್ಬೇಕಾದ್ರೆ ಏಸು ಕೃಷಿ ಮಾಡಕ್ ಹೋಗಿಲ್ಲ, ಏನ್ ಆ ಟೈಮ್ ಬರಕ್ಕಿಂತ ಮುಂಚೆ ಮಾಡಕ್ಕಿಲ್ಲ ಟ್ರಬಲ್ನ ಅವ್ರು ತರೋದಕ್ಕೆ ಹೋಗಿಲ್ಲ. ಅಂದ್ರೆ ಅದಕ್ಕೆ ಏಸು ಕೃಷಿ 3.5 ಇಯರ್ಸ್ ಏನ್ ಮಾಡಿದ್ರು ಎಷ್ಟಾಗ್ತಾರೋ ಅಷ್ಟು ಸಮಾಧಾನವಾಗಿ ಏನ್ ಮಾಡಿದ್ರು ಇಸ್ರೇಲ್ ಅಲ್ಲಿ ಅವ್ರ ಮಿನಿಸ್ಟ್ರಿ ನಡೆಸಿದ್ರು. ಅದ್ರ ಅದಕ್ಕೆ ನಾವು ಒಟ್ಟು ಏಸು ಕೃಷಿ ಕೂಗಿದ್ರ ಎಗ್ರಾಡಿದ್ರ ಏನ್ ಮಾಡಿದ್ರು, ನಾನು ಹೇಳಿದ್ನ ಕೇಳ್ಬೇಕು ಅಂತ ಏನಂದ್ರೆ ಇದೇ ರೂಲ್ಸ್ ಇದೇ ರಿಲೇಷನ್ಸ್ ಏನ್ ಹೇಳಿದ್ರ ಏನ್ ಮಾಡಿದ್ರು, ಕಿವಿ ಇದ್ದವ್ರು ಏನ್ ಮಾಡ್ಲಿ ಕೇಳಿ ಅಂತ ಸಮಾಧಾನವಾಗಿ ಏನ್ ಮಾಡಿದ್ರು ಮಾತಾಡ್ಕೊಂಡ್ರು. ಕೇಳಿ ನಾನೇನ್ ಮಾಡಿದ್ರು ಏಸು ಕೃಷ್ಣ ಕಾಲ ಹೋದ್ಬಿಟ್ಟು ಹೋಯ್ತಾ ಇದ್ರು, ಆಲೆಗ್ ಬಂದ್ ಮಾತಾಡ್ತೀನಿ ಅಂದ್ರೆ ಮಾತಾಡಿದ್ರಿ ಓಕೆ ಗೆಟ್ ಔಟ್ ಅಂದ್ರೆ ಏನ್ ಮಾಡಿದ್ರು ಏಸು ಕೃಷ್ಣ ಸರಿಯಪ್ಪ ಟಾಟಾ ಬಾಯ್ ಬಂದು ಹೋಯ್ತಾ ಇದ್ರು. ಅಂದ್ರೆ ದೇಶಕ್ಕೆ ತಲೆ ಕೆಡ್ಸ್ಕೊಂಡ್ರ ಅಲ್ವ, ಯಾಕೆ ಅಂತಂದ್ರೆ ಅವ್ರೇನೋ ಮಾತಾಡಕ್ಕಾಗಲ್ಲ ಅಂತಲ್ಲ, ಅದರ ಮಾತಾಡಬಹುದಾಗಿತ್ತು ಎಲ್ಲಾರ್ಕಿಂತ ಕ್ಲಿಯರ್ ಆಗಿ ನಾಲೆಜ್ ಕೊಡ್ಬೋದಾಗಿತ್ತು. ಆದ್ರೆ ಕೊಟ್ಟಿದ್ರೆ ಏನಾಗಿರುತ್ತೆ ಅಂದ್ರೆ ಆ ಇಸ್ರೇಲ್ ಅಲ್ಲಿ ಟ್ರಬಲ್ ಏನಾಗಿರುತ್ತೋ, ಯೇಸು ಕ್ರಿಸ್ತ 3 ವರ್ಷ ಬದುಕಕ್ಕೂ ಬಿಡ್ತಾ ಇರಲ್ಲ ಬಿಟ್ಟಿರ್ತೀನಿ, ಏನ್ ಮಾಡಿದ್ರು ಫಸ್ಟೇ ಫಸ್ಟೇ ಸೈಜ್ ಆಗ್ಬಿಡ. ಅದೇ ನೋಡ್ಬೇಕಾದ್ರೆ ಏನ್ರ ಲಾಸ್ಟ್ ಡೇಸ್ ಅಲ್ಲಿ ಯೆರೂಸಲೇಮ್ ಬರ್ಬೇಕಾದ್ರೆ ಏನ್ ಮಾಡ್ತಾರೆ ಅವಾಗ ಅವಾಗ ಟೈಮ್ ಬಂದಾಗ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಅದ್ರ ತಕ್ಕಂತೆ ನಡ್ಕೊಂತ. ಅದೇ ನೋಡ್ಬೇಕಾದ್ರೆ ನಾಲೆಜ್ ಇದ್ದಷ್ಟು ಲೋಕದಲ್ಲಿ ಏನ್ರಿ ಕೆಟ್ಟತನ ಜಾಸ್ತಿ. ಅದರ ಅಂದ್ರೆ ಕೆಟ್ಟತನ ಅಂತ ಏನಕ್ಕಿದ ಒಂದು ಆ ಒಂದು ಡಿಸ್ಸಾಟಿಸ್ಫ್ಯಾಕ್ಷನ್ ಸಿಚುವೇಶನ್ ಇಂದ ಲೋಕದಲ್ಲಿ ಏನಾಗ್ತಾರೆ ಎಲ್ಲಾ ತರ ಸಂಘಟನೆಗಳಾಗ್ತಲ್ಲಿ ಅಲ್ಲಿ ಕ್ರಿಯೇಟ್ ಆಗ್ತಾರೆ. ಅದಕ್ಕೆ ನೋಡ್ಬೇಕಂದ್ರೆ ಇವತ್ತು ಜಾಸ್ತಿ ಆಗ್ತಾರೆ ಅಲ್ವ. ಅದಕ್ಕೆ ಈ ಒಂದು ಡ್ಯೂಪ್ ಅಂತ ಹೇಳಿರಂತ ಒಂದು ಮಾತಿಗೆ ಬಿಷಪ್ ಅವ್ರು ಏನು ಉತ್ತರ ಕೊಟ್ರು, ಸಿಟಿ ವಿಲೇಜ್ ಬಾಯ್ಸ್ ಎಲ್ಲ ಸಿಟಿಗೆ ಬಂದ್ಬಿಟ್ರೆ ಎಜುಕೇಶನ್ ಬೇಕು ಬೇಡ ಅಂತಂತಾರೆ, ಅವರು ಬೇಡ ಅಂತಾರೆ. ಹಾ ಬೇಡ ಅಂತಂತಾರೆ, ಯಾಕೆ ಬೇಡ ಅಂತಂತಾರೆ? ಅದು ಬ್ರದರ್ ಅಸಲ್ ಹೇಳೋದು ಏನ್ ಹೇಳ್ತಾರೆ ಬ್ರದರ್ ಅಸಲ್, ಎಜುಕೇಶನ್ ಕೊಡ್ಬೇಡ ಅಂತ ಹೇಳಿಲ್ಲ, ಎಜುಕೇಶನ್ ಬೇಕಪ್ಪ ಅದೇ ಎಜುಕೇಶನ್ ಸೊಲ್ಯೂಷನ್ ಅಲ್ಲ ಅಂತ ಹೇಳ್ತಾರೆ ಬ್ರದರ್ ಅಸಲ್. ಆಯ್ತಾ, ಎಜುಕೇಶನ್ ಇಸ್ ಮಸ್ಟ್, ಅದರ ಅದೇ ಎಜುಕೇಶನ್ ಇಸ್ ನಾಟ್ ದ ಸೊಲ್ಯೂಷನ್ ಫಾರ್ ದ ಕಮಿಂಗ್ ಅನಾರ್ಕಿ ಅಲ್ದರ. ಸರಿ, ಇವಾಗ ಈ ಬಿಷಪ್ ಅವ್ರು ಏನು ಉತ್ತರ ಕೊಡ್ತಾರೆ, ಎಜುಕೇಶನ್ ಬೇಕಾ ಬೇಡ ಅಂತಂದ್ರೆ ಬೇಡ ಅಂತಂದ್ರೆ ಏನಕ್ಕೆ? ಎಜುಕೇಶನ್ ಬಂದ್ಬಿಟ್ರೆ ಅದಕ್ಕೆ ಅವರು ಬೇಡ ಅಂತ. ಅದಕ್ಕೆ ಅವ್ರು ಉದಾಹರಣೆ ಕೊಡ್ತಾರ, ಏನ್ ಎಕ್ಸಾಂಪಲ್ ಕೊಡ್ತಾರ? ವ್ಯವಸಾಯ ಮಾಡೋದು ಯಾರು ಅವಾಗ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಒಂದು ಪಾಯಿಂಟ್ ಹೇಳ್ತಾರೆ ಅದರ. ಸರಿ, ಅದಕ್ಕೆ ನೋಡ್ಬೇಕಾರೆ ಏನ್ರಿ ಹಂಗೆ ಇವರೆಲ್ಲ ಓದೋದು ಬೇಕಾಗಿಲ್ವಾ ಅಂತ ಏನ್ ಮಾಡ್ತಾರೆ ಒಂದು ಕ್ವಶನ್ ಹಾಕ್ಬೇಕಾದ್ರೆ ಅದಕ್ಕೆ ಇನ್ನೊಬ್ರು ಒಂದು ಉತ್ತರ ಕೊಡ್ತಾ ಅಂತೀನಿ ಬ್ರದರ್ ಅಸಲ್. ಅದು ಉತ್ತರ ಕೊಡಕ್ ಹೋಗಲ್ಲ, ಏನ್ ಹೇಳ್ತಾರೆ ಅಂತಂದ್ರೆ ಈ ಈ ಪ್ರಶ್ನೆಗೆ ಇನ್ನೊಬ್ಬ ಬಿಷಪ್ ಕೊಟ್ಟೆ ಅಂತ ಉತ್ತರ ಏನ್ ಮಾಡ್ತಾರೆ ಬ್ರದರ್ ಅಸಲ್ ಕೊಟ್ಟು ಮಾಡ್ತಾರೆ ಅದರ ಏನಂದ್ರೆ ಬಿಷಪ್ ಬ್ರ್ಯಾನ್ ಅವರು ಕೊಟ್ಟಂತ ಉತ್ತರ. ಅವ್ರೇನ್ ಹೇಳ್ತಾರೆ, ಎಜುಕೇಶನ್ ಬೇಕು ಅಂತಂತಾರೆ ಬೇಡ ಅಂತಂತಾರ?
ಅವ್ರ ಎಜುಕೇಶನ್ ಇರಬೇಕು ಸರ್, ಈ ಥರ ನೀವು ಹೇಳ್ಬಾರ್ದು, ಈ ಥರ ಮೋಸವಾಗೆಲ್ಲ ಹೇಳ್ಬಾರ್ದು, ಬಡವ್ರಿಗೆ ಮಾತ್ರ ಎಜುಕೇಶನ್ ಕೊಡ್ಬಾರ್ದು, ಶ್ರೀಮಂತರು ಮಾತ್ರ ಯಾವಾಗ ಯಾರು ಎಜುಕೇಟೆಡ್ ಆಗಿದೆ ಅವ್ರು ಮಾತ್ರ ಎಜುಕೇಟೆಡ್ ಆಗಿರ್ಬೇಕು ಅಂತ ಹೇಳಕ್ ಹೋಗ್ಬಾರ್ದು. ಅದು ಸಮಾಜದಲ್ಲಿ ಒಂದು ಕೆಟ್ಟು ಒಂದು ಏನು ಇದು ಅಂತ ಏನ್ ಮಾಡ್ತಾರೆ ಹೇಳ್ಬಿಟ್ಟು ಏನ್ ಹೇಳ್ತಾರೆ ಅವರು, ಏನ್ ಹೇಳ್ತಾರೆ ಅಂತಂದ್ರೆ ಅಲ್ಲಿ ಫಾರ್ಮರ್ಸ್ಗಳು ಅವ್ರ ಮಕ್ಕಳುಗಳೆಲ್ಲ ತುಂಬಾ ಎಜುಕೇಟೆಡ್ ಆಗಿ ಸಿಟಿಗೆ ಮೂವ್ ಮಾಡ್ತಾ ಇಲ್ಲ, ಅದಕ್ಕೆ ಕಾರಣ ಹೇಳ್ತಾರೆ. ಏನ್ ಕಾರಣ ಹೇಳ್ತಾರೆ? ಅದಕ್ಕೆ ಹೇಳ್ತಾರಂದ್ರೆ ಫಾರ್ಮರ್ಸ್ ವ್ಯವಸಾಯ ಮಾಡೋರು ಏನಕ್ಕಪ್ಪ ಬಿಟ್ಟು ಬರ್ತಾ ಇದಾರೆ, ಆ ವಿಲೇಜ್ ಗಳನ್ನ ಬಿಟ್ಟು ಹಳ್ಳಿಗಳನ್ನ ಬಿಟ್ಟು ಏನಕ್ಕೆ ಸಿಟಿಗೆ ಬರ್ತಾರೆ, ಅದೇನ್ ಕಾರಣಗಳು? ಲೆಜಿಸ್ಲೇಷನ್ ಗೌರ್ಮೆಂಟ್ ಅವ್ರಿಗೆ ಏನ್ ಮಾಡ್ತಾರೆ, ಫೆಸಿಲಿಟೀಸ್ ಕೊಡ್ತಾ ಇಲ್ಲ. ಏನ್ ಫೆಸಿಲಿಟೀಸ್ ಕೊಡ್ತಾ ಇಲ್ಲ? ಎಕ್ಸಾಂಪಲ್, ಏನ್ ಫೆಸಿಲಿಟೀಸ್ ಫಾರ್ಮರ್ಸ್ ಏನ್ ಫೆಸಿಲಿಟೀಸ್ ಕೊಟ್ಟಿಲ್ಲ? ಆ ವ್ಯವಸಾಯಕ್ಕೆ ತಕ್ಕಂತೆ ಬೆಲೆ ಇಲ್ಲ. ವೆರಿ ಗುಡ್. ಆಮೇಲೆ ಸಾಲ ತಗೊಂಡು ವ್ಯವಸಾಯ ಮಾಡ್ತಾರೆ ಅಂದ್ರೆ ಆ ಸಾಲಕ್ಕೆ ಏನ್ ಮಾಡ್ತಾರೆ? ಅದರ ಸಾಲನ ಮನ್ನಾ ಮಾಡೋದಕ್ಕೂ ಇಲ್ಲ. ಅದ್ರ ಅದಕ್ಕೆ ಬದಲು ಏನ್ ಮಾಡ್ತಾರೆ, ಆ ಸಾಲಕ್ಕೆ ಏನ್ ಅಡ ಇಟ್ಟಿರ್ತಾರೆ ಅದನ್ನ ಏನ್ ಮಾಡ್ತಾರೆ ಅವರು, ಅವ್ರನ್ನ ಜಪ್ತಿ ಮಾಡ್ಕೊಂತಾರೆ. ಏನ್ ಮಾಡ್ತಾರೆ, ವ್ಯವಸಾಯಕ್ಕೆ ಇನ್ನೇನು ಇಲ್ಲ, ಆದಾಯ ಇಲ್ದಿರ. ನೆಕ್ಸ್ಟ್ ಏನ್ ಮಾಡ್ತಾನೆ, ಅಟ್ಲೀಸ್ಟ್ ದಿನನಿತ್ಯಕ್ಕೆ ಊಟಕಾರ ಸಿಗ್ತಲ್ಲ ಸಿಟಿಗೆ ಹೋದ್ರೆ ಅಂತ ಏನೋ ಒಂದು ಕೆಲಸ ಮಾಡ್ಕೊಂಡು ಬತ್ಕೋದು ಅಂತ ಎಲ್ಲಿ ಬರ್ತಾನೆ ಇವಾಗ? ಸೀದಾ ಸಿಟಿಗೆ ಬರ್ತಾನೆ. ಸದ್ ನೋಡ್ಬೇಕಾದ್ರೆ ಎಲ್ಲಾ ಜನಗಳು ಸಿಟಿಗೆ ಮೂವ್ ಆಗಿರೋದು ಏನ್ ಕಾರಣ ಅಂದ್ರೆ, ಆ ಗೌರ್ಮೆಂಟ್ ಇಲ್ಲಿರೋಂತ ಒಂದು ಹಿಂದೆ ಒಂದಿರೋಂತ ರೂಲ್ಸ್ ರೆಗ್ಯುಲೇಷನ್ಸ್ ಅಥವಾ ಅವ್ರು ಮಾಡದಿರಂತ ಒಂದು ಇದು ಅದರ ಫೆಸಿಲಿಟೀಸ್ ಗಳು ಮಾಡದಿರೋ ಕಾರಣ ಏನಾಗ್ತಾರೆ, ಅವರು ಅವ್ರು ಬೇಜಾರಾಗಿ ಏನ್ ಮಾಡ್ತಾರೆ, ಇದಕ್ ನೋಡ್ತಾರೆ. ಅದಕ್ಕೆ ನೋಡ್ಬೇಕು, ಇದಕ್ಕೂ ಎಜುಕೇಶನ್ ಏನಿಲ್ಲ, ಸಂಬಂಧನೇ ಇಲ್ಲ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಅದಕ್ಕೆ ನೋಡ್ಬೇಕು, ಎಜುಕೇಶನ್ ಏನ್ರಿ ನಾವು ಕೊಡ್ಬೇಕಾಗಿರೋದೆ, ಆದ್ರೆ ರೀಸನಬಲ್ ಏನಾಗಬೇಕು, ಎಜುಕೇಶನ್ ಕೊಡ್ಬೇಕು ಅಂತ ನೋಡಿದೆ ಅಂದ್ರೆ. ಸೊ ಅದಕ್ಕೆ ನಾವು ಕಳೆದ ಒಂದು ವಾರ ಇಲ್ಲಿವರೆಗೂ ನೋಡಿದ್ರೆ, ಈ ವಾರ ನಾವೇನ್ ಮಾಡೋಣ, ಹಂಗೆ ಕಂಟಿನ್ಯೂ ಮಾಡೋಣ. ಇಂಗ್ಲಿಷ್ ಅಲ್ಲಿ ಪೇಜ್ ನಂಬರ್ 453 ಮಿಸ್ಟರ್ ಬೆಲಾಮಿಸ್ ಸ್ಟೇಟ್ಮೆಂಟ್ ಆಫ್ ದ ಸಿಚುವೇಶನ್ ಅಂತ ಅಂದ್ಬಿಟ್ಟು ಅವ್ರು ಹೇಳಂತ ಒಂದು ಮಾತನ್ನ ಏನ್ ಮಾಡೋಣ, ನಾವು ಓದೋಣ. ಅದರ ಯಾರು ಓದ್ತೀರಾ ತಮಿಳಲ್ಲಿ? ನೋಡಿ, ಎಡ್ವರ್ಡ್ ಬೆಲಾಮಿ ಅಂತಂದ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಅಂತಂದ್ಬಿಟ್ಟು ಒಂದು ಮಾತನ್ನ ಏನ್ ಮಾಡೋಣ, ನಾವು ನೋಡೋಣ. ಅದರ ಏನದು ನೋಡ್ರ, ಬಾಸ್ಟನ್ ಅಂತಂದ್ಬಿಟ್ಟು ಒಂದು ನಗರದಲ್ಲಿ ಅವ್ರು ಹೇಳಿರಂತ ಒಂದು ಮಾತಲ್ಲಿ ಏನ್ ಮಾಡೋಣ, ಒಂದು ಸಾರಾಂಶ ತೆಗೆದು ನಾವು ನೋಡೋಣ ಅಂತ ಹೇಳ್ತಾರೆ. தொழிற்சாலைகளின் முறைமுறை போட்டிகளை குறித்து பொருளாதார இடைவெளி குறித்து தீவிரமான கருத்தை ஒன்றை உங்களால் உருவாக்க கூடுமானால், தரத்தை உயர்த்துவதற்கு அல்லது பொருட்களின் விலையை குறைப்பதற்கு உற்பத்தி தேவைக்கு அதிகமாய் பெருக்கி விடுவது என்ற ஒரே வழி தான் உண்டு என்ற உண்மையை கவனிக்க வேண்டும். மலிவு என்பதை வேறு விதத்தில் சொல்வதானால், போட்டியின் நிமித்தம் அசலை போன்ற போலிகளை உருவாக்குவதிலும் பிராயசத்தை வீணடிப்பதிலும் மட்டுமே போய் முடியும். ಹೇಳ್ತಾರೆ ಎಕಾನಮಿಕಲ್ ಅಬ್ಸುರಿಟಿ ಅಂತ ಹೇಳ್ತಾರೆ. ಅಂದ್ರೆ ಈ ನಮ್ಮ ಎಕಾನಮಿ ಎಷ್ಟು ವರ್ಸ್ಟ್ ಆಗಿದೆ ಅಂತಂದ್ಬಿಟ್ಟು ಏನ್ ಮಾಡ್ತಾರೆ, ಒಂದು ದೃಷ್ಟಿಕೋನದಲ್ಲಿ ಹೇಳ್ತಾರೆ. ಏನ್ ದೃಷ್ಟಿಕೋನದಲ್ಲಿ ಹೇಳ್ತಾರೆ ಅಂತಂದ್ರೆ, ಏನ್ರಿ ಈ ಕಮಾಡಿಟೀಸ್ದು ಬೆಲೆ ಏನಾಗ್ತದೆ, ಬರ್ತಾ ಬರ್ತಾ ಏನಾಗ್ತದೆ, ಅದು ಒಂದು ಚೀಪ್ ಆಗ್ತದೆ. ಅದಕ್ಕೆ ಏನ್ ಕಾರಣ ಅಂತಂದ್ರೆ, ಓವರ್ ಪ್ರೊಡಕ್ಷನ್. ಸೊ ಓವರ್ ಪ್ರೊಡಕ್ಷನ್ ಏನಾಗ್ತದೆ ಅಂದ್ರೆ, ಈ ಎಲ್ಲಾ ಒಂದು ಬೆಲೆಗಳು ಏನಾಗ್ತದೆ, ತುಂಬಾ ಒಂದು ಕಮ್ಮಿ ಆಗ್ತದೆ. ಇದೇನಂದ್ರೆ, ಇದು ಒನ್ ಆಫ್ ದ ವೇಸ್ಟ್ ಆಫ್ ಎಫರ್ಟ್ಸ್ ಅಂತ ಏನ್ ಮಾಡ್ತಾರೆ ಅಲ್ಲಿ, ಅಲ್ಲಿ ಹೇಳ್ತಾರಲ್ಲ, ಚೀಪ್ನೆಸ್ ಇನ್ ನೋ ಅದರ್ ವರ್ಡ್ಸ್ ಕ್ಯಾನ್ ಓನ್ಲಿ ರಿಸಲ್ಟ್ ಅಂಡ್ ದ ಕಾಂಪಿಟೇಷನ್ ಫ್ರಮ್ ಡೂಪ್ಲಿಕೇಶನ್ ಅಂಡ್ ವೇಸ್ಟ್ ಆಫ್ ಎಫರ್ಟ್ಸ್ ಅಂತ ಹೇಳ್ತಾರೆ. ಅದೇ ಅರ್ಥ ಅಂತಂದ್ರೆ, ಏನ್ರಿ ಈ ಒಂದು ಕಮಾಡಿಟೀಸ್ಗಳು ಚೀಪ್ ಆಗ್ಬೇಕು ಅಂತಂದ್ರೆ, ಅದ್ರಲ್ಲಿ ಎರಡೇ ಕಾಸಸ್ಗಳು. ಒಂದೇನಂತಂದ್ರೆ, ಕಾಂಪಿಟೇಷನ್ ಏನಾಗಬೇಕು, ಪ್ರೊಡಕ್ಷನ್ ಜಾಸ್ತಿ ಆಗಬೇಕು. ಅಂದ್ರೆ ಎಲ್ಲರೂ ಒಂದೇ ತರ ಪ್ರೊಡಕ್ಟ್ ಅಧಿಕವಾಗಿ ಪ್ರೊಡ್ಯೂಸ್ ಮಾಡ್ತಾರೆ, ಏನಾಗ್ತಾರೆ ಮಾರ್ಕೆಟ್ ಅಲ್ಲಿ, ಅದಕ್ಕೆ ಡಿಮ್ಯಾಂಡ್ ಏನಾಗ್ಬಿಡ್ತಾರೆ, ಅವಾಗ ಕಮ್ಮಿ ಆಗ್ಬಿಡ್ತಾರೆ. ಸಪ್ಲೈ ಜಾಸ್ತಿ ಅಂದ್ರೆ ಅಫ್ಕೋರ್ಸ್ ಏನಾಗ್ತಾರೆ, ಪ್ರೈಸ್ಗಳು ಇವಾಗ ಅಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಆಮೇಲೆ ಏನ್ರಿ, ಇದೇ ಇಸ್ ಒನ್ ಆಫ್ ದ ವೇಸ್ಟ್ ಆಫ್ ಎಫರ್ಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ಸುಮ್ಮನೆ ಎಲ್ಲರೂ ಇದು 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 ಒಳ್ಳೆ ಬಿಸ್ನೆಸ್ ನಾವು ಮಾಡೋಣ ಅಂತ ಎಲ್ಲರೂ ಕೈ ಹಾಕ್ತಾರೆ, ಏನಾಗ್ತದೆ, ಇಟ್ ವಿಲ್ ಬಿ ಎಫರ್ಟ್ಸ್ ಇರ್ತದೆ, ಪ್ರಯಾಸ ಇರ್ತದೆ. ಏನಾಗ್ಬಿಡ್ತದೆ ಅಂದ್ರೆ, ಇದು ಇದು ಒಂದು ಒಂದು ಫಲ ಕೊಡ್ದಿರಂತ ಒಂದು ಒಂದು ಕೆಲಸ ಆಗ್ಬಿಡ್ತದೆ. ಅವಾಗ ಏನಾಗ್ಬಿಡ್ತಾರೆ, ಮಾರ್ಕೆಟ್ ಸ್ಯಾಚುರೇಟ್ ಆಗ್ಬಿಡ್ತಾರೆ. ಮಾರ್ಕೆಟ್ ಸ್ಯಾಚುರೇಟ್ ಆಗ್ಬಿಟ್ರೆ ಆ ಒಂದು ಕಮಾಡಿಟಿ ಏನ್ ಮಾಡೋದು, ಇಲ್ಲಿಲ್ಲ ಏನ್ ಮಾಡೋದು, ಇನ್ನೊಂದ್ ಕಡೆ ಹೋಗ್ಬಿಟ್ಟು ಪರ್ಚೇಸ್ ಮಾಡೋದು. ಅವಾಗ ಏನಾಗ್ಬಿಡ್ತಾರೆ, ಇದು ಈ ಮಾರ್ಕೆಟ್ ಏನಾಗ್ಬಿಡ್ತಾರೆ, ಇವಾಗ ಇದೇ ಡೌನ್ ಆಗ್ಬಿಡ್ತಾರೆ. ಸೊ ಈ ರೀತಿ ಏನಂದ್ರೆ, ಎಕಾನಮಿಕಲ್ ಅಬ್ಸುರಿಟಿ ಅಂತಂದ್ರೆ, ಈ ಎಕಾನಮಿ ನಂಬಕ್ಕೆ ಆಗಲ್ಲಪ್ಪ, ಯಾವಾಗ ಬೇಕೇನಾಗ್ಬೋದು ತಿರ್ಕೊಂಡ್ಬಿಡ್ಬೋದು ಅಂತ ಹೇಳ್ತಾರೆ. ಸೊ ನಮ್ದೇ ಇರೋಂತ ಒಂದು ಸಿಚುವೇಶನ್, ಯಾವ್ದು ಒಂದು ಡಿಸಿಷನ್ ಒಂದು ಇದು ಚೇಂಜ್ ಆಯ್ತು ಅಂದ್ರೆ, ಇಡೀ ಪ್ಲೇಟ್ ಏನಾಗ್ಬಿಡ್ತದೆ, ಎಕಾನಮಿದು ಚೇಂಜ್ ಆಗ್ಬಿಡ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ನೋಡ್ಬೇಕಾದ್ರೆ ಏನ್ರಿ, ನಾವು ಮೊಬೈಲ್ ಅದರ ಒಂದು 2 ವರ್ಷದ ಮುಂಚೆ ತಗೊಂಡಂದ್ರೆ, ರಿಲಯನ್ಸ್ ಅಂದ್ರೆ ಫ್ರೀ ಆಫರ್ ಕೂಡ ತನಕ ಹೆಂಗಿತ್ತು ಅಪ್ಪ, 200 ರೂಪಾಯಿ ಅಂತಂದ್ರೆ ಗ್ರೇಟ್. ಅದರ ಅದಕ್ಕೆ ಇಂಟರ್ನೆಟ್ ಇಷ್ಟು ಆಫರ್ ಕೊಡೋದ್ರಷ್ಟೇ. ಇವಾಗ ಏನಾಗ್ಬಿಡಿದೆ, ಇವಾಗೆಲ್ಲ ಅನ್ಲಿಮಿಟೆಡ್
ಅದರ ಯಾಕೆಂದ್ರೆ ಮಾರ್ಕೆಟ್ ಏನಾಗುತ್ತೆ ಇವಾಗ ಚೇಂಜ್ ಆಗೋಯ್ತು ಅದನ್ನ ನೋಡಿ ಇವಾಗ ಆ ಕಂಪನಿಗಳು ಆ ಕಾಲದಲ್ಲಿ ಇರೋಂಥ ಕಂಪನಿಗಳು ಕೂಡ ಇವಾಗ ಕೂಡ ಏನಾಗಿದೆ ಇದೆ ಬೇಟ ಇವನು ಫ್ರೀ ಕೊಟ್ಟರು ಸರಿ ಅವರೆಲ್ಲ ಚಾರ್ಜ್ ಮಾಡ್ಕೊಂಡು ಇನ್ನೂ ಕಂಪನಿ ಏನು ಮಾಡ್ತಾರೆ ಎಕ್ಸಿಸ್ಟ್ ಮಾಡ್ತಾ ಇದ್ದಾರೆ ಆ ನೇಮ್ ಮೀನಿಂಗ್ ಒಂದು ಕಾಲದಲ್ಲಿ ಎಷ್ಟು ಲಾಭ ಮಾಡಿರ್ಬೇಕು ಅವರು ಅದರ ಇವಾಗ ಅವನು ಫ್ರೀಯಾಗಿ ಕೊಟ್ಟವನೆ ಅಂತಂದರೆ ಅವ್ನು ಲಾಭ ಇಲ್ಲದ್ರೆ ಕೊಡ್ತಾನ ನೋಡಿ ಇಷ್ಟೆಲ್ಲ ಫ್ರೀಯಾಗಿ ಕೊಟ್ಟು 500 ಕೋಟಿ ಲಾಭ ಮಾಡೋಣಂತೆ ಎಷ್ಟಂತೆ ಫ್ರೀ ಕೊಟ್ಟು ವ್ಯವಸ್ಥೆ ಮಾಡಿ ಹಾಗಾದ್ರೆ ಇನ್ನು ಅವ್ರಿಗೆ ಅವ್ರಿಗಿಂತ ಮುಂಚೆ ಇದ್ದವರಲ್ಲ ಇನ್ನು ಎಷ್ಟು ಕೋಟಿ ಸಂಪಾದನೆ ಮಾಡಿರ್ಬೋದು ಅದು ಹೇಳ್ತಾರೆ ಏನಂತ ಹೇಳಿದ್ರೆ ಇಟ್ ಈಸ್ ಅ ಎಕನಾಮಿಕಲ್ ಆಬ್ಸರ್ಡಿಟಿ ಅಂದರೆ ಇದು ನಂಬಕ್ಕೆ ಸಾಧ್ಯ ಇಲ್ಲ ಅಂದರೆ ಈ ಏನೇ ಒಂದು ಎಕಾನಮಿನ ಆದಮೇಲೆ ಒಂದು ಭರವಸೆ ಇಟ್ಟು ನಾವೇನು ಇನ್ವೆಸ್ಟ್ ಮಾಡ್ತಾರೆ ಇಟ್ ಇಸ್ ವೆರಿ ಡೇಂಜರಸ್ ಸಿಚುವೇಶನ್ ಇದು ನಂಬಕ್ಕಾಗಲ್ಲಪ್ಪ ಕಾಂಪಿಟೇಷನ್ ಏನಾಗ್ಬಿಡ್ತಾರೆ ಕಾಂಪಿಟೇಷನ್ ಬಂದಾಗ ಏನಾಗ್ಬಿಡ್ತಾರೆ ಇದೇ ಥರ ಡೂಪ್ಲಿಕೇಟ್ ಮಾಡಿದಾಗ ಮಾಡಿದಂಥ ಕೆಲಸಗಳೆಲ್ಲ ಅಂತಾರೆ ಎಫರ್ಟ್ಸ್ ಎಲ್ಲ ಏನಾಗ್ತಾರೆ ಇಟ್ ಬಿ ಎ ವೇಸ್ಟ್ ಅಂತ ಏನು ಮಾಡ್ತಾರೆ ಹೇಳ್ತಾರೆ ಆಮೇಲೆ ஆனால் பிரயாசத்தின் வீணடிப்பதனால் உற்பத்தி செய்யப்பட்ட பொருட்கள் அவைகளை எப்படி அழைக்கப்பட்டாலும் அவைகள் அருமையாளர்களாக இருக்கும் எனவே போட்டி நிமித்தம் உற்பத்தி செய்யப்பட்ட பொருட்கள் அதிகமாவதினால் தான் மலிவாக்கப்படுகிறது குறிப்பிட்ட இந்த முறையை முடிவில் அர்த்தமற்றதாக இருக்கும் நாம் மிக குறைவாய் பணம் செலுத்தி பெறும் அதே பொருட்களின் முடிவில் காரணமற்ற விலையில் குறைப்புக்காக வீணான போட்டியில் தேசம் முழுவதும் மிக அதிக விலை கொடுக்க வேண்டியதாகிவிடும் என்ற ஒரே விஷயம் பலமுறை மெய்யாகிறது வீணானவைகள் எல்லாம் முடிவில் நஷ்டமாகவே இருக்க வேண்டும் ஆனால் 7 ஆண்டுகளுக்கு ஒரு முறை நாடு திவாலாகி விட்டதாய் அறிவிக்க வேண்டியதாயிருக்கிறது இதன் விளைவால் ஒருவர் செய்யக்கூடிய வேலைக்கு 3 பேர் போட்டியிடும்படி அமைந்து விடுகிறது ಈ ಥರ ಕಾಂಪಿಟೇಷನ್ ಶುರು ಆದವಾಗ ಸಮಾಜದಲ್ಲಿ ಏನಾಗ್ತದೆ ಅಂತಂದ್ರೆ ಒಂದು ವೇಸ್ಟ್ ಆಗಿರೋ ಒಂದು ಪ್ರಾಡಕ್ಟ್ ಏನಾಗ್ತದೆ ಜನರೇಟ್ ಆಗ್ತದೆ ಅಂತ ಹೇಳ್ತಾರೆ ಹಾಗೆ ಅಂದರೆ ಅಷ್ಟು ಮಾಡಿದ ಪ್ರಯಾಸಕ್ಕೇನಿದೆ ಅವ್ರ ಒಂದು ಪ್ರತಿಫಲ ಇಲ್ಲ ಅವಾಗ ಏನಾಗ್ತಾರೆ ಅಂತಂದ್ರೆ ಎವ್ರಿ 7 ಇಯರ್ಸ್ ಏನಂದ್ರೆ ಗೌರ್ಮೆಂಟ್ ಏನಂತಾರೆ ಇನ್ಸಾಲ್ವೆನ್ಸಿ ಡಿಕ್ಲೇರ್ ಮಾಡಬೇಕು ಅಂತ ಹೇಳ್ತಾರೆ ಹಾಗೆ ಮೀನಿಂಗು ಒಂದು ಕಂಪನಿ ಆರಂಭ ಮಾಡಿದಾಗ ಅದಕ್ಕೆ ಕಂಪನಿ ಗೌರ್ಮೆಂಟ್ ಅವ್ರು ಏನು ಮಾಡ್ತಾರೆ ಎಲ್ಲ ದೊಡ್ಡ ಪ್ರೈವೇಟ್ ಕಂಪನಿಗಳು ಹೇಳೋದು ಅಂದರೆ ಶೇರ್ಸ್ ಸ್ಟಾಕ್ಸ್ ಅದು ಅಂತ ಇಶ್ಯೂ ಮಾಡ್ತಾರಲ್ಲ ಅವಾಗ ಮಾಡಿದಾವಾಗ ಏನು ಹೇಳ್ತಾರೆ ಅಂತಂದ್ರೆ ಅವರು ಇಷ್ಟು ವರ್ಷ ಆಗಿದ್ಮೇಲೆ ಏನ್ರೆ ಕಂಪನಿ ಆರಂಭ ಆಗಿದ್ದು 5 ವರ್ಷದವರೆಗೆ ಅಂತ ಕಂಪನಿಗೆ ಚಾನ್ಸ್ ಕೊಡ್ತಾರೆ ಪ್ರಾಫಿಟ್ ನೋಡಿಸ್ಬೇಕು ಅದು ಫಸ್ಟ್ 2 ಇಯರ್ಸ್ 3 ಇಯರ್ಸ್ ಲಾಸ್ ಎಲ್ಲ ಅವರು ನಡೀತದೆ ಅವ್ನು 4th ಇಯರ್ 5th ಇಯರ್ ಆಮೇಲೆ ಏನು ಮಾಡಬೇಕು ಪ್ರೊಡಕ್ಷನ್ನ ನೋಡಿಸಿ ಪ್ರಾಫಿಟ್ಗೆ ಮಾಡೋಕೋ ತರಬೇಕು ಪ್ರಾಫಿಟ್ಗೆ ತರಲಿಲ್ಲ ಅಂತಂದರೆ ಗೌರ್ಮೆಂಟಲ್ಲಿ ಅಂದರೆ ಬ್ಯಾಂಕ್ರಪ್ಸಿ ಅಂತಿದೆ ಅಥವಾ ಇನ್ಸಾಲ್ವೆನ್ಸಿ ಡಿಕ್ಲೇರ್ ಮಾಡ್ಬೋದು ಅಂದರೆ ನಾನು ಕಂಪನಿ ನಡೆಸೋಕ್ಕಾಗ್ತಿಲ್ಲ ನಾನು ಸಾಲ ಎಲ್ಲ ಇಸ್ಕೊಂಬಿಟ್ಟಿನಿ ನಾನು ಶೇರ್ಸ್ ಎಲ್ಲ ಹಚ್ಚಿಬಿಟ್ಟಿನಿ ನನಗೆ ನಡೆಸೋಕ್ಕಾಗ್ತಿಲ್ಲ ದಯವಿಟ್ಟು ಗೌರ್ಮೆಂಟ್ ಏನು ಮಾಡಿ ನನಗೆ ಸಹಾಯ ಮಾಡಿ ಅಂತ ಹೇಳಿದ್ರೆ ಕಂಪನಿ ಏನು ಮಾಡೋದು ಮುಚ್ಚಾಕೋದಕ್ಕೆ ಸಹಾಯ ಮಾಡ್ಬೋದು ಅಂದರೆ ಅದಕ್ಕೆ ಈ ಥರ ಒಂದು ರಿಸಲ್ಟ್ ಬಂದ್ಬಿಡ್ತಂತೆ ನೆಕ್ಸ್ಟ್ ಯಾವ ಆಪ್ಷನ್ಗೆ ಹೋಗ್ಬಿಡ್ತಾ ಅಂದರೆ ಇಂಥ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ನಡೆಸೋಕ್ಕಾಗ್ದಿರೋ ಸಂದರ್ಭದಲ್ಲಿ ಕಾಂಪಿಟೇಷನ್ ಶುರು ಆಗಿದೆ ಏನು ಮಾಡ್ತಾರೆ ದಿವಾಳಿ ಆಗಿಬಿಟ್ಟೆ ಮಾಡಿದೆ ಕಂಪನಿನ ಮುಚ್ಚಿಡೋಂಥ ಸಂಗತಿಗಳಾಗ್ಬಿಡ್ತಾರೆ ಆವಾಗ ಗೌರ್ಮೆಂಟ್ ಏನು ಮಾಡಬೇಕು ಎವ್ರಿ 7 ಇಯರ್ಸ್ ಇಂಥ ಒಂದು ಇದಕ್ಕೆ ಏನು ಮಾಡಬೇಕು ಸಹಾಯ ಮಾಡಬೇಕಾಯ್ತದೆ ಆವಾಗ ಗೌರ್ಮೆಂಟ್ಗೆ ಮುಂಚೆನೆ ಎಂಥ ಸ್ಥಿತಿಯಲ್ಲವರೆ ಇವಾಗ ಇಂಥ ಇಂಥ 7 ವರ್ಷಕ್ಕೆ ಇಂಥ ಒಂದೊಂದು ಕಂಪನಿಗಳು ಉತ್ಪತ್ತಿ ಆಗ್ತಾ ಹೋದರೆ ಗೌರ್ಮೆಂಟ್ ಏನು ಮಾಡ್ತಾರೆ ರಿಜನಂತ್ರ ಉಳಿಸೋಕೋಯ್ತದೆ ಆದರೆ ಅವಾಗ ಏನಾಗ್ತದೆ ನೆಕ್ಸ್ಟು ಅಂತಂದರೆ 3 men ಫೈಟಿಂಗ್ ಫಾರ್ ದ ವರ್ಕ್ ವಿಚ್ ಒನ್ ಮ್ಯಾನ್ ಕ್ಯಾನ್ ಡೂ ಅದೇ ಅದು ರಿಸಲ್ಟ್ ಆಗ್ತಾನೆ ಏನು ಮೀನಿಂಗು ಕಂಪನಿಗಳು ಶಟ್ಡೌನ್ ಆದಾಗ ಎಲ್ಲ ಅಂತಾರೆ ಅನ್ಎಂಪ್ಲಾಯ್ಮೆಂಟು ಸೇರ್ಕೊಂತಾರೆ ಅನ್ಎಂಪ್ಲಾಯ್ಮೆಂಟ್ ಹೆಂಗೆ ಸೇರ್ಕೊಂತಾರೆ ಅಂತಂದರೆ ಒಂದೇ ಕೆಲಸಕ್ಕೆ 3 ದಿನ ಏನು ಮಾಡ್ತಾರಂತೆ ಕೈ ಹಾಕ್ತಾರಂತೆ ಅಲ್ಲಿ ನಮಗೆ ಬೇಕು ನಮ್ಗೆ ಬೇಕು ಅಂತ ಅಂದರೆ ಏನಂತಾರೆ ಅಲ್ಲಿ ಬಿಸ್ನೆಸ್ ಇರೋದ್ ಕಾಂಪಿಟೇಷನ್ ಎಷ್ಟು ಹೇಳಿ ಬಿಡ್ತಾರೆ ಲೇಬರ್ ಫೀಲ್ಡ್ಗೆ ಏನಾಗ್ಬಿಡ್ತಾರೆ ಕಾಂಪಿಟೇಷನ್ ಬಿಡ್ತಾರೆ ಅಲ್ಲ ನೀನು ಮಾಡ್ತೇ ಮಾಡಪ್ಪ ಇಲ್ಲ ನೀ ಇಲ್ಲ ನಿಂದ ಬಾ ಅಂತ ಮಾಡ್ತಾರೆ ಆ ಲೆವೆಲ್ ಅದಕ್ಕೆ ಹೇಳ್ತಾರಲ್ಲ ನಾವು ಫಸ್ಟ್ ಇದರಲ್ಲಿ ಚಾಪ್ಟರ್ ಓದ್ಬೇಕೆಂದು ನೋಡಿದ್ರೆ ಬ್ರದರ್ಸ್ ಹೇಳ್ತಾರಲ್ಲ ಲೇಬರ್ಗೆ ಏನಾದ್ರೂ ಒಂದು ಫೀಲ್ಡ್ ಇದೆಯಾ ಅಥವಾ ಯಾವ್ದಾರ ಒಂದು ಮಾರ್ಕೆಟ್ ಇದೆಯಪ್ಪ ಹೋಗಿ ಮಾರ್ಕೆಟಲ್ಲಿ ನಿಂತ್ಕೊಂಡ್ಬಿಟ್ಟು ನಾನು ನನ್ನ ಕೆಲಸ ಮಾಡ್ತೀನಿ ನಾನು ಕೊಂಡ್ಕೊಳ್ಳಿ ಅಂತಂದರೆ ಅದಕ್ಕೆ ವ್ಯಾಲ್ಯೂ ಇದೆಯಾ ಮನುಷ್ಯನಿಗೆ ಮನುಷ್ಯನಿಗೆ ಬೆಲೆ ಒಂದು ಕಾಲದಲ್ಲಿ ಇತ್ತು ಸ್ಲೇವ್ ಥರ ಇರಬೇಕು ಒಂದು ಕಾಲದಲ್ಲಿ ಇತ್ತು ಅಲ್ಲ ಸರಿಯಪ್ಪ ಪಾಪ ನೀನು ಕೆಲಸ ಮಾಡೋದು ಹಿಂಗೆ ಕೂಲಿ ಕೊಡ್ತೇನೆ ಇವಾಗೇನಿಲ್ಲ ಹಂಗೆ ನಿಂತ್ಕೊಂಡ್ರೆ ಓ ಇವ್ನೇನು ನಿಂತ್ಕೊಂಡ್ರೆ ಅಂತ ಇವ್ನು ಏನು ಮಾಡ್ತಾರೆ ಫಸ್ಟು ಇವ್ನು ಕೇಳ್ತು ಓ ಇವ್ನ ಏನೋ ಪ್ರಾಬ್ಲಮ್ ಇದೆ ಅದೇನು ಮಾಡೋರೆ ಯಾರೋ ತೊಗೊಂಡಿಲ್ಲ ಅಂತ ಏನು ಮಾಡ್ತಾರೆ ಇವನ್ನ ತೊಗೊಂಡೇ ಇಲ್ಲ ಸೊ ಆ ರೀತಿ ಲೇಬರ್ಗೆ ಇಲ್ಲ ಮಾರ್ಕೆಟ್ ಇಲ್ಲ ಸೊ ಅದಕ್ಕೇನಾಗ್ತಂದ್ರೆ ಈ ಥರ ಒಂದು ಸಿಚುವೇಶನ್ ಎಕಾನಮಿಯಲ್ಲಿರೋಂಥ ಇನ್ಸ್ಟೇಬಿಲಿಟಿ ಏನಾಗ್ತದೆ ಲೋಕದಲ್ಲಿ ಏನ್ರಿ ಅನ್ಎಂಪ್ಲಾಯ್ಮೆಂಟ್ ಏನಾಗೋ ಸಾಧ್ಯತೆ ಇದೆ ಜಾಸ್ತಿ ಆಗೋ ಸಾಧ್ಯತೆಗಳಿದೆ ಅಂತ ಹೇಳ್ತಾರೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಬೇರೆ ಒಂದು ಕಾರಣ ಕೊಟ್ಟುಕೊಳ್ಳ ಹೇಳ್ತಾರೆ ಏನ್ ಹೇಳ್ತಾರೆ ಪೋಟಿ ಎಂದ ನೇರ್ಮೆಯ ಕುರಿತು ಪೇಸುವುದೆಂಬುದು இந்நாட்களில் ஒரு மிகப்பெரிய ஆய்வுக்குரிய பொருளாக இருக்கக்கூடும் நமது தற்போதைய தொழில் முறைமைக்கான ஒரு அம்சத்தை நான் தான் தடை செய்கிறேன் இதில் மிருகத்தனம் பொருளாதார அறிவினும் மிகுந்த வலிமை பெற்றதா இருக்கிறதா என்றும் அதோடு கூட வேலைகளில் வலுவை பகிர்ந்தளிப்பதிலும் இருக்கும் கேவலமான விதத்தையும் குறிப்பிடுவதும் மிக கடினமாயிருக்கும்
தொழிற்சாலைகளின் கசிக்கு பிழியும் கூட்டமானது தொட்டிலையும் சவக்குழியையும் கொள்ளையிட்டு மனைவிகளையும் தாய்மார்களையும் அடுக்குகளில் இருந்து தனது சூட்டிலிருந்து வயதுகளையும் வெளியே எடுத்து விடுகிறது. அதே சமயத்தில் ஆயிரம் ஆயிரம் வலிமைமிக்க மனிதரையோ வேலை செய்வதற்கான வாய்ப்புகளுக்காக கூக்குறிடும் ಅದೇ ಹೇಳ್ತಾರೆ ಇಂಡಸ್ಟ್ರಿ ಹೆಂಗಿದೆ ಇವತ್ತು ಅಂತಂದ್ರೆ ಎಕಾನಮಿ ಎಕನಾಮಿಕ್ ಫಾಲಿ ಅಂತ ಹೇಳ್ತಾರೆ. ಅಂದ್ರೆ ಈ ಉಚ್ಚತನ ಹೆಂಗಿದೆ ಅಂತಂದ್ರೆ ನಮ್ಮ ಎಕಾನಮಿದು ಇನ್ ದ ಇಂಡಸ್ಟ್ರಿಯಲ್ ಪ್ರೆಸ್ ಗ್ಯಾಂಗ್ ರಾಬ್ಸ್ ದ ಕ್ರೇಡಲ್ ಅಂಡ್ ದ ಗ್ರೇವ್. ಅಂದ್ರೆ ನಾವು ಮನುಷ್ಯನಲ್ಲಿ ಏನ್ ಇಂಡಸ್ಟ್ರಿ ಇಂಡಸ್ಟ್ರಿ ಡೆವಲಪ್ಮೆಂಟ್ ಅದು ಇದು ಅಂತ ಹೇಳ್ತಾರಲ್ಲ ಎಲ್ಲ ಇದು ಏನ್ ಮಾಡ್ತಾರೆ ಅಂತಂದ್ರೆ ಮನುಷ್ಯನಲ್ಲಿ ಇರೋಂತ ಒಂದು ಏನ್ರೀ ಒಂದು ಕ್ರೇಡಲ್ ಮತ್ತೆ ಗ್ರೇವ್ ಅಂತ ಹೇಳ್ತಾರೆ. ಕ್ರೇಡಲ್ ಅಂದ್ರೇನು ಮನುಷ್ಯ ಹುಟ್ಟಬೇಕಿರೋ ಮನುಷ್ಯನ ಏನ್ ಮಾಡ್ತಾರೆ ತೊಟ್ಟಲಾಗ್ತಾರಲ್ಲ ಅವರ ಆ ಅಧಿಕಾರ ಕೂಡ ಏನ್ ಮಾಡ್ತಾರೆ ಎತ್ಬಿಡ್ತಾರಂತೆ. ಆಮೇಲೆ ಏನ್ರೀ ಗ್ರೇವ್ ಅಂದ್ರೇನೇ ಮನುಷ್ಯ ಸರಿ ಅಂದ್ರೆ ಏನು ಹುಟ್ಟಕ್ಕೂ ಆಗ್ದಿರಂತ ಒಂದು ಸಂದರ್ಭ, ಆಮೇಲೆ ನೆಕ್ಸ್ಟ್ ನೆಮ್ಮದಿಯಾಗಿ ಸಹಾಯಕ್ಕೆ ಆಗ್ತಿರಂತ ಸಂದರ್ಭ ಅಲ್ದ್ರೆ ಅದೇ ನೋಡ್ಬೇಕಾರೆ ಏನ್ರಿ ಆ ತರ ಒಂದು ಕಂಡೀಷನ್ ಇವತ್ತು ಎಕನಾಮಿ ಕ್ರಿಯೇಟ್ ಮಾಡಿದ್ದೀನಿ ಹೇಳ್ತಾರೆ. ಫಸ್ಟ್ ಇತ್ತದ ಅದರ ವಿ ಟೂ ಅವರ್ಸ್ ಟು ಅದರ ವಿ ಒನ್ ಅವರ್ಸ್ ಒನ್ ಆಮೇಲೆ ವಿ ಒನ್ ಅವರ್ಸ್ ನಾನು ಇವಾಗ ಏನಾಗ್ಬಿಟ್ಟಿದೆ ವಿ ನನ್ನ ಯಾರೋ ಬೇಡ ಅಂತಬಿಟ್ಟಿದ್ದೆ ಅಲ್ವರ. ಸೊ ಆ ಥರ ಏನಾಗ್ಬಿಟ್ಟಿದೆ ಸಮಾಜ ಒಬ್ಬೊಬ್ಬ ವ್ಯಕ್ತಿಗಳು ಇಂಡಿವಿಜುವಲಾಗಿ ಬೇಡ ಏನಾಗ್ಬಿಟ್ಟಿದೆ ಇವಾಗ ಕಷ್ಟ ಆಗ್ಬಿಟ್ಟಿದೆ. ಅವ್ರ ಮನೇಲಿ ಒಬ್ಬರನ್ನ ಜನ್ಮ ಕೊಟ್ಟು ಅವ್ರನ್ನ ಏನ್ರಿ ಸಮಾಧಾನವಾಗಿ ಬೆಳೆಸೋದೇನಾಗ್ಬಿಟ್ಟಿದೆ ಇವಾಗ ಕಷ್ಟ ಆಗ್ಬಿಟ್ಟಿದೆ. ಅದ್ರ ಅದಕ್ಕೆ ನೋಡ್ಬೇಕು ಕೆಲವು ಜನ ಯಾವ ಥರ ಇಂಟೆನ್ಷನಲ್ಲಿ ಮಕ್ಳು ಮಾಡ್ಕೊತಾರೆ ಯಾವ ಥರ ಇಂಟೆನ್ಷನ್ ಮಕ್ಳಿಗೆ ಸಾಕ್ತಾರೆ ಅಂತಂದ್ರೆ ಇವ್ರು ವಯಸ್ಸಾಗಬೇಕಾದ್ರೆ ಸಾಕಕ್ಕೆ ಏನ್ ಬೇಕು ಅದೊಂದು ಏನು ಇನ್ವೆಸ್ಟ್ಮೆಂಟ್ ತರ ಅದರ ಇವರೆಲ್ಲ ಅನುಭವಿಸ್ಬಿಡ್ತಾರೆ. ಇದೇ ತರ ಏನ್ ಮಾಡೋದು ಮಕ್ಳಿಗೆಲ್ಲ ಮಾಡೋದು ಅದರ ವಯಸ್ಸು ಆಮೇಲೆ ಬೇಕಲ್ಲ ಯಾರು ಫಿಕ್ಸ್ಡ್ ಡೆಪಾಸಿಟ್ ತರ ಅದರ ಡೆಪಾಸಿಟ್ ಏನ್ ಮಾಡೋದು ಇವಾಗ ಸ್ವಲ್ಪ ಹಾಕಿ ಹಾಕಿ ಕಾಸು ಹಾಕ್ಬಿಟ್ಟೆ ಮಾಡೋದು ಡೆವಲಪ್ ಮಾಡೋದು ಅಲ್ವರ. ಅದ್ರಲ್ಲಿ ಏನೋ ಯಾರೋ ಚೆನ್ನಾಗಿನೋ ಓದ್ ನಿಂತ್ಕೊಟ್ರೆ ಓಕೆ ಬರಲ್ಲ, ಇಲ್ಲ ಅಂದ್ರೆ ಏನಾಗ್ತದೆ ಅದು ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಆ ಇನ್ವೆಸ್ಟ್ಮೆಂಟ್ ಕೂಡ ನಮ್ಮ ಥರ ಏನ್ ಮಾಡ್ಬೇಕಾಯ್ತದೆ. ಸೊ ಅದಕ್ಕೆ ಹೇಳ್ತಾರೆ ಈ ಇಂಡಸ್ಟ್ರೀಸ್ ಇದು ಅವ್ರಲ್ಲಿರೋಂಥ ಕಾಂಪಿಟೇಷನ್ ಅಥವಾ ಈ ಒಂದು ಏನ್ತಾರೆ ಈ ಎಕಾನಮಿ ಅಬ್ಸಲ್ಯೂಟಿ ಹೆಂಗೆ ಸಿಚುವೇಶನ್ ತರ್ತಾ ಇದೆ ಅಂದರೆ ಏನ್ರಿ ಮನುಷ್ಯನಿಂದ ಆ ಒಂದು ಸಮಾಧಾನವಾಗಿ ಜನ್ಮ ತೊಗೊಳೋದು ಕಿತ್ಕೊಂತ ಇದ್ದಂತೆ. ಸಮಾಧಾನ ಸಾಯಂತ ಸಂಗತಿ ಕೂಡ ಏನಿರ್ತದೆ ಸಿಚುವೇಶನ್ ಅದನ್ನು ಕೂಡ ಎತ್ಕೊಂಡ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾರೆ ಟೇಕ್ಸ್ ದ ವೈಫ್ ಆ್ಯಂಡ್ ಮದರ್ ಫ್ರಮ್ ದ ಫೈರ್ ಸೈಡ್ ಅಂತ ಹೇಳ್ತಾರೆ. ಅನೇನರ್ಥ ಟೇಕ್ಸ್ ದ ಮದರ್ ಆ್ಯಂಡ್ ವೈಫ್ ಫ್ರಮ್ ದ ಫೈರ್ ಸೈಡ್ ಅಂದರೆ ಹಳೆ ಕಾಲದಲ್ಲಿ ಹೆಂಗಸ್ಗಳು ಏನು ಮಾಡೋರು ಕೆಲಸ ಮನೆ ಹತ್ರ ಮನೇಲಿ ಕೂತ್ಕೊಂಡು ಏನು ಮಾಡೋರು ಏನಂತಾರೆ ಅದೇ ಏನಂತಾರೆ ಒಲೆ ಹತ್ರ ಕೂತ್ಕೊಂಡು ಏನು ಮಾಡೋರು ಊದ್ಬಿಟ್ಟು ಅಡುಗೆ ಮಾಡೋರು ಇಲ್ಲರ. ಅಂದ್ರೆ ಇವಾಗೇನು ಹೆಂಗೆ ಅವರು ಕೆಲಸ ಒಬ್ಬರಿಗಿಂತ ಅಂತ ಗತಿ ಮಾಡಿದ್ದೆ ಅಲ್ವರ. ಅಂದ್ರೆ ಮನೆಯಲ್ಲಿ ಒಬ್ಬರೇ ಸಂಪಾದನೆ ಮಾಡಿ ಸಂಸಾರ ನಡೆಸೋದು ಏನಾಗ್ಬಿಡಿ ಇವಾಗ ಕಷ್ಟ. ಅಂದ್ರೆ ಇಂಡಸ್ಟ್ರಿ ಡೆವಲಪ್ಮೆಂಟು ಅದು ಇದು ಅಂತ ಹೇಳ್ತಾ ಇಲ್ಲ ಕಾಂಪಿಟೇಷನ್ ಇದೇನಾಗ್ತಾರೆ ಅಂದ್ರೆ ಏನ್ರಿ ಒಂದು ಯಾವ ಥರ ಅಸಮಾಧಾನ ಅಂತಂದ್ರೆ ನೆಮ್ಮದಿಯಾಗಿ ಊಟಕ್ಕಾಗಲ್ಲ ಸಹಾಯಕ್ಕಾಗಲ್ಲ ಮನೇಲಂತ ಹೆಣ್ಮಕ್ಳು ಕೂಡ ಮನೇಲಿ ಮಾಡೋಕ್ಕಾಗ್ತಲ್ಲ ಇವಾಗ ಇರೋಕ್ಕಾಯ್ತಲ್ಲ. ಆಮೇಲೆ ನೆಕ್ಸ್ಟ್ ಹೇಳ್ತಾರೆ ಆ್ಯಂಡ್ ದ ಓಲ್ಡ್ ಏಜ್ ಫ್ರಮ್ ದ ಚಿಮ್ನಿ ಕಾರ್ನರ್ ಅಂತ ಹೇಳ್ತಾರೆ. ಅಂದ್ರೆ ಆಮೇಲೆ ವಯಸ್ಸಾಗಿರೋರು ಹಳೆ ಕಾಲದಲ್ಲಿ ಹೆಂಗಿರೋರು ಅವ್ರ ಮೂಲೆಗೆ ಬಿದ್ದಿರೋರು ಅದರ ಇವಾಗ ಏನಾಗ್ಬಿಡೈತೆ ಏನು ಮೂಲೆ ಬಿದ್ದಿದೆ ಅದರ ಅವ್ರಿಗೆ ಏನಾಗ್ಬಿಡೈತೆ ಇವಾಗ ಅವ್ರಿಗೊಂದು ಬರ್ಡನ್. ಯಾಕೆ ಗೊತ್ತಾ ಮನೆಯಲ್ಲಿ ಯಾರೋ ಒಬ್ರು ದುಡಿತಾ ಇರ್ತಾರೆ ಅದರ ಒಬ್ಬರೇ ದುಡ್ಡು ಎಜನ್ ನೋಡೋಕ್ಕಾಗ್ತದೆ. ಆಗ ಅವ್ರಿಗೇನಾಗ್ತದೆ ನನ್ನಿಂದ ಇನ್ನೊಬ್ರು ಬರ್ಡನ್ ಅಂತ ಅವ್ರೇನು ಮಾಡ್ತಾರೆ ಇವಾಗ ನನ್ನ ಕೇಳಿ ಆಗೋದು ಸಣ್ಣ ಪುಟ್ಟ ಅಂತ ಮಾಡೋಣ ಅಂತ ಅವ್ರೇನು ಮಾಡ್ತಾರೆ ಅವ್ರ ಫೀಲ್ಡ್ಗೆ ಏನು ಮಾಡ್ತಾರೆ ಹೇಳಿದ್ದಾರೆ. ಅದಕ್ಕೆ ನೋಡಿ ನೆಕ್ಸ್ಟ್ ಹೇಳ್ತಾರೆ ಪಾಯಿಂಟ್ ಅಂತಂದರೆ ವೈಲ್ ಅಟ್ ದ ಸೇಮ್ ಟೈಮ್ ಹಂಡ್ರೆಡ್ಸ್ ಆಫ್ ಥೌಸಂಡ್ಸ್ ಆಫ್ ಸ್ಟ್ರಾಂಗ್ ಮೆನ್ ಫಿಲ್ ದ ಲ್ಯಾಂಡ್ ವಿತ್ ಕ್ಲಾಮರ್ಸ್ ಫಾರ್ ಎನ್ ಆಪರ್ಚುನಿಟಿ ಟು ವರ್ಕ್. ಇದು ನೋಡಿ ಇದು ಮಾತ್ರ ಸಾಲಿದ್ದಕ್ಕೆ ಇನ್ನು ಗಟ್ಟಿಮುಟ್ಟಾಗಿರೋ ಚೆನ್ನಾಗವರು ಅಂತೆ ಯಾರೋ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಆಮೇಲೆ ಹೆಂಡತಿ ತಾಯಿ ಬಿಟ್ಬಿಟ್ಟು ವಯಸ್ಸಾಗಿರೋ ಬಿಟ್ಬಿಟ್ಟು ಇನ್ನೂ ಗಟ್ಟಿ ಮುಟ್ಟಾಗಿರೋ ಜನ ಅವರೇ ಅವರೆಲ್ಲ ಎಲ್ಲಿ ನಿಂತವ್ರು ಇವಾಗ ಆಡಿ ಆಡಿ ಫೀಲ್ಡಲ್ಲಿ ಏನು ಮಾಡಿದ್ರೆ ಕೆಲಸಕ್ಕೆ ತಯಾರಾಗಿ ನಿಂತ ಅಂದರೆ ವರ್ಕ್ ಫೋರ್ಸ್ ಏನಾಗ್ತಾರೆ ಬರ್ತಾ ಬರ್ತಾ ಇನ್ಕ್ರೀಸ್ ಆಗ್ತದೆ. ಎಲ್ಲ ಥರ ಕ್ಯಾಟಗರಿ ಆಫ್ ಪೀಪಲ್ ಎಲ್ಲಿಗೆ ಇಳಿದ್ಬಿಟ್ಟಾರೆ ಇವಾಗ ಫೀಲ್ಡ್ಗೆ ಇಳಿದ್ಬಿಟ್ಟು ಏನಕ್ಕೆ ಕೆಲಸಕ್ಕೆ. ಅದರ ಸಾಲಕ್ಕೆ ಏನು ಶುರು ಆಗಿದೆ ಕಾಂಪಿಟೇಷನ್ ಯಾವುದಲ್ಲಿ ಇಂಡಸ್ಟ್ರಿಯಲ್ಲಿ ಕಾಂಪಿಟೇಷನ್ ಶುರು ಆಗಿದೆ ವರ್ಕ್ ಫೋರ್ಸ್ ಜಾಸ್ತಿ ಆಗ್ತದೆ ಅನ್ಎಂಪ್ಲಾಯ್ಮೆಂಟ್ ಏನಾಗ್ತದೆ ಇವಾಗ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಲಾಸ್ಟ್ ಲೈನ್ ಹೇಳ್ತಾರೆ ನೋಡಿ ಬರೀ ಬರೀ ಸರ್ பிள்ளைகளும் கடுமையாய் வேலை வாங்குபவரிடத்தில் அனுப்பப்படும் வேலையில் ஆண்களோ ஏதும் செய்ய முடியாமல் இருக்கிறார்கள். நோட்ரா என்று எண்டி மக்களு ஏன்றி கஷ்டப்பட்டு கெல்ச மாட சங்கத்தி இது அந்த ஆக கண்டசருக்கு ஏனில் கெல்ச இல்ல நோட. நெக்ஸ்ட் ஹெல்த்தர் பாயிண்ட் தகப்பன்மாருக்கு வேலை இல்லை ஆனால் குழந்தைகளுக்கோ ஏராளமா இருக்கிறது. நோட்ரா ತಂದೆ ತಂದೆಗಳಿಗೇನಿಲ್ಲ ವಯಸ್ಸಾದವ್ರಿಗೆ ಅದೇನು ಕೆಲಸ ಮಾಡೋಂಥ ಯೋಗ್ಯತೆ ಇರೋರಿಗೆ ತಾಕತ್ತಿರೋರ್ಗೆ ಏನಿಲ್ಲ ಒಂದು ಪ್ರಾಪರ್ ಆಗಿ ಕೆಲಸ ಇಲ್ಲ. ಆದರೆ ಯಾರಿಗೆ ಕೆಲಸ ಇದೆ
ಮಕ್ಕಳುಗಳಿಗಿದೆ ಮೀನಿಂಗು ಯಂಗರ್ ಜನರೇಷನ್ ಅದರ ಯಂಗರ್ ಜನರೇಷನ್ ಏನಿದೆ ಕೆಲಸ ಇದೆ ಯಾಕಂದ್ರೆ ಫ್ರೆಶ್ ಆಗಿ ಬಂದಿರ್ತಾರೆ ಅದರ ಫ್ರೆಷರ್ಸ್ ಅದರ ಒಂದು 5,000 ಕೊಟ್ಟರೆ ಏನ್ರಿ ಕೆಲಸ ಮಾಡೋಕ್ಕೆ ರೆಡಿ ಆಗಿರ್ತಾರೆ 10,000 ಕೊಟ್ಟರೆ ಇದು ಕೆಲಸ ಮಾಡೋಕ್ಕೆ ಯಾಕಂದ್ರೆ ಫ್ರೆಶ್ ಏನ್ರಿ ಅವರು ಅವರು ಅಂತ ಫ್ರೆಷರ್ಸ್ ಆಮೇಲೆ ಅವ್ರಿಗೆ ದುಡ್ಡಿನ ರುಚಿ ಏನು ಮಾಡಲಿ ಇನ್ನ ನೋಡಿರಲ್ಲ ಅದರ ಮನೆಯಲ್ಲಿ ಇದನ್ನ ಯಾರೋ ಏನ್ ಮಾಡಿರ್ತಾರೆ ಕಷ್ಟಪಟ್ಟು ಸಾಕಿರ್ತಾರೆ ಇವ್ರಿಗೊಂದು 5,000 ಬಂದ್ರೆ ಸಾಕು 10,000 ಬಂದ್ರೆ ಸಾಕು ಏನ್ರಿ ಅವಾಗ ಅದ್ರ 5,000 ಮನೆಯಲ್ಲಿ ಕೊಟ್ಬಿಡಿ 5,000 ಇನ್ಸೆಂಟಿವ್ ಇದ್ದಂಗೆ ಅವ್ರಿಗೆ ಅದರ ಅದೇ ಗ್ರೇಟ್ ಈ ತರ ಒಂದು 10 ವರ್ಷ ಅವ್ರು ಮಾಡೋದಕ್ಕೆ ಅವ್ರಿಗೆ ಮ್ಯಾರೇಜ್ ಏನ್ರಿ ಟೈಮ್ ಬರ್ತಾರೆ ಅವಾಗ ರೆಸ್ಪಾನ್ಸಿಬಿಲಿಟಿ ಬರೋ ತನಕ ಈ ಒಂದು ಏನಾಗೋದಿಲ್ಲ ಒಂದು ಆ ಮೈಂಡ್ ಏನಾಗಲ್ಲ ಅವ್ರಿಗೆ ಅವ್ರಿಗೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಅಂತ ಗೊತ್ತಾಗೋದಿಲ್ಲ ಆಮೇಲೆ ಇದು ಎಷ್ಟು ಒಂದು ಮಟ್ಟಿಗೆ ತೊಂದರೆಗಳನ್ನ ತರ್ತಾರೆ ಅಂತ ಏನಾಗಲ್ಲ ಅವಾಗ ಅವಾಗ ಗೊತ್ತಾಗಲ್ಲ ಅದೇ ನೋಡ್ಬೇಕ್ರೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಅಂತ ಮಕ್ಳುಗಳು ಏನ್ ಮಾಡ್ತಾರೆ ಕೆಲಸಕ್ಕೆ ಸೇರ್ಕೊಂತಾರೆ ಯಾವ ಕೆಲ್ಸಕ್ಕೆ ಸೇರ್ಕೊಂತಾರೆ ಅಂದ್ರೆ ಎಜುಕೇಶನ್ ಬಿಟ್ಬಿಟ್ಟು ಯಾವುದೋ ಒಂದು ಕೆಲಸ ಯಾಕಂದ್ರೆ ಯಾರನ್ನ ಹೆಲ್ಪ್ ಮಾಡ್ಬೇಕು ಫ್ಯಾಮಿಲಿಗೆ ಏನ್ ಮಾಡ್ಬೇಕು ಹೆಲ್ಪ್ ಮಾಡ್ಬೇಕು ಅಂತ ಏನ್ ಮಾಡ್ತಾರೆ ಯಾವ್ದೋ ಕೆಲ್ಸಕ್ಕೆ ಸೇರ್ಕೊಂತಾರೆ ಆ ಕೆಲಸ ಏನ್ರಿ ಅದು ಜೀವನ ಸಾಗಿಸ್ತಾರ ಅಂದ್ರೆ ಇಲ್ಲ ಅದೇನ್ ಮಾಡ್ತದೆ ಯಾರ ಜೀವನ ಸಾಗಿಸ್ತದೆ ಮನೆಯಲ್ಲಿರೋರ್ಗೆ ಸಾಕೋದಿಕ್ಕೇನಾಗಿದೆ ಇವಾಗ ಅಷ್ಟೇ ಯೋಗ್ಯವಾಗಿದೆ ಅದರ ನೆಕ್ಸ್ಟ್ ಅವರು ಏನ್ರಿ ಅವ್ರ ಸಮಾಧಿಗೆ ಹೋಗಿದ ತಕ್ಷಣ ಇವ್ರ ಜೊತೆ ಏನ್ ವಾಪಸ್ ಇವ್ರು ನೆಕ್ಸ್ಟ್ ಏನಾಗ್ಬೇಕು ನೆಕ್ಸ್ಟ್ ಇವ್ರ ಇವ್ರು ಬೆಳಿಬೇಕು ಇವ್ರು ನೆಕ್ಸ್ಟ್ ಬೆಳೆಯೋದಕ್ಕೆ ಬೇರೆ ಅವಕಾಶ ಇದೆಯಾ ಅಂದ್ರೆ ಅಷ್ಟೊತ್ತಿಗೆ ವಯಸ್ಸು ವಯಸ್ಸಾಗಿರ್ತಾರೆ ಎಜುಕೇಶನ್ ಇರಲ್ಲ ಲೋಕ ನೋಡಿದ್ರೆ ಏನಾಗಿರ್ತಾರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಹೋಗಿರ್ತಾರೆ ಅವಾಗ ಬೇರೆ ಜಾಬ್ ಆಪರ್ಚುನಿಟೀಸ್ ಏನಾಗಲ್ಲ ಸಿಕ್ಕಿಲ್ಲ ತಿರ್ಗ ಇವರೆಲ್ಲ ಬಂದು ನಿಲ್ತಾರೆ ರೋಡಲ್ಲಿ ಬಂದು ನಿಲ್ತಾರೆ ಏನೋ ವರ್ಕ್ ಫೋರ್ಸ್ ಬರ್ತಾ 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 ಏನಾಗ್ತದೆ ಲೋಕದಲ್ಲಿ ಜಾಸ್ತಿ ಆಗ್ತಾರೆ ಈ ತರ ಏನಾಗಿದೆ ಅಂದ್ರೆ ಎಲ್ಲಾರು ರೋಡ್ಗೆ ಇಳಿದು ಬಿಟ್ಟಾರಂತೆ ಅನೇ ಮೀನಿಂಗ್ ಎವ್ರಿಬಡಿ ರೆಡಿ ಟು ವರ್ಕ್ ಅದೇನಿಲ್ಲ ಕೆಲಸ ಇಲ್ಲ ಯಾರು ಹೇಳಿ ಕೆಲಸ ಇದೆ ಏನ್ರಿ ಯಾರು ಚೀಪ್ ಆಗಿ ಕೆಲಸ ಮಾಡ್ತಾರೋ ಅದರ ಈಸಿಯಾಗಿ ಏನ್ರಿ ಕೆಲ್ಸಕ್ಕೆ ಕಮ್ಮಿ ದುಡ್ಡಲ್ಲಿ ಮಾಡೋಕ್ಕೆ ತಯಾರಾಗಿರ್ತಾರೋ ಅವ್ರಿಗೇನಿರುತ್ತೋ ಕೆಲಸ ಇದೆ ಹೊರತು ಅದರ ಡಿಮ್ಯಾಂಡ್ ಮಾಡಿ ಇಷ್ಟೇ ಕೆಲಸ ಕೊಡು ಇಷ್ಟೇ ಸಂಬಳ ಕೊಡ್ಬೇಕು ಅಂದ್ರೆ ಡಿಮ್ಯಾಂಡ್ ಮಾಡ್ಕೊಂಡು ಕೆಲಸ ಕೊಡುವಂತ ಅವಶ್ಯಕತೆನೇ ಏನ ಅಂತ ಸಿಚುವೇಶನ್ ಏನಲ್ಲ ಇವಾಗ ಇವಾಗ ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಬಿಡ್ತಾರೆ ಅಸಲು ಯೋಚನೆ ಮಾಡಿರ್ತೀನಿ ನಿಯರ್ಲಿ 150 ಇಯರ್ಸ್ ಬಿಫೋರ್ ಇವೆಲ್ಲ ಬರ್ದಿರ್ಬೇಕಂದ್ರೆ ಏನ್ ಮೈಂಡ್ ಅದರ ಆ ಕಾಲದಲ್ಲಿ ಎಕಾನಮಿಸ್ಟ್ಗಳು ಈ ಟ್ರೆಂಡ್ನ ಅವಾಗೆ ಅಬ್ಸರ್ವ್ ಮಾಡೋದಂದ್ರೆ 150 ವರ್ಷ ಹಿಂಗೆ ನಡ್ಕೊಂಬತ್ತೈತೆ ಅದರ ನಮಗೆ ಏನಾಗ್ತಾರೆ ಇವತ್ತು ಇವತ್ತು ಆ ಒಂದು ಬೆಂಕಿ ಕಾವು ಏನಾಗಿದೆ ಇವತ್ತು ಹೀಟು ಇವತ್ತು ನಮಗೆ ಇವತ್ತು ಟಚ್ ಆಗ್ತಾ ಇತ್ತು ಅಂದ್ರೆ ಅದ್ರ ಆಡಿ ಬೆಂಕಿ ಏನಾಗಿದೆ ಅದರ ಅವಾಗೆ ಆ ಕಾಲದಲ್ಲಿ ಹಚ್ಕೊಂಡಿದ್ದೆ ಅಂದ್ರೆ ಯೋಚನೆ ಮಾಡಿರ್ತೀನಿ ಅಂದ್ರೆ ಆ ಕಾಲದಲ್ಲಿ ಏನಿಲ್ಲ ನಮ್ಗಿರೋಂಥ ಒಂದು ಟ್ರಾನ್ಸ್ಪೋರ್ಟೇಷನು ಮೀಡಿಯಾ ಟೆಕ್ನಾಲಜಿ ಜ್ಞಾನ ಇವೆಲ್ಲ ಏನಿಲ್ಲ ಆ ಕಾಲದಲ್ಲೇ ಟ್ರೆಂಡ್ನ ಅಬ್ಸರ್ವ್ ಮಾಡೋದಂತಂದ್ರೆ ಇವಾಗ ಈ ಕಾಲದಲ್ಲಿ ಯಾವ ಪೀಕ್ಗೆ ಹೋಗಿರ್ಬೇಕು ನಾನು ಯೋಚನೆ ಮಾಡಿ ಅಂದ್ರೆ ಅದು ಇಂಡಿಯಾಲಿ ಏನ್ರಿ ಇಟ್ ವಾಸ್ ಡೆವಲಪಿಂಗ್ ನೇಷನ್ ಅಂದ್ರೆ ಇವಾಗ ಏನಾಗ್ಬಿಟ್ಟಿತ್ತು ಇಂಡಿಯಾ ಬಂದ್ಬಿಟ್ಟು ಇಟ್ ಇಸ್ ಏನು ಇಟ್ ಏನಂತಬಿಟ್ಟಿತ್ತು ಅಂದ್ರೆ ಒಂದು ಹೆಸರು ಡೆವಲಪ್ಡ್ ನೇಷನ್ ಲೆವೆಲ್ಗೆ ಏನಾಗ್ಬಿಟ್ಟಿತ್ತು ಇಂಡಿಯಾ ಅಂದ್ರೆ ಡೆವಲಪ್ಡ್ ನೇಷನ್ ಏನ್ ಮೀನಿಂಗ್ ಬೆಳ್ಬಿಡಿದ್ಯಾ ನೆಕ್ಸ್ಟ್ ಹೋಗಪ್ಪ ಸಮಾಧಿಗೆ ಅಂತ ಅದರ ಇದ್ಮೇಲೆ ಬೆಳೆಯೋದಕ್ಕೆ ಏನಾಗಲ್ಲ ಏನ್ ಬಿಡು ಇದ್ ಮೇಲೆ ಇನ್ನೇನ್ ಮೀನಿಂಗ್ 6x3 ಇಲ್ಲ ಹಿಂಗೆ ಮನುಷ್ಯ ಬೆಳೆಯೋದಕ್ಕೆ ಒಂದು ವಯಸ್ಸಿದೆ ಅದರ 30 ಇಯರ್ಸ್ 30 ಆಮೇಲೆ ಏನ್ರಿ ಮನುಷ್ಯನ್ಗೆ 30 ವರ್ಗೂ ಬೆಳಿತಾನೆ 30-40 ವರ್ಗೂ ಏನ್ರಿ ಬೆಳೆದಿರೋದ ಸಸ್ಟೈನ್ ಮಾಡ್ತಾರೆ 40 ಡಿಗ್ರೇಡೇಷನ್ ಶುರು ಅದರ ಒಂದ್ ಕಾಲದಲ್ಲಿ ಹಿಂಗಿತ್ತಾಯ್ತು 30 ಲೈಫ್ ಶುರುಪ ಅದರ ಸೋಲಮನ್ ಏನ್ರಿ ಜ್ಞಾನ ಹೇಳ್ತಾನೆ 30 ಇಯರ್ಸ್ ಮೆಚೂರ್ಡ್ ಮೈಂಡ್ ಅಂದ್ರ 30 ಇಯರ್ಸ್ ಇಂದ ಲೈಫ್ ಶುರು ಆಗೋದು 50 ಇಯರ್ಸ್ ವರ್ಗೂ ಆಲಯದಲ್ಲಿ ಕೆಲಸ ಮಾಡಪ್ಪ ಅಂತ ಹೇಳಿದ್ರು ದೇವರು 30-50 ಕೆಲಸ ಮಾಡ್ತಿರೋದು 50 ಆಮೇಲೆ ಏನ್ ಶುರು ಆಗೋದ ಡಿಗ್ರೇಡೇಷನ್ ಶುರು ಆಗೋದು ಹೋಗಪ್ಪ ರಿಟೈರ್ಮೆಂಟ್ ಅಮೌಂಟ್ ಹೋಗ ಅಂತ ಇವಾಗ ಏನಾಗ್ಬಿಟ್ಟಿದೆ ಸ್ವಲ್ಪ ಫಾಸ್ಟ್ ಆಗ್ಬಿಟ್ಟಿದೆ ಲೈಫ್ ಅದರ ಮನುಷ್ಯ 40 ಇಯರ್ಸ್ಗೆ ಏನ್ ಮಾಡ್ತಾನೆ ಅದೇ ಹೇಳ್ತೀನಿ ಲೋಕದಲ್ಲಿ ಏನಾಗಿದೆ ಸಿಚುವೇಶನ್ ಇವತ್ತರ ಚೇಂಜಸ್ ಆಗಿದೆ ನೋಡಿ ನೆಕ್ಸ್ಟ್ ಹೇಳ್ತಪ್ಪ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಓದಿಂತೀನಿ ಯಾರಾದ್ರು ஒரு எச்சரிப்பு என்கின்ற ரகசியமே இதன் கீழ் இதை இரண்டு செய்வதை தவிர வேற எதுவும் செய்ய முடியாது நோட்ரி ஏன்ட்ரே வாட் தென் இஸ் தி சீக்ரெட் ஆஃப் திஸ் அலாரம் அந்த ஏன்ட்ரே ஏனப்பா இதுக்கு ரகசியம் ஏனோ ஏனோ இது அலாரம் கொடுத்தைதல்ல சொசைட்டி இதர ஏன் கதி இது அந்த ஏன்ட்ரே அந்த ஏன் ஏன்ட்ரே நோடிட்டீனி ಈ ಸಿಸ್ಟಮ್ ಹೆಂಗಿದೆ ಅಂತಂದ್ರೆ ವಿಚ್ ನಥಿಂಗ್ ಕ್ಯಾನ್ ಬಿ ಡನ್ ಪ್ರಾಪರ್ಲಿ ವಿತೌಟ್ ಡೂಯಿಂಗ್ ಟ್ವೈಸ್ ಅನ್ನೇನ ಅರ್ಥ ಅಂದ್ರೆ ಈ ಏನೇ ಮಾಡಿದ್ರು ಸರಿ ಈ ಏನ್ ಒಂದ್ ಕೆಲಸ ಏನ್ ಮಾಡಕ್ಕಾಗಲ್ಲ ನೆಟ್ಟ ಒಂದು ಸರಿ ಮಾಡಕ್ಕಾಗಲ್ವಂತೆ ಆ ಕೆಲಸ ಏನ್ ಮಾಡ್ಬೇಕಂದ್ರೆ ಎರಡು ಸತಿ ಮಾಡ್ಬೇಕು ಅನೇ ಮೀನಿಂಗು ನಾವು ಕೆಲಸದ ಬಗ್ಗೆ ಹೇಳಲ್ಲ ಸಮಾಜದ ಉದಾಹರಣೆ ಆಗ್ಲಿ ಏನೇ ಆಗ್ಲಿ ಅಂತಂದ್ರೆ ಏನೋ ಒಬ್ರು ಯಾರೋ ಎಫರ್ಟ್ಸ್ ಹಾಕ್ತಾರೆ ಅಂತಂದ್ರೆ ಅದು ಒಂದೇ ಅಟೆಂಪ್ಟ್ ಏನಾಗಲ್ಲ ಆಗಲ್ಲ ಎರಡು ಅಟೆಂಪ್ಟ್ ಹಾಕ್ಬೇಕು ಎರಡು ಅಟೆಂಪ್ಟ್ ಹಾಕ್ರು ಕೂಡ ಏನಾಗಲ್ಲ 100% ಸಕ್ಸಸ್ ಆಗೋದಿಲ್ಲ ಅಂದ್ರೇನು ಏನೇ ಈ ಒಂದು ಇದೆಲ್ಲ ಈ ಒಂದು ಅವಸ್ಥೆ ಇದನ್ನ ಕ್ಲಿಯರ್ ಮಾಡೋದಕ್ಕೆ ಏನೇ ಎಫರ್ಟ್ಸ್ ಹಾಕೋ ಹೆಂಗಿದೆ ಅಂತ ಇಟ್ ಇಸ್ ನೋ ಯೂಸ್ ಎರಡು ಸತಿ ಹಾಕೋ ಮೂರು ಮುಸಿ ಏನ್ ಹಾಕೋ ಏನಾಗಲ್ಲ ಪ್ರಯೋಜನ ಆಗಲ್ಲ ನೆಕ್ಸ್ಟ್ ಆಮೇಲೆ ಹೇಳ್ತೀನಿ ಅಧಿಕವಾಗಿ ಸೇವದೈ ಹವಿರ್ತು ಎಂದ ವ್ಯಾಪಾರವೂ ಸೇಯ ಮುಡಿಯಾದು ನೋಡ್ರ ಏನ್ರೀ
ವಿಚ್ ಕ್ಯಾನ್ ಡೂ ನೋ ಬಿಸ್ನೆಸ್ ವಿತೌಟ್ ಓವರ್ ಡೂಯಿಂಗ್ ಇಟ್. ಅನೇನ್ರಿ ಬಿಸ್ನೆಸ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಧಿಕವಾಗಿ ಎಫರ್ಟ್ಸ್ ಹಾಕ್ಬೇಕು ಅಷ್ಟೇ. ಅದ್ರ ಹಾಕ್ದಿರ ಏನ್ ಮಾಡಕ್ಕಲ್ಲ, ಬಿಸ್ನೆಸ್ ಮಾಡೋದಕ್ಕೆ ಆಗಲ್ಲ. ಸರಿ, ಹಾಕೋರು ಪ್ರಯೋಜನ ಇದೆ ಅಂದ್ರೆ ಏನಿಲ್ಲ, ಅದು ಇಲ್ಲ. ನೆಕ್ಸ್ಟ್ ಏನೇ ಒಂದು ವಸ್ತುನ ತಯಾರಿಸಿದ್ರೆ ಆಗಲ್ಲಪ್ಪ. ತಯಾರಿಸಿದ್ರೆ ಹೆಂಗ್ ತಯಾರಿಸ್ಬೇಕು, ಅಧಿಕವಾಗಿ ತಯಾರಿಸ್ಬೇಕು ಹೊರತು ಕಮ್ಮಿ ಸಣ್ಣ ಪುಟ್ಟ ಏನ್ ಮಾಡಕ್ಕ ಲೆವೆಲ್ ಅಲ್ಲಿ ನೀವು ಮಾಡೋದಕ್ಕೆ ಆಗಲ್ಲ. ಯಾಕಂದ್ರೆ ಮಾರ್ಜಿನ್ ನೋಡಿ, ಇವಾಗ ಪ್ರಾಫಿಟ್ ಪ್ರಾಫಿಟ್ ಕಮ್ಮಿ ಆಗ್ಬಿಡಿ. ಅದೇ ನೋಡ್ಬೇಕಾದ್ರೆ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿ ಇಟ್ಕೊಂಡು ಅದನ್ನ ಡಿಸ್ಪೋಸ್ ಮಾಡಿದ್ರೆ ಏನ್ರಿ ಅವ್ನಿಗೆ ಪ್ರಾಫಿಟ್ ಅಷ್ಟೇ ಬರ್ತು. ಸಣ್ಣ ಪುಟ್ಟ ಎಲ್ಲ ಮಾಡ್ಕೊಂಡು ಏನ್ ಮಾಡೋಕ್ಕಾಗಲ್ಲ. ನೀವು ಏನಕ್ಕೆ ಹೇಳ್ತಾರೆ, ನೆಕ್ಸ್ಟ್ ಒಂದು ಪ್ಯಾರಾಗ್ರಾಫ್ ಒಂದು ಬ್ಯೂಟಿಫುಲ್ ಪಾಯಿಂಟ್ ಅಂತ ಅದಕ್ಕೆ ನೋಡ್ಬೇಕಾದ್ರೆ ಇದನ್ನ ಹೇಳೋದು. ಅದ್ರ ಅದೇನು ಲಾರ್ಜ್ ಸ್ಕೇಲ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡೋನೆ ಪ್ರಾಫಿಟ್ ಹೊಡ್ತು. ಸಣ್ಣ ಪುಟ್ಟ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿರಲಿಲ್ಲ, ಒಂದು ಲಾಭನೇ ಇಲ್ಲ, ಲಾಭ ತುಂಬಾ ಕಮ್ಮಿ. ಅದನ್ನ ಏನ್ರಿ ಒಂದು ಮ್ಯಾಸಿವ್ ಆಗಿ ಏನಿದೆ ಟ್ರಾನ್ಸಾಕ್ಷನ್ ಮಾಡಬೇಕು. ಅದರ ದೊಡ್ಡ ದೊಡ್ಡ ಬಿಸ್ನೆಸ್ ಕೊಡುತ್ತೆ ಅಂದ್ರೆ ಅಟ್ ಅ ಟೈಮ್ ಏನು ಒಂದೇ ಸಲ ಲಂಪ್ ಸಮಗೆ ಸೇಲ್ ಮಾಡೋಂತ ಮಾಡೋನೆ ಏನ್ರಿ ಒಂದು ರೀಸನ್ ಆಗ್ಬೋದು ಪ್ರಾಫಿಟ್ ಅಂತ ಬರೋದು. ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ, ಒಂದು ಪ್ರಾಫಿಟ್ ಅಂತ ಇಲ್ಲ. ಅದರ ಉದಾಹರಣೆ ಹೇಳ್ಬೇಕಾದ್ರೆ ಏನ್ರಿ, ಇವಾಗ ಏನು ಸಣ್ಣ ಪುಟ್ಟ ಪ್ರಾವಿಷನ್ ಅಂಗಡಿ ಇಟ್ಕೊಂಡ್ಬಿಟ್ಟು ದಿನಕ್ಕೆ ಒಂದು 1 kg ಅಕ್ಕಿ ಸೇಲ್ ಮಾಡ್ತೀನಿ, ಒಂದು 5 kg ಅಕ್ಕಿ ಸೇಲ್ ಮಾಡ್ತೀನಿ, ತೊಗರಿ ಬೇಳೆ ಸೇಲ್ ಮಾಡ್ತೀನಿ ಬಿಟ್ಟು ಇವೆಲ್ಲ ಮಾಡ್ಕೊಂಡು ಸಂಸಾರ ಸಾಸಕ ಆಯ್ತಾರೆ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ, ಕಷ್ಟ. ಅವ್ನ ಅಂಗಡಿ ಬಾಡಿ ಕಟ್ಟಬೇಕು, ಎಡ್ರಿಗಳು ಕಟ್ಟಬೇಕು, ಆಮೇಲೆ ಅಲ್ಲಿ ಕೆಲಸ ಮಾಡೋದು ದುಡ್ಡು ಕೊಡಬೇಕು, ಆಮೇಲೆ ಅವ್ನ ಸಂಸಾರಕ್ಕೆಲ್ಲ ಹೊಡ್ಕೊಬೇಕು. ಇಷ್ಟೆಲ್ಲ ಮಾಡೋದಕ್ಕೆ ಅದೇನಾಗಲ್ಲ ಇವಾಗ ಅದೇ ಮೀನಿಂಗು ಸಣ್ಣ ಸಣ್ಣದಿಂದ ಏನಾಗಲ್ಲ ಅವನಿಗೆ ಅವನಿಗೆ ಅವ್ನ ಅಂಗಡಿ ಪ್ರೊಡಕ್ಷನ್ ಏನ್ ಮಾಡ್ಬೇಕು ಇವಾಗ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿ ಲಾಸ್ಟ್ ಸ್ಕೇಲ್ ಅಲ್ಲಿ ಏನ್ ಮಾಡ್ಕೊ ಇವಾಗ ದೊಡ್ಡ ಹೆಂಗೆ ಬಿಗ್ ಬಜಾರ್ ಫುಡ್ ವರ್ಲ್ಡ್ ಆ ಥರ ನೋಡೋಕೆ ಕೂತ್ಕೊಂಡು ಒಂದು ದೊಡ್ಡದಾಗಿ ಮಾಡಿ ಏನಂತಾರೆ ಒಂದು ದಿನಕ್ಕೆ 1 lakh 2 lakh ಟ್ರಾನ್ಸಾಕ್ಷನ್ ಆಗಲಿ ಆಗಲಿ ಪರವಾಗಿಲ್ಲ, ಅದೇ ಇನ್ವೆಸ್ಟ್ ಮಾಡೋದು ಅದೇ ಟ್ರಾನ್ಸಾಕ್ಷನ್ ಆಗಲಿ ಅದು ಬರೋದು ಲಾಭ ಎಷ್ಟು, ಬರೋದು ಲಾಭ ಎಷ್ಟು ಅಂದರೆ ಸೇಮ್ ಏನ್ರಿ ಏನೋ ಒಂದು ತಿಂಗಳಿಗೆ 1,000 ಏನೋ ಒಂದು ಜೀವನ ಎಲ್ಲ ನಡೆಸಿ ಒಂದು ಪ್ರಾಫಿಟ್ ಏನೋ ಸ್ವಲ್ಪ ರೀಸನ್ ಉಳಿಸ್ಬೋದು ಅಷ್ಟೇ ಹೊರತು ಅವನು ಕೂಡ ಗ್ರ್ಯಾಂಡಾಗಿ ಏನು ಮಾಡೋಕ್ಕಾಗಲ್ಲ. ಈಗ ಸಕ್ಸಸ್ಫುಲ್ ಆಗಿ ಅದೇ ಅವನು ಕೂಡ ಲಕ್ಸುರಿಯಸ್ ಆಗಿ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಆಮೇಲೆ ನೋಡಿ ನೆಕ್ಸ್ಟ್ ಹೇಳ್ತಾರೆ ಪಾಯಿಂಟ್, தேவை நிறைவை இருக்கும் தேசத்தில் வலிமையும் ஆர்வமும் உள்ள கரங்களுக்கு வேலை வாய்ப்பு காண முடியாது. நோட்ரா ஏன்றி எந்த தேசம் அந்த லேண்ட் ஃபுல் ஆஃப் வாண்ட் கெனாட் ஃபைண்ட் எம்ப்ளாய்மெண்ட் ஃபார் ஸ்ட்ராங் அண்ட் ஈகர் ஹேண்ட்ஸ் அந்த ஹேள்த்தாரே. ஏன்றி தேசம் எல்லாம் ஏனிதே எல்ல ஏன்றி சமிருத்தி ஆகிரோ தேசம் ஐதே எல்லா ஆப்பர்ச்சுனிட்டிஸ் இது அது ஏனில்ல கெல்ச கெல்ச சிக்தா இல்ல நோடி எந்த எந்த ஒரு இது அம்மன் நெக்ஸ்ட் ஓதி பிரதர் முடிவில் பிணி நீங்கிய பின்பு குணமடைதல் தாமதமாகும். ஒரு நிலையை தொடர்ந்து ஒவ்வொரு சில வருட இடைவெளியிலும் முழுமையான வீழ்ச்சியை மட்டும் பலனாக பெறும். அதுல என்ன ஃபைனலி என் டோட்டல் ரிசல்ட் என்னன்றது கம்ப்ளீட் கொலாப்ஸ். அவாக அவாக என்னாகுதோ எத்தி பித்தி ஏனாகுதோ இதோடது அந்த அதுக்கு ஹேள்த்தாரு கன்வலசன்ஸ் அந்த ஹேள்த்தாரு. அது ஏன் அர்த்தம் அந்தரே இவாக ஏனந்தரே ஃபிட்ஸ் பர்த்த நோடி அதர எங்கே ஃபிட்ஸ் பர்த்ததே ஏனந்தரே ஏனா ಆ ಕಬ್ಬನ ಗಿಮ್ನ ಇಟ್ಕೊಂಡ್ರೆ ಹಿಂಗ್ ಒದ್ದಾಡ್ತಾ ನೋಡಿ ಕಬ್ಬನ ಇಟ್ಕೊಂಡು ಹೋಯ್ತದೆ ಅಂತ ಹೇಳ್ತಾರಲ್ಲ ಅದರ ಆ ಥರ ಕಾಯಿಲೆ. ಅದೇನು ಮೀನಿಂಗು ಈ ಸೊಸೈಟಿ ಹೆಂಗಾಗ್ಬಿಟ್ಟಿದೆ, ಎಕನಾಮಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಈ ಥರ ಎದ್ದಿ ಬಿದ್ದಿ ಏನು ಮಾಡ್ತೈತೆ ಓಡ್ತೈತೆ, ಅವಾಗವಾಗ ಏನಾಗ್ಬಿಡ್ತಂತೆ ಇದಕ್ಕೆ ಬಿದ್ದಿ ಲಕ್ಕ ಹೊಡ್ಬಿಡ್ತದಂತೆ, ಸ್ಟ್ರೋಕ್ ಹೊಡ್ಬಿಡ್ತದಂತೆ. ಸ್ಟ್ರೋಕ್ ಹೊಡೆದಾಗ ಏನು ಕೊಡಬೇಕು, ಅದು ಕಬ್ಬನ ಕೊಡ್ತಾರೆ. ಕಬ್ಬನ ಕೊಡೋದು ಏನು ಆಕ್ಚುಲಿ ಅದು ಮೋಸ್ಟ್ಲಿ ನಿಜ ಅಲ್ಲ ಅನಿಸ್ತದೆ. ಅದೇ ಒಂದು ಏನಂತ ಒಂದು ಎಕ್ಸಾಂಪಲ್ ಹೇಳೋದು ನಿಮಗೆ, ಅಂದ್ರೆ ಅವಾಗ ಕಬ್ಬನ ಕೊಟ್ಟು ಏನು ಮಾಡ್ತಾರೆ ತಿರ್ಗಾ ಸುಧಾರಿಸ್ಕೊಂಡಿರ್ತೀನಿ, ವಾಪಸ್ ಏನಾಯ್ತದೆ ತಿರ್ಗಾ ಅದೇ ಕಾಲಿ ಆಗ ವಾಪಸ್ ಸಡನ್ ಆಗಿ ಅಟ್ಯಾಕ್ ಆಗ್ತದೆ ಯಾವಾಗ ಅಟ್ಯಾಕ್ ಆ ಥರ ಏನು ಮಾಡಿದ್ರೆ ಸೊಸೈಟಿ ತಿರ್ಗಾ ತಿರ್ಗಿ ಏನಾಗ್ತಾರೆ ವಾಪಸ್ ರೋಗಕ್ಕೆ ಬೀಳ್ತೈತೆ ಅಂತ ಹೇಳ್ತಾರೆ ನೋಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಒಂದು ತೀಯ ರಾಜಾವುಕ್ಕಾಗ ಅವನುಡೇ ಜನಗಳು ತೂಕಂ ಅನುಷ್ಠಿಕ್ಕುಂ ಬೋದೆ ಅಂದ ಅರಿಯನಿಕ್ಕಾಗ ವಾರಿಸಿ ಇದೇ ವಿಡ ಮೋಸಮಾಗ ಇರುಪಾನ್ ಎಂಬುದು ಮುಡಿವಾಗ ಇರುಕುಂ. ನೋಡಿ ಒಂದು ಎಕ್ಸಾಂಪಲ್ ಕೊಡ್ತಾರೆ ಏನಪ್ಪ ಇದು ಅಂತಂದ್ರೆ, ಯಾರೋ ಒಬ್ಬ ಮೋಸ ಆಗಿರೋ ರಾಜ ಸತ್ತೋಗ್ಬಿಟ್ರೆ ಅವನಿಗಾಗಿರೋ ಜನಗಳು ಅಳ್ತಾರೆ ಅಂತಾನೆ. ಹೆಂಗ ಗೊತ್ತಾ ಮೀನಿಂಗು, ಏನ್ ಮೀನಿಂಗ್ ಅಂತಂದ್ರೆ ಇದಾಗಿರಂತ ಇನ್ನೊಬ್ಬ ರಾಜ ಬರ್ತಾನೆ ಅವನು ಎಂತವನ, ಅದಕ್ಕೋಸ್ಕರ ಜನಗಳು ಅಳ್ತವ್ರೆ ಅಂತ ಮೀನಿಂಗ್. ಅದೇ ಸತ್ತೋಗ್ಬಿಟ್ಟ ಅಂದ್ರೆ ದುಃಖದಿಂದ ಏನ್ ಮಾಡ್ತಾ ಇಲ್ಲ, ಅಳ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಹೇಳೋರು ಎಲ್ಲರೂ ಡೈಲಾಗು. ಅದೇನ್ ಮೀನಿಂಗು, ಯಾರು ಕೆಟ್ಟೋಗಿ ರಾಜ ಅಳಲ್ಲಪ್ಪ ಸಂತೋಷ ಪಡ್ತಾರೆ, ಅಳ್ತಾರೆ ಅಂದ್ರೆ ಏನ್ ಮೀನಿಂಗು. ನೆಕ್ಸ್ಟ್ ಬರೋ ರಾಜ ಹೆಂಗೋನೆ ಇನ್ನ ಮೋಸವಾಗವನೆ, ಅದಕ್ಕೆ ನಮ್ಗೆ ಚೆನ್ನಾಗಿ ಗೊತ್ತಿರಂಗೆ ಯಾರು ಬೈಬಲ್ ಅಲ್ಲಿ ಇದೇ ತರ ಮೋಸ ರಾಜ ಇದ್ದ ಅವ್ನು ಸತ್ತ ಮೇಲೆ ಏನ್ರಿ ಇನ್ನೊಬ್ಬ ರಾಜ ಬರ್ತಾನೆ. ಅದು ನೋಡಿ ಓದನ ನೆಕ್ಸ್ಟ್ ಅಲ್ಲಿ ಹೇಳ್ತಾರೆ ನೋಡಿ ಓದನ. ಓಟಿಗೆ ನೆರೆದ ಮೊರೆವೆಗಳಿನ್ ಸಿರೇವಿನಾಲ್ ಏರ್ಪಟ್ಟಿರುವ ತರ್ಪೋದಿಯ ತುಂಬತ್ತಕ್ಕೆ ಇದೇವೇ
விளக்கமாக அமைகிறது. நோடுற இதே அந்த எக்ஸ்பிளனேஷன். ஆமல ஏனெனில் மோசமான காரியங்கள் படு மோசமாய் போய் கொண்டிருப்பதற்காக பயம் இருக்கிறது. சுண்டு விரல் அளவுக்கான கூட்டானது இடுப்பளவு ஆன போட்டியை காட்டிலும் ಮೋಸವಾಗಿರೋ ರಾಜ್ಯಕ್ಕಿಂತ ಇನ್ನ ಅಧಿಕವಾಗಿರೋ ಮೋಸ ರಾಜ್ಯಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಏನ್ ಕಂಪ್ಯಾರಿಸನ್ ಹೇಳ್ತಾರೆ ಅಂದ್ರೆ ಏನ್ರಿ ಲಿಟಲ್ ಫಿಂಗರ್ ಆಫ್ ಕಾಂಬಿನೇಷನ್ ಅಂತ ಹೇಳ್ತಾರೆ. ಚಿಕ್ಕ ಬೆಳ್ಳಿದೆ ಗೊತ್ತಾ, ಸೋಲಮನ್ ಮಗ ಯಾರು ರಹಬಾಮ್ ಡೆಲೆ ಕುಡಿತಾನೆ ಅದರ ಓದಿದ್ರಾ ನಮ್ಮ ಅಪ್ಪ ನಿಂಗೆ ಏನ್ ಮಾಡ್ತಾ ಇದ್ರಾ ಕಿಂಗ್ಸ್ 12 ಚಾಪ್ಟರ್ Fourth verse. உருளியே தகப்பன் பாரமான நுகத்தை என் மேல் வைத்தார். இப்போதும் நீ உருளியே தகப்பன் சுமத்தின கடினமான வேலையையும் அவர் எங்கள் மேல் வைத்த பாரமான நுகத்தையும் லகுவாக்கும். 10th verse. Sorry sir, 10th verse. அப்பொழுது அவனோட வளர்ந்த வாலிபர் அவனை நோக்கி, உருளியே தகப்பன் எங்கள் நுகத்தை பாரமாக்கினார், நீர் அதை எங்களுக்கு லகுவாக்கும் ಕೂತ್ಕೊಂಡ್ಬಿಟ್ರೆ ಹೆಂಗಿರ್ತದೆ ಇದೊಳಗಾಯ್ತದೆ ಏನಂದ್ರೆ ಅದಕ್ಕಿಂತ ನಂದು ಕಿರುಬೆಳ್ಳೆನಾಗಿರ್ತದೆ ಭಾರವಾಗಿರ್ತಾನೆ ಹೆಂಗಿರ್ತದೆ ಮೀನಿಗೆ ನಮ್ಮ ಅಪ್ಪ ಏನಂದ್ರೆ ಇಷ್ಟೊಂದೆಲ್ಲ ರೂಲ್ಸ್ ಹಾಕೊಂಡು ಏನ್ ಮಾಡೋದು ನಿಮ್ಗೆ ನಿಮ್ಗೆ ಭಾರ ಕೊಟ್ರು ಆದ್ರೆ ನಾನೇನ್ ಮಾಡ್ತೀನಿ ನಾನು ಎಷ್ಟು ಭಯಂಕರ ಸ್ಟ್ರಿಕ್ಟ್ ಆಗಿಡ್ತೀನಿ ಅಂತಂದ್ರೆ ನಿಮ್ಗೆ ನಾನು ಚಿಕ್ಕ ಚಿಕ್ಕ ರೂಲ್ಸ್ ಏನಾಗಿರ್ಬೇಕು ನಿಮ್ಗೆ ಇವಾಗ ಭಯಂಕರ ಟಫ್ ಆಗಿರ್ಬೇಕು ಅಂತ ಏನ್ ಮಾಡ್ತಾರೆ ಅಂತ ಹೇಳ್ತಾರೆ. ಆತರ ಇವಾಗ ಇರೋಂತ ಒಂದು ಇದು ಹೆಂಗಿದೆ ಅಂತಂದ್ರೆ ಏನ್ರಿ ಬರುವಂತ ಒಂದು ಸಿಚುವೇಶನ್ ಹೆಂಗಿದೆ ಅಂತಂದ್ರೆ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಹೆಂಗಿದೆ ಅಂತ ಇವಾಗ ಕಷ್ಟವಾಗಿದೆ ಅಂತೇಳಿ ಅದಕ್ಕೆ ಹೇಳ್ತಾರೆ ಯಾವ್ದು ಕಷ್ಟವಾಗಿದೆ ಅಂತಂದ್ರೆ ಕಾಂಪಿಟೇಷನ್ಗೂ ಬದಲಾಗಿ ಕಾಂಬಿನೇಷನ್ ಏನಾಗಿದೆ ಇವಾಗ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಇದು ಅರ್ಥ ಏನಂತ ನಾವು ನೆಕ್ಸ್ಟ್ ಓದೋಣ ಅಲ್ಲಿ ಅದು ಅರ್ಥ ಬರ್ತಾ ಅವಾಗ ಹೇಳ್ತೀನಿ. ಕಾಂಪಿಟೇಷನ್ ಅಂದ್ರೆ ಏನು ಈ ಕಾಂಬಿನೇಷನ್ ಅಂದ್ರೆ ಏನು ಈ ಕಾಂಪಿಟೇಷನ್ ಒಂದು ಸೊಂಟಕ್ಕೆ ಏನ್ ಮಾಡ್ತಾರೆ ಕಂಪ್ಯೂಟರ್ ಸೊಲೋಮನ್ ಹೇಳ್ತಲ್ಲ ಅದರ ಸೊಂಟಕ್ಕೆ ಕಂಪೇರ್ ಮಾಡ್ತಾರೆ ಅದ್ರ ಕಾಂಬಿನೇಷನ್ ಅಂದ್ಬಿಟ್ಟು ಕಿರುಬೆಳ್ಳಿಗೆ ಏನ್ ಮಾಡ್ತಾರೆ ಕಂಪೇರ್ ಮಾಡ್ತಾರೆ ಅದೇನು ಕಾಂಬಿನೇಷನ್ ಇಸ್ ವರ್ಸ್ಟ್ ದನ್ ಕಾಂಪಿಟೇಷನ್ ಅಂತ. ಕಾಂಪಿಟೇಷನ್ ಇಷ್ಟ ಪರವಾಗಿಲ್ಲಪ್ಪ ಹ್ಯಾಂಡ್ ಮಾಡ್ಬೋದು ಅದ್ರ ಕಾಂಬಿನೇಷನ್ ಹ್ಯಾಂಡ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಏನಿದು ಕಾಂಬಿನೇಷನ್ ಅಂತ ಅರ್ಥ ಪಡಿಬೋದು ಅಬ್ಡಿ ಅಳಿಕೋದು ನೋಡ್ರ ಏನ್ರಿ ಇದಕ್ಕಿಂತ ಮುಂಚೆ ಏನ್ರಿ ಚಿಕ್ಕ ಚಿಕ್ಕ ಸಂಸ್ಥೆಗಳು ಜನಗಳನ್ನ ಯಾವ ತರ ಹೊಡಿತಂತೆ ಚಾವಟಿಯಲ್ಲಿ ಹೊಡಿತಂತೆ. ಆದ್ರೆ ಇವಾಗ ನೆಕ್ಸ್ಟ್ ಬರುವಂತ ಟ್ರಸ್ಟ್ಗಳು ಅದನ್ನ ಜನಗಳನ್ನ ಯಾವ ತರ ಹೊಡಿತಾರಂತೆ ಚೇಳುಗಳಿಂದ ಹೊಡಿತಂತೆ. ಇವಾಗ ಅರ್ಥ ಆಯ್ತಾ ಏನೋ ಕಾಂಬಿನೇಷನ್ ಟ್ರಸ್ಟ್ಗಳು ಅದರ ಅಂದ್ರೆ ಏನು ಒಂದು ಕಾಲದಲ್ಲಿ ಏನ್ ಹೇಳ್ತಾರೆ ಇವಾಗ ಚಿಕ್ಕ ಚಿಕ್ಕ ಬಿಸ್ನೆಸ್ ಇತ್ತು ಇದಿರ್ಬೇಕಾದ್ರೆ ಹೆಂಗಿತ್ತು ಅಂತಂದ್ರೆ ಚಾಟೆಲ್ ಹೊಡೆದಂಗಿತ್ತು ಅಂತ ಹೇಳ್ತಾರೆ. ಅಲ್ಲಿ ನಡೀತಾರಂತ ತೊಂದರೆಗಳೆಲ್ಲ ಎಕಾನಮಿ ಡಿಸಾಸ್ಟರ್ನ ಚಾಟೆ ಹೊಡೆದಂಗಿತ್ತು. ಇದಾಗಿದ ನಂತರ ಬಂತಂತೆ ಟ್ರಸ್ಟ್ಗಳು ದೊಡ್ಡ ದೊಡ್ಡ ಕಂಪನಿಗಳು ಆರ್ಗನೈಸೇಷನ್ಗಳು ಗ್ರೂಪ್ ಆಫ್ ಕಂಪನೀಸ್ಗಳು ಇವೆಲ್ಲ ಹೆಂಗಿದೆ ಅಂತಂದ್ರೆ ಮನುಷ್ಯನಿಗೆ ಏನಲ್ಲಿ ಹೊಡೆದಂಗಿರ್ತದೆ ಚೇಳಲ್ಲಿ ಹೊಡೆದಂಗಿರ್ತಾರೆ. ಹೆಂಗೆ ಅಂತಂದ್ರೆ ಸೋಲೋಮನ ಆಳ್ವಿಕೆ ನಂತರ ರೆಹಬಾಮ ಬಂದಂತೆ ಅಂತ ಹೇಳ್ತಾರೆ. ಅದಕ್ಕೆ ಓದ್ಬಿಡಿ ಪ್ಯಾರಾಗ್ರಾಫ್. பிள்ளைகளை போல இந்த வினோதமான ஆபத்து பார்வோனின் இரும்பு கோலாட்சிக்கு கூட பெருமூச்சு விட வைக்கிறது. உற்சாகமற்ற இருதயங்கள் உற்சாகப்படும்படியானது ஒரு நம்பிக்கை வாக்கு தத்துவம் செய்யப்பட்ட பூமி விஷயத்திலும் இருக்காதா என்று நாம் பார்க்கலாம். அதே நேரத்தில் இஸ்ரேல் ஜனங்களோ என்று ஐகுப்த தேசத்தின் பாரோன் இக்கடிந்த தப்பிச்சுக்கொண்டோ யாத்திரா வந்து கானான் தேசம் என்ன மாடுறோ எதிர் நோடுறோ ஆத்த ஏனோ சாத்தியதே இல்லையா ஆத்த ஏனோ பாசிபிலிட்டி இதில் கூட இல்லையா ಇಂಥ ಒಂದು ಭಯಂಕರವಂತ ರೂಲಿಂಗ್ ಇದೆಲ್ಲ ಇಂಥ ಭಯಂಕರ ಅಂತ ಒಂದು ಕಂಡೀಷನ್ ಇಂದ ಮನುಷ್ಯರಿಗೆ ತಪ್ಪಿಸ್ಕೊಳಕ್ಕೆ ಏನ್ರಿ ಏನೋ ಒಂದು ಎನ್ಕರೇಜ್ಮೆಂಟ್ಗೆ ಈ ಥರ ಏನೋ ಇದೆಯಾ ಏನೋ ಒಂದು ಒಳ್ಳೆಯ ಇದೆಯಾ ಅಂತ ಹೇಳ್ಬಿಟ್ರೆ ಒಂದು ಕ್ವಶನ್ ಆಗ್ತಾರೆ. ಅದರ ಅದಕ್ಕೆ ನೋಡಿ ನೆಕ್ಸ್ಟ್ ಒಂದು ಪ್ಯಾರಾಗ್ರಾಫ್ ಅದನ್ನ ಗೊತ್ತಿರ್ಬೇಕಾಗ್ತದೆ. ಮೊದಲಾವುದು ಸುಂದರಮಾನ ಕೋಟಿ ಹಳೆಯ ನಿರ್ಮಯಕ್ಕೆ ಬರುವುದಕ್ಕೆ ಸಾಧ್ಯ ಇರ್ತಿರದ ಅದಕ್ಕೆ ಹೇಳ್ತಾರೆ ಅಂದ್ರೆ ನೋಡಪ್ಪ ಇವಾಗ ಇಲ್ಲಿ ನೆಕ್ಸ್ಟ್ ಮಾತಾಡೋದು ಯಾವ್ದ್ರ ಬಗ್ಗೆ ಅಂದ್ರೆ
ಬಿಗ್ ಬಿಗ್ ಆರ್ಗನೈಸೇಷನ್ಗಳು ಅಂದರೆ ಅದಕ್ಕೂ ಮತ್ತೆ ಇಂಡಿವಿಜುವಲ್ ಬಿಸ್ನೆಸ್ಗಳಿಗೆ ಏನು ಮಾಡ್ತಾರೆ ಕಂಪೇರ್ ಮಾಡ್ತಾರೆ. ಏನರ್ಥ ಅಂದರೆ ಇವಾಗ ಏನಾಗಿದೆ ಟ್ರೆಂಡ್ ಅಂತಂದರೆ ಒಂದು ವ್ಯಕ್ತಿ ಒಬ್ಬ ಬಿಸ್ನೆಸ್ ಆರಂಭ ಮಾಡಿ ಅವನೇ ಶಾಶ್ವತವಾಗಿ ಇಂಡಿವಿಜುವಲ್ ಅಲ್ಲಿ ನಿಂತ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೆ ಏನು ಮಾಡ್ತಾರೆ ದೊಡ್ಡ ದೊಡ್ಡ ಕಂಪ್ನಿ ಗ್ರೂಪ್ ಆಫ್ ಆರ್ಗನೈಸೇಷನ್ ಸೇರ್ಕೊಂಡು ಮಾಡ್ತಾರೆ ಅಲ್ಲಿ ಇಲ್ಲಿ ಬಿಸ್ನೆಸ್ ಅನ್ನ ನಡೆಸ್ತಾರೆ. ಅದರ ಅಂದ್ರೆ ಏನೋ ಹಲವಾರು ಜನಗಳು ಸೇರ್ಬಿಟ್ಟು ಏನು ಮಾಡೋದು ಒಂದು ಗ್ರೂಪ್ ಏನು ಮಾಡೋದು ಕಂಪ್ನಿನ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮೀನಿಂಗು ಎಲ್ಲರೂ ಸೇರ್ಬಿಟ್ಟು ಏನು ಮಾಡೋದು ಹಲವಾರು ಪಾರ್ಟ್ನರ್ಸ್ಗಳು ಸೇರ್ಬಿಟ್ಟು ಒಂದು ಬಿಸ್ನೆಸ್ ಮಾಡೋದು. ಇವೆರಡೂ ಇರೋಂಥ ವ್ಯತ್ಯಾಸ ಏನು ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಂದ್ರೆ ಏನು ವ್ಯತ್ಯಾಸ ಅಂತ ಹೇಳ್ತಾರೆ ಈ ಒಂದು ದೊಡ್ಡ ಆರ್ಗನೈಸೇಷನ್ ಮಾಡ್ಕೊಳಕ್ಕಿಂತ ಇಂಡಿವಿಜುವಲ್ ಕಂಪ್ನಿಗಳಿಗೆ ಅಂದರೆ ಇಂಡಿವಿಜುವಲ್ ಒಬ್ಬ ವ್ಯಕ್ತಿಗೂ ನಾನು ಕಂಪ್ನಿ ನಡೆಸಲ್ಲ ಅದು ವಾಪಸ್ ಹೋಗೋದಿಕ್ಕೆ ಸಾಧ್ಯನಾ ಅಂತ ಏನ್ ಮಾಡ್ತಾರೆ ಅದನ್ನ ಅದಕ್ಕೆ ಹೇಳ್ತಾರೆ. ಅವಾಗ ಏನ್ ಹೇಳ್ತಾರೆ ಈ ಟ್ರಸ್ಟ್ಗಳು ಬರೋದಕ್ಕೆ ಏನಪ್ಪ ಕಾರಣ ಅಂತಂತಂದ್ರೆ ಫಸ್ಟ್ ಪಾಯಿಂಟ್ ಹೇಳಿದ್ರೆ ಅದು ಈ ಟ್ರಸ್ಟ್ಗಳನ್ನ ಬಿಟ್ಟು ವಾಪಸ್ ಏನ್ ಮಾಡೋಕ್ಕಾಗಲ್ಲ ಇಂಡಿವಿಜುವಲ್ ಬಿಸ್ನೆಸ್ಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಫಸ್ಟ್ ಆಫ್ ಆಲ್ ಫಸ್ಟ್ ಏನಿತ್ತಂದ್ರೆ ಈ ಬಿಸ್ನೆಸ್ ಸ್ಕೋಪ್ ತುಂಬಾ ಕಮ್ಮಿ ಇತ್ತು. ಅಂದ್ರೆ ಇವಾಗ ಬಿಸ್ನೆಸ್ ಸ್ಕೋಪ್ ಏನಾಗ್ಬಿಟ್ಟಿದೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಆಮೇಲೆ ಏನಕ್ಕೆ ಕಮ್ಮಿ ಇತ್ತು ಆ ಕಾಲದಲ್ಲಿ ಅಂದ್ರೆ ಯಾರೊಬ್ರು ಬಿಸ್ನೆಸ್ ಮಾಡೋರೆ ಅದ್ರದ್ದು ಏನಿದೆ ಅಂದ್ರೆ ಅದರ ಬೆಳವಣಿಗೆ ಒಂದು ಸ್ಥಾನಕ್ಕೆ ಮಾತ್ರ ಏನಾಗಿತ್ತು ಸೀಮಿತವಾಗಿತ್ತು. ಅಂದ್ರೆ ಆ ಪ್ಲೇಸ್ಗೆ ಮಾತ್ರ ಅಥವಾ ಆ ಒಂದು ಕಂಡೀಷನ್ ಮಾತ್ರ. ಇವಾಗ ಏನಾಗಿದೆ ಅಂದ್ರೆ ಎಲ್ಲಾ ಕಡೆ ಏನಾಗ್ಬಿಡ್ತೀವಿ ಇವಾಗ ನಾಲೆಜ್ ಸ್ಪ್ರೆಡ್ ಆಗಿರೋದ್ರಿಂದ ಇವಾಗ ಒಂದು ಬಿಸ್ನೆಸ್ ಮಾಡಿದ್ರೆ ಇಡೀ ಲೋಕದಲ್ಲಿ ಏನಾಗ್ತಾರೆ ಇವಾಗ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಆಗ್ತಾರೆ. ಹೋಗೋದಿನ ಏನಾಗಿದೆ ಅಂದ್ರೆ ಅವನು ಅವನಿಗೆ ಇವಾಗ ಫಸ್ಟ್ಕ್ಕಿಂತ ಏನಾಗಿದೆ ಬಿಸ್ನೆಸ್ ಮಾಡೋದಕ್ಕೇನಿದೆ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ. ಅದರ ಅನ್ನೇನರ್ಥ ಅಂದ್ರೆ ಯಾರೋ ಒಂದು ಕಾಲದಲ್ಲಿ ಬಿಸ್ನೆಸ್ ಮಾಡಿದ್ರೆ ಓವರ್ಸೀಸ್ ಅಂತ ಅಂದ್ಬಿಟ್ಟು ಏನಂತ ಇಂಪೋರ್ಟ್ ಮಾಡೋದು ಎಕ್ಸ್ಪೋರ್ಟ್ ಮಾಡೋಂಥ ಸಾಧ್ಯತೆಗಳು ತುಂಬ ಕಮ್ಮಿ ಇರ್ತಾ ಇತ್ತು. ಅಂದ್ರೆ ಅಂದ್ರೆ ಏನಂದ್ರೆ ಯಾರೋ ಒಬ್ಬ ವ್ಯಕ್ತಿಗಳು ಇಲ್ಲೇ ಒಂದು ವಸ್ತು ತಯಾರಿಸಿದ್ರೆ ಅದನ್ನ ಬೇರೆ ದೇಶಕ್ಕೆ ಕಳಿಸೋದಾಗ್ಲಿ ಅಥವಾ ಬೇರೆ ದೇಶದ ಮಾಡಿರೋದನ್ನ ಇಲ್ಲ ತರೋದಕ್ಕೆ ಏನಾಗ್ತಾಯಿತ್ತು ತುಂಬ ಕಷ್ಟವಾಗ್ತಾ ಇತ್ತು. ಅದರ ಏನಂದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಡ್ಯೂಟಿ ಅಂತ ಅದರಿಂದ ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡಿದ್ರೆ ಯಾರೋ ಏನ್ ಮಾಡ್ಕೊಳ್ಳೋ ರಿಸ್ಕ್ನೆ ತಗೊಂತ ಇರಲ್ಲ. ಇವಾಗ ಏನಾಗ್ಬಿಡಿ ಅಂದ್ರೆ ಈ ಒಂದು ಅಡ್ವಾಂಟೇಜು ಈ ಒಂದು ಡಿಸ್ಅಡ್ವಾಂಟೇಜ್ ತೆಗ್ದಿರೋದು ಏನಾಗಿದ್ರೆ ಫಾರಿನರ್ಸ್ ಏನ್ ಮಾಡೋದು ಇವಾಗ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಅದನ್ನ ಏನಾಗಿದೆ ಅಂದ್ರೆ ಬೇರೆ ಬೇರೆ ಒಂದು ಹೊರಗಡೆ ಅಂತ ಕಂಪನೀಸ್ಗಳು ಇಲ್ಲಿ ಇನ್ವೆಸ್ಟ್ ಮಾಡೋಕೆ ಏನಾಗಿದೆ ಇವಾಗ ಅವಕಾಶಗಳು ಸಾಧ್ಯವಾಗಿದೆ ಅಂತ. ಅದೇ ತರ ಇಲ್ಲಿ ಉತ್ಪನ್ನ ಮಾಡೋಂಥ ವಸ್ತುಗಳನ್ನ ಬೇರೆ ದೇಶಕ್ಕೆ ಏನಾಗಿದೆ ಇವಾಗ ಕಳಿಸೋಂಥ ಸಾಧ್ಯತೆಗಳು ಇದೆ. ಅದರ ಉದಾಹರಣೆ ನೋಡ್ಬೇಕಂದ್ರೆ ಏನಂದ್ರೆ ಇವಾಗ ಫಾರಿನ್ ಕಾರ್ಗಳು ಏನಾಗಿದೆ ಇಂಡಿಯಾಗಳಿಗೆ ಇವೆಲ್ಲ ಒಂದು ಒಂದು ಸ್ವಲ್ಪ ವರ್ಷ ಮುಂಚೆ ಇತ್ತ ಅಂತಂದ್ರೆ ಇಲ್ಲ, ಯಾಕಂದ್ರೆ ರಿಸ್ಟ್ರಿಕ್ಷನ್ಸ್ ಇತ್ತು ಅದರ. ಯಾಕಂದ್ರೆ ನ್ಯಾಚುರಲ್ ಆಗಿ ಇದನ್ನ ಏನಂತಾರೆ ಈ ಒಂದು ಬಾಂಡೇಜ್ ಮಾಡಿದ್ರು ಗೌರ್ಮೆಂಟ್ ತಂದಿದ್ರೆ. ಇವಾಗ ಏನಾಗ್ಬಿಡ್ತು ಅದನ್ನ ತೆಗ್ಬಿಟ್ಟು ಅದೇನಾಗಿದೆ ಇವಾಗ ಬೇರೆಯವರು ಇಲ್ಲಿ ಇನ್ವೆಸ್ಟ್ ಮಾಡೋಕೆ ಏನಾಗಿದೆ ಸಾಧ್ಯತೆಗಳು ಆಗಿದೆ. ಅದಕ್ಕೆ ನೋಡಬೇಕು ಎಷ್ಟೋ ದೊಡ್ಡ ದೊಡ್ಡ ಕಂಪನಿಗಳು ಏನಾಗಿದೆ ಅಂದ್ರೆ ಒಂದು ಕಾಲದಲ್ಲಿ ಇಂಡಿವಿಜುವಲ್ ಆಗಿ ಮಾಡ್ತಾರೋ ಈಗ ಮರ್ಜ್ ಆಗ್ಬಿಟ್ಟವ್ರು ಒಂದ್ ಎರಡು ಮೂರು ಕಂಪನಿಗಳು ಸೇರ್ಬಿಟ್ಟೇನ್ರಿ ಒಂದು ಒಂದು ಕಂಪನಿನ ಮಾಡೋಂತ ಒಂದು ಸಂಗತಿಗಳೇನ್ರಿ ಇವಾಗ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಈ ತರ ಇಲ್ಲಿಂದ ಹೊರಗಡೆ ಹೋಗೋದು ಅಲ್ಲಿ ಬರೋಂತದಾಗಿದ್ದರಿಂದ ಇನ್ವೆಸ್ಟ್ಮೆಂಟ್ ಏನ್ ಬೇಕು ಇವಾಗ ಜಾಸ್ತಿ ಬೇಕು. ಇವಾಗ ಅಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಬಿಸ್ನೆಸ್ ಮಾಡಿದಾನಂದ್ರೆ ಅವ್ನು ಇನ್ವೆಸ್ಟ್ ಮಾಡೋದಕ್ಕೆ ಏನಾಗ್ತಲ್ಲ ಸಫಿಷಿಯಂಟ್ ಕ್ಯಾಪಿಟಲ್ ಸಿಗ್ತಲ್ಲ. ಅವಾಗ ಹೊರಗಡೆ ಅವರು ಇನ್ವೆಸ್ಟ್ ಮಾಡೋಂತ ಅವಶ್ಯಕತೆ ಏನಾಗಿದೆ ಇವಾಗ ಅಲ್ಲಿ ಅಲ್ಲಿ ಬೇಕಾಗಿದೆ. ಅವಾಗ ಏನ್ ಮಾಡ್ತಾನೆ ಇನ್ವೆಸ್ಟ್ಮೆಂಟ್ ಮಾಡೋದ ಇವನ್ ಬಿಸ್ನೆಸ್ ಏನಂತೇಳಿ ಇನ್ನ ಚೆನ್ನಾಗಿ ಇನ್ನ ಬೆಳೀತದೆ. ಅದೇನೇನಾಗಿದೆ ಅಂದ್ರೆ ಫಸ್ಟ್ ತರ ಅವ್ನ ಇಂಡಿವಿಜುವಲ್ ಆಗಿ ಬಿಸ್ನೆಸ್ ಮಾಡಿದ್ರೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ, ತುಂಬಾ ಕಷ್ಟ. ಒಂದು ಇಬ್ಬರು ಮೂರು ಜನ ಸೇರ್ಕೊಂಡು ದೊಡ್ಡ ದೊಡ್ಡ ಕಂಪನಿಗಳು ಸೇರ್ಕೊಂಡೇ ಮಾಡೋದಕ್ಕೆ ಸಾಧ್ಯವಾಗ್ತದೆ ಹೊರತು ಇಂಡಿವಿಜುವಲ್ ಮಾಡೋಕ್ಕೆ ಆಗಲ್ಲ. ಅದರ ಉದಾಹರಣೆ ಹೇಳ್ಬೇಕು ಅಂದ್ರೆ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಟ್ಯಾಕ್ಸಿ ಅಂತಿದ್ರು ನೋಡಿ, ಟ್ಯಾಕ್ಸಿ ಬಿಸ್ನೆಸ್ ಅದರ ಒಂದು ಕಾಲದಲ್ಲಿ ಟ್ಯಾಕ್ಸಿ ಅಂತಿತ್ತು. ಅಂದ್ರೆ ಇಂಡಿಯಾಲ್ಲಿ ನೋಡ್ಬೇಕ್ರೆ ಟ್ಯಾಕ್ಸಿ ಅಂತ ಕೇರ್ ಮಾಡ್ತಾನೆ ಇರಲಿಲ್ಲ, ಅಂದ್ರೆ ಬಾಂಬೆಯಲ್ಲೇ ಕೇರ್ ಮಾಡೋದು ಬಾಂಬೆ ಡೆಲ್ಲಿಯಲ್ಲಿ. ಅಂದ್ರೆ ನಮ್ಮ ಬೆಂಗಳೂರಲ್ಲಿ ಹೆಂಗೆ ಆಟೋಗಳಿದೆಯೋ ಬಾಂಬೆಯಲ್ಲಿ ಡೆಲ್ಲಿಯಲ್ಲಿ ಏನ್ರಿ ಟ್ಯಾಕ್ಸಿಗಳು ತಿರುಗಾಡ್ತಾರೆ, ಮೀಟರ್ಗಳು ಹಾಕೊಂಡು ಏನ್ ಮಾಡ್ತಾರೆ ತಿರುಗಾಡ್ತಾರೆ, ಒಂದು ಕಿಲೋಮೀಟರ್ ಇಷ್ಟ ಮೀಟರ್ ಹಾಕ್ತಾರೆ ನೋಡಿ
ಆಟೋಲಿ ಆತರ ಇವಾಗ ಏನಾಗ್ಬಿಡೈತೆ ಇವಾಗೆಲ್ಲ ಅದು ಒಟ್ಟಾಯ್ತು ಹೆಂಗ್ ಒಟ್ಟಾಯ್ತು ಅಂತಂದ್ರೆ ಅದ್ರಲ್ಲಿ ಇಂಡಿವಿಜುವಲ್ ಬಿಸ್ನೆಸ್ ಅಂದ್ರೆ ಒಬ್ಬ ಒಬ್ಬ ಖುದ್ದಾಗ ಒಂದು ಟ್ಯಾಕ್ಸಿ ತೊಗೊಂಡನು ಅವ್ನ ಟ್ಯಾಕ್ಸಿ ಅವನೇನ್ ಮಾಡೋನು ಓಡ್ಸೋನು ಅವ್ನು ಯಾರಿಗೂ ಕಮಿಷನ್ ಕೊಡಬೇಕಾಗ್ತಾರಲ್ಲ ಯಾರ ಮೇಲೆ ಡಿಪೆಂಡ್ ಆಗ್ತಾ ಇರಲ್ಲ ಏನಾಗೋದು ಅವನೇ ಒಂದು ಸಂಸ್ಥೆನ ಅವನ ಇಂಡಿವಿಜುವಲ್ ಅವ್ನು ನಡ್ಸ್ಕೊಂಡು ಇವಾಗ ಏನಾಗ್ಬಿಟ್ಟಿದೆ ಅವನ ನಡ್ಸೋದಕ್ಕಾಗಲ್ಲ ಯಾಕೆ ಯಾಕೆ ಅಂತಂದ್ರೆ ದುಡ್ಡಿರೋರು ಇವಾಗ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಏನ್ ಮಾಡೋದಲ್ಲಿ ಅವಾಗ ಏನ್ ಮಾಡಿದ್ರೆ ಅವರೇ ಒಂದು ದೊಡ್ಡ ಕಂಪನಿ ಓಪನ್ ಮಾಡ್ಕೊಂಡ್ರು ಕಂಪನಿ ಓಪನ್ ಮಾಡ್ಕೊಂಡು ಏನ್ ಮಾಡಿದ್ರು ಜಾಬ್ ಆಪರ್ಚುನಿಟೀಸ್ ಏನ್ ಮಾಡಿದ್ರು ಕ್ರಿಯೇಟ್ ಮಾಡಿದ್ರು ಬಿಸ್ನೆಸ್ ಏನ್ ಮಾಡಿದ್ರು ಕ್ರಿಯೇಟ್ ಮಾಡಿದ್ರು ಹೆಂಗೆ ವರ್ಲ್ಡ್ ವೈಡ್ ಅದರ ಏನು ಬರೀ ಆ ಒಂದು ಸ್ಥಾನಕ್ಕೆ ಮಾತ್ರ ಅಲ್ಲ ಅದರ ಏನಾಗ್ಬಿಟ್ಟಿದ್ರೆ ಎಲ್ಲಾ ಕಡೆ ಏನಾಗ್ಬಿಡ್ತಾವ ಬಿಸ್ನೆಸ್ನ ಸ್ಪ್ರೆಡ್ ಮಾಡ್ಬಿಟ್ರೆ ಅವಾಗ ಏನಾಯ್ತು ಈ ಚಿಕ್ಕ ಚಿಕ್ಕ ಮನುಷ್ಯಗಳು ಮಾಡೋಂಥ ಬಿಸ್ನೆಸ್ಗೆ ಏನಾಯ್ತು ಇವಾಗ ಕ್ರಿಯೇಟ್ ಆಗಿದೆ ಅಫ್ಕೋರ್ಸ್ ನೀನು ಎಲ್ಲೋಗಿ ಜನ ಬೇಕು ಅಲ್ಲಿಗೆ ಹೋಗಿ ಜನ ಬೇಕು ಊಟ ಹೊಟ್ಟೆ ಪಾಡಲ್ವಾ ಸೊ ಆ ಥರ ಏನಾಗ್ಬಿಡ್ತು ಸಿಚುವೇಶನ್ ಅದಕ್ಕೆ ಹೇಳ್ಬೇಕಾದ್ರೆ ಇವಾಗ ಓಲಾ ಊಬರ್ ಅಂತ ಬಂದ್ಬಿಟ್ಟು ನಿಂತಿದ್ರೆ ಆ್ಯಕ್ಚುಲಿ ಊಬರ್ ಓಲಾ ಅಂದ್ಬಿಟ್ಟು ಇಂಡಿಯಾ ಕಂಪನಿನೇ ಅಲ್ಲ ಏನಂದ್ರೆ ಫಾರಿನ್ನಲ್ಲಿರೋಂಥ ಕಂಪನಿಗಳು ಏನು ಮಾಡ್ಬಿಟ್ರೆ ಇಂಡಿಯಾಲೇ ಮಾಡಿದ್ರು ಈ ಒಂದು ಚಿಕ್ಕ ಒಂದು ಏನಂದ್ರೆ ಬಿಸ್ನೆಸ್ನ ಟಾರ್ಗೆಟ್ ಮಾಡ್ಕೊಂಡು ತೊಗೊಂಡು ಏನು ಮಾಡಿದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಏನು ಮಾಡ್ಬಿಟ್ರು ಒಂದು ಗ್ರೂಪ್ ಆಫ್ ಕಂಪನೀಸ್ ಎಲ್ಲ ಸೇರ್ಮಡದಲ್ಲಿ ಸೇರಿಕೊಂಡು ಅಲ್ಲರ ಏನಂದ್ರೆ ಏನು ದೊಡ್ಡ ವ್ಯಕ್ತಿಗಳು ಹತ್ತು ಜನ ಇರ್ತಾರೆ ಅಂದರೆ ಹತ್ತು ಜನ ಏನು ಮಾಡ್ತಾರೆ ಒಂದೊಂದು ಕೋಟಿ ಹಾಕ್ಬಿಟ್ಟು ಏನು ಮಾಡ್ತಾರೆ 10 ಕೋಟಿ ಹಾಕ್ಬಿಟ್ಟು ಏನು ಮಾಡೋದು ಇವಾಗ ಬಿಸ್ನೆಸ್ನ ನಡೆಸೋದು ಅದು ನಡೆಸೋದಕ್ಕೆ ಏನು ಬೇಕು ಒಂದು ದುಡ್ಡು ಬೇಕಾ 10 ಕೋಟಿ ಬಂದೈತೆ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಏನು ಮಾಡ್ತಾರೆ ಇವಾಗ ಬಿಡ್ಬಿಡಿ ಇನ್ಫ್ರಾಸ್ಟ್ರಕ್ಚರ್ ಏನು ಒಂದು ಸಂಸ್ಥೆನ ನಡೆಸೋದಕ್ಕೆ ಸೆಟಪ್ ನಾನೇನು ಆಫೀಸಲ್ಲಿ ಕೆಲಸ ಮಾಡೋರು ಅಷ್ಟೇ ಫೀಲ್ಡಲ್ಲಿ ಯಾರೋ ಕೆಲಸ ಮಾಡೋಲ್ಲ ಬಿಟ್ಟಿರ್ತೀನಿ ಅವಾಗ ಏನು ಮಾಡ್ತಾರೆ ಇವರು ಅಲ್ಲಿಂದ ನಿಂತ್ಕೊಂಡೆ ಫುಲ್ ಬಿಸ್ನೆಸ್ ಏನು ಮಾಡ್ತಾರೆ ಇವಾಗ ಆಪ್ರೇಟ್ ಮಾಡ್ತಾರೆ ಅಷ್ಟೇ ಕೆಲಸ ಮಾಡೋದು ಯಾರೋ ಯಾರೋ ಥರ್ಡ್ ಪಾರ್ಟಿ ಮಾಡ್ತಾರೆ ಬಿಸ್ನೆಸ್ ಮಾಡೋದು ಯಾರೋ ಥರ್ಡ್ ಪಾರ್ಟಿ ಕಮಿಷನ್ ಯಾರು ಕೊಡೋದು ಇವಾಗ ಹಾಗಾದ್ರೆ ಏನ್ಬಿಟ್ಟು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದಾಯ್ತು ಒಂದು ಬಿಲ್ಡಿಂಗ್ ತೊಗೊಂಡಿದ್ದಾಯ್ತು ಅದು ಬೇಕಂದ್ರೆ ಸಾಫ್ಟ್ವೇರ್ ಗಿಫ್ಟ್ ಎಲ್ಲ ಹಾಕೊಂಡೆಲ್ಲ ಇನ್ಫ್ರೆಸ್ ಮಾಡ್ಬಿಟ್ಟು ಮುಗಿದೈತೆ ಅಷ್ಟೇ ಅದನ್ನ ಅದು ನೀನು ಶಾಶ್ವತವಾಗಿ ಡೆವಲಪ್ ಮಾಡೋದ ಅವಶ್ಯಕತೆ ಇಲ್ಲ ಅದನ್ನ ಬ್ರೇಕ್ ಡೌನ್ ಮಾಡೋದ ಅವಶ್ಯಕತೆ ಇಲ್ಲ ಬೇಕಾದ್ರೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಮೇಂಟೈನ್ ಮಾಡೋಕೆ ದುಡ್ಡೆಲ್ಲ ಬರ್ತದೆ ಒಂದು 100,000 ಜನ ಏನ್ರಿ 20-20% ಕಮಿಷನ್ ಕೊಟ್ರೆ ಇವನು ಎಷ್ಟು ದುಡ್ಡು ಶ್ರೀಮಂತ ಆಯ್ತಾನೆ ಇವನು ಹಾಕಿರೋ ದುಡ್ಡಲ್ಲೇ ಮಾಡುದು ಇವಾಗ ಸ್ವಲ್ಪ ದಿನದಲ್ಲಿ ಇರ್ಬೋದು ಅದೇ ನೋಡ್ಬೇಕು ಏನಾಗಿದೆ ಅಂದ್ರೆ ಲೋಕದಲ್ಲಿ ಏನು ಟ್ರೆಂಡ್ ಆಗಿದೆ ಅಂತ ಹೇಳ್ತಾರೆ ಅದಕ್ಕೆ ಬರ್ತಾರೆ ಅಸಲು ಸಾರಿ ಇವರು ಏನು ಬಿಷಪ್ ಹೇಳೋದು ಹೇಳ್ಬೇಕು ಹೇಳ್ತಂದ್ರೆ ಟ್ರಸ್ಟ್ ಏನಾಗಿದೆ ಈ ತರ ಕಾರಣಗಳಿಂದ ಟ್ರಸ್ಟ್ಗಳು ಫಾರ್ಮ್ ಆಗ್ಬಿಟ್ಟಿದೆ ಅದರ ಅದು ನೋಡ್ಬೇಕಾದ್ರೆ ಇದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ ಇದನ್ನ ಸರಿಯಪ್ಪ ನಾನು ಇಂಥ ದೊಡ್ಡ ಸಂಸ್ಥೆ ನಾನು ಮಾಡೋದಿಲ್ಲ ಇಂಡಿವಿಜುವಲ್ ಆಗಿ ಇರ್ತೀನಿ ಅಂದ್ರೆ ನಿನ್ ಬಿಸ್ನೆಸ್ ಜಾಸ್ತಿ ಇಟ್ಕೊಳಲ್ಲಪ್ಪ ಏನಾಗ್ಬೇಕು ನೀನು ಶಟ್ಡೌನ್ ಮಾಡ್ಕೊಂಡು ಮನೆಗೆ ಆಗ್ಬೇಕು ಓಕೆ ಅದಕ್ಕೆ ಮಾಡೋ ಇಲ್ಲ ಏನು ಮಾಡೋ ಡೂ ಆರ್ ಡೈ ಸಿಚುವೇಶನ್ ಮಾಡ್ಲೇಬೇಕಾಗಿರೋ ಸಂಗತಿಗಳೇನಿದೆ ಬಂದ್ಬಿಡಿದೆ ಅಂತ ಹೇಳ್ತಾರೆ ಆಮ್ ನೆಕ್ಸ್ಟ್ ಬರ್ತಾರೆ இப்படிப்பட்டதான புதிய நிலைமைகள் நிலவ ஆரம்பித்த காலமும் முதல் பெரிய வியாபாரங்களில் முன்னால் சிறு சிறு வியாபாரங்கள் மறைய துவங்கிவிட்டன ஆனால் மக்களுடைய கவனத்தை கவரும்படியாக இந்த நடவடிக்கைகள் மிகுந்த தீவிரமாய் இருக்கவில்லை ஆனால் நாளாக நாளாக அவைகள் கவனத்தை கவர ஆரம்பித்தன இவைகளை நாசத்தால் அழிந்துவிடக்கூடிய சுதந்திரமான போட்டி முறைமைகளின் முக்கிய அம்சங்களாகிய சிறிய வியாபார நிறுவனங்களின் கூட்டங்களுக்கு எதிராக கடந்த 20 வருடங்களாய் பெரிய கூட்டு நிறுவனங்கள் அவைகளை கூண்டோடு அழித்துவிடும் ஒரு யுத்தத்தை தொடர்ந்து நடத்தி வருகின்றன வியாபாரத்தில் தனிநபர்கள் முதலீடு செய்யும் கொள்கைகளை நாம் கைவிட்டு விட முடியுமா என்று பொருளாதார நிறுவனர்கள் விவேகத்துடன் வாதிட்டுக் கொண்டிருக்கும் போதே இந்த கொள்கைகள் கடந்து போய் ಚರಿತ್ರೆಗಳಾಗಿ ಬಿಟ್ಟಿದೆ ಅದ್ಕೆ ನೋಡ್ಬೇಕ್ರೆ ಈ ತರ ದೊಡ್ಡ ದೊಡ್ಡ ಇದು ಬಂದಿರೋದು ಏನಾಗಿದೆ ಅಂದ್ರೆ
ಚಿಕ್ಕ ಚಿಕ್ಕ ಬಿಸ್ನೆಸ್ ಏನಾಗ್ಬಿಡಿದೆ ಅಲ್ಲ ಎಲ್ಲ ಹೊಟ್ಟಾಗ್ಬಿಡಿದೆ ಅಂತ ಹೇಳ್ತಾರೆ. ಹೆಂಗೆ ಅಂತಂದ್ರೆ ಅದು ಹೇಳ್ತಾರೆ ಇದೆಲ್ಲ ಹೆಂಗಿದೆ ಅಂದ್ರೆ ರಕ್ತದಲ್ಲಿ ಆರ್ ಬಿ ಸಿ ತರ ಅಂತ ಅಂತಾರೆ. ಯಾವ್ದಾದ್ರು ಚಿಕ್ಕ ಚಿಕ್ಕ ಬಿಸ್ನೆಸ್ ಇರ ರಕ್ತದಲ್ಲಿ ಇರುತ್ತೆ ಆರ್ ಬಿ ಸಿ ತರ, ಈ ಆರ್ ಬಿ ಸಿಗಳನ್ನ ಕೊಂದು ಬಿಟ್ರೆ ಆಯ್ತದೆ ಕಂಪ್ಲೀಟ್ ಆಗಿ ಆ ವ್ಯಕ್ತಿನೇ ಸತ್ತೋಗ್ಬಿಡ್ತಾನೆ, ಎಕಾನಮಿನೇ ಏನಾಗ್ಬಿಡ್ತಾರೆ ಡಿಸ್ಟ್ರಾಯ್ ಆಗ್ಬಿಡ್ತಾರೆ. ಅದು ನೋಡ್ಬೇಕಾದ್ರೆ ಇದು ವೆರಿ ಡೇಂಜರಸ್ ಸಿಚುವೇಶನ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಲ್ವರ. ಅದಕ್ಕೆ ಇನ್ನೊಂದ್ ಕಡೆ ಹೇಳ್ಬೇಕಾದ್ರೆ ಬಿಡ್ತಾರೆ ಅಸಲ್ ಹೇಳ್ತಾರೆ ಕಾಂಪಿಟೇಷನ್ ಏನಂದ್ರೆ ದೊಡ್ಡ ದೊಡ್ಡ ಪ್ರಾವಿಷನ್ ಸ್ಟೋರ್ಗಳು ಬಂದಿರೋದ್ರಿಂದ, ಚೈನ್ ಸ್ಟೋರ್ಗಳು ಬಂದಿರೋದ್ರಿಂದ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡೋದಕ್ಕೆ ಏನಾಗ್ಬಿಡುತ್ತ ಎಲ್ಲ ಭಯಂಕರ ಏಟ್. ಅದರ ಮಾರ್ಕೆಟ್ ನೋಡ್ಬೇಕಾದ್ರೆ ಏನ್ರಿ ಯಾರೋ ಕೆಲವು ಜನ ಮಾತ್ರ ಮಾಡ್ತಾರೆ ಮಾರ್ಕೆಟ್ಗೆ ಹೋಗ್ತಾರೆ ತರದಿಗೆ ಹೊರತು ಯಾರೇನ್ ಮಾಡೋದಿಲ್ಲ ಮಾರ್ಕೆಟ್ಗಳಿಗೆ. ಅದರ ಶಾಪಿಂಗ್ ಮಾಲ್ ಡಿಸ್ಕೌಂಟ್ ಅದು ಇದು ಅಂತ ಏನ್ ಮಾಡ್ತಾರೆ ಕೊಡೋದ್ರೆ ಜನಗಳು ಎಲ್ಲಿ ಹೋಗ್ತಾರೆ ಮಾಲ್ಗಳಿಗೆ ಹೋಗ್ತಾರೆ. ಯಾಕಂದ್ರೆ ಅವನೇನ್ ಮಾಡ್ತಾನೆ ಪರ್ಚೇಸ್ ಮಾಡೋ ಡೈರೆಕ್ಟ್ ಆಗಿ ಏನ್ರಿ ಅಲ್ಲಿ ಫ್ಯಾಕ್ಟ್ರಿನ ಪರ್ಚೇಸ್ ಮಾಡ್ತಾನೆ. ಅಂದ್ರೆ ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿನ ಪರ್ಚೇಸ್ ಮಾಡೋದ್ರಿಂದ ಆ ಹೋಲ್ಸೇಲರ್ಗೆ ಆ ಡೀಲರ್ಗೆ ಅಂತ ಫುಲ್ ಮಾರ್ಜಿನ್ ಯಾರು ಕೊಡ್ತಾನೆ ಕ್ಲೀನ್ ಆಗುನು ಕಸ್ಟಮರ್ಸ್ಗೆ ಕೊಟ್ಬಿಡ್ತಾನೆ. ಡಿಸ್ಕೌಂಟ್ ಕೊಟ್ಟ ಕಸ್ಟಮರ್ ಏನ್ ಮಾಡ್ತಾರೆ ಬನ್ನಿ 5 ಲೀಟರ್ ಎಣ್ಣೆ ನಿಮ್ಗೆ 400 ರೂಪಾಯಿ ಕೊಡ್ತೀನಿ, ಇಲ್ಲ ಹೋದ್ರೆ ಸರ್ 420 ನಮ್ಗೆ ಬರ್ತದೆ ಸರ್ ನಾನು ಹಿಂಗೆ ಕೊಡ್ಲಿ ಸರ್ ಅಂದ್ರೆ ನಾವೇನ್ ಮಾಡ್ತೀರಿ 20 ರೂಪಾಯಿ ಉಳಿತಾರೆ ನಾವೇನ್ ಮಾಡ್ತೀರಿ 20 ರೂಪಾಯಿ ಬಸ್ ಚಾರ್ಜ್ ಆಟೋ ಚಾರ್ಜ್ ಪೆಟ್ರೋಲ್ ಚಾರ್ಜ್ ಹಾಕೊಂಡು ಅಲ್ಲಿಗೆ ಹೋಯ್ತೀರಿ ಹೌದಾ ಇಲ್ವಾ. ಇದು ಸೈಕಾಲಜಿ. ಇದಕ್ಕೆ ನೋಡ್ಬೇಕು ಏನಾಗಿದ್ರೆ ಈ ತರ ಬಿಗ್ ಬಿಗ್ ಆರ್ಗನೈಸೇಷನ್ ಬಂದಿರೋದ್ರಿಂದ ಏನಾಗಿದೆ ಚಿಕ್ಕ ಚಿಕ್ಕ ಬಿಸ್ನೆಸ್ ಏನಾಗ್ಬಿಡ್ತೀವಿ ಕ್ಲೀನಿಗೆ ಶಟ್ಡೌನ್. ಅದರ ಒಂದ್ ಕಾಲದಲ್ಲಿ ಟೇಲರ್ಗಳಿದ್ರು ಅದರ ಬಟ್ಟೆ ಸ್ಟಿಚ್ ಮಾಡಕ್ಕೆ ಎಲ್ಲರೂ ಬಟ್ಟೆ ತಗೊಂಡು ಕಟ್ ಪೀಸ್ ತಗೊಂಡು ಸ್ಟಿಚ್ ಮಾಡಿದ್ರು. ಇವಾಗ ಏನಾಗಿದೆ ಟೇಲರ್ ಅಂಗಡಿಗಳು ಇವರಪ್ಪ ಏನ ಲೇಡೀಸ್ ಇರ್ಬೇಕನ ಜೆಂಟ್ಸ್ ಗಳಂತ ದೇವ್ರ ಗತಿ ಅಲ್ಲ ಲೇಡೀಸ್ ಇದೆ ಬಿಡ್ರಿ ಅಂತ ಅದ್ ಯಾವತ್ತು ಇರ್ತಾರೆ ಏನ್ ಮಾಡಕ್ಕಾಗಲ್ಲ. ಜೆಂಟ್ಸ್ ಗಳಿಗೇನಂತೆ ರೆಡಿಮೇಡೆ ಅಲ್ಲ ಸೊಂಟ ಲೂಸ್ ಇತ್ತಂದ್ರೆ ಬೆಲ್ಟ್ ಹಾಕೊಂಡು ಹೋಗಪ್ಪ ಆತರ ಆತರ ಏನಾಗಿದೆ ಇವತ್ತು ಟ್ರೆಂಡ್ ಏನಾಗ್ಬಿಡಿದೆ. ಯಾಕಂದ್ರೆ ಹೊಲ್ಸೋದಿಕ್ಕಿಂತ ಚೀಪ್ ಯಾವ್ದು ರೆಡಿಮೇಡ್ ನೋಡಿ ಆತರ. ನೆಕ್ಸ್ಟ್ ಅಮರೋದಿ ಮಿಗಪೆರಿಯ ಮುದಟಿಲಾಕಪಟ್ಟಾಗಲಿಯೇ தற்போது வியாபார உலகத்தில் தனிநபருக்கு வியாபாரம் செய்ய இயலாத காரியமாக இருக்கிறது. ஆனால் அதே சமயத்தில் சிறு வியாபாரிகளை அளித்த கூட்டத்தில் முதலீட்டுக்கான திறமைகள் அதே விதத்தில் அதிகரித்து வருகிறது. தங்களுக்குள்ளே ஒருவருக்கொருவர் நிபந்தனைகளை விதித்துக் கொள்வதற்கான அவசியத்தினால் தங்களை அளித்த அரக்கர்களை அது கட்டுப்படுத்தி வருகிறது. வரும் சந்ததி போரை கைவிட வேண்டும், ஏனெனில் பரஸ்பர சர்வ சர்வநாசத்துக்கும் அச்சுறுத்தலனை அளிக்கும் அளவுக்கான அவர்களது தரங்கள் அத்தனை அழிவுக்குரியதாய் ஆகிவிட்டது. ஆகவே முதலீட்டு நிறுவனங்கள் எண்ணிக்கையிலும் சக்தியிலும் அதிகரிப்பது தங்களது சுய சுய பாதுகாப்பிற்காக போட்டியை குறைத்துக் கொள்ள வேண்டிய கட்டாயத்தில் இருப்பதை நவீன வியாபார உலகம் உணர்கிறது. ಸರಿ ಹೇಳ್ತಾ ಅಂದ್ರೆ ಸೊ ದ ಮಾಡರ್ನ್ ಬಿಸ್ನೆಸ್ ವರ್ಲ್ಡ್ ಫೈನ್ಸ್ ದ ಇನ್ಕ್ರೀಸ್ ಇನ್ ಸೈಜ್ ಅಂಡ್ ಪವರ್ಸ್ ಆಫ್ ದ ಆರ್ಗನೈಸೇಷನ್ ಆಫ್ ಕ್ಯಾಪಿಟಲ್ ಡಿಮ್ಯಾಂಡ್ಸ್ ಅ ಸಪರೇಷನ್ ಆಫ್ ಕಾಂಪಿಟೇಷನ್ ಬಿಟ್ವೀನ್ ದೆಮ್ ಫಾರ್ ದ ಸೇಕ್ ಆಫ್ ಸೆಲ್ಫ್ ಪ್ರಿಸರ್ವೇಷನ್. ಅಂದ್ರೆ ಹೇಳ್ತಾ ಅಂದ್ರೆ ದೊಡ್ಡ ದೊಡ್ಡ ಈ ತರ ಸಂಸ್ಥೆ ಉಂಟಾಗಿದೆ ಏನಾಗ್ತದೆ ನೆಕ್ಸ್ಟ್ ಕಾಂಪಿಟೇಷನ್ ಏನಾಗ್ತದೆ ಬರ್ತಾ ಬರ್ತಾ ಅವಾಗ ಇಲ್ಲ ಏನಂತಾರೆ ಇಟ್ ವಿಲ್ ಇಟ್ ವಿಲ್ ರೆಡ್ಯೂಸ್ ಡೌನ್ ಅಂತ ಹೇಳ್ತಾರೆ. ಏನಕ್ಕೆ ರೆಡ್ಯೂಸ್ ಡೌನ್ ಆಗ್ಬಿಡ್ತಾ ಅಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳಾಗ್ಬಿಟ್ರೆ ಆ ಕಂಪನಿಗಳು ತಿರ್ಗಿ ಅನ್ನಬೇಕು ಅದು ಅದು ಉಳಿಬೇಕಲ್ವಾ. ಅವಾಗ ಏನ್ ಮಾಡ್ತಾರೆ ಕಾಂಪಿಟೇಷನ್ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಏನ್ ಮಾಡ್ತಾರೆ ಫಿಕ್ಸ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ಹೋದ್ರೆ ಅಂತ ಒಂದೇ ಒಂದೇ ಫಿಕ್ಸ್ಡ್ ಪ್ರೈಸ್ ಇರೋದ್ರಿಂದ ಅವಾಗ ಏನ್ ಮಾಡ್ತಾನೆ ಖರೀದಿಸೋನು ಇಲ್ಲಿ ಬಿಟ್ರೆ ಅಯ್ಯೋ ಬಿಡಪ್ಪ ಇಲ್ಲ ನಿನ್ನಬ್ಬ ಕೊಡ್ತಾನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ತರಕಾರಿ ಅಂಗಡಿಯಲ್ಲಿ. ಈರುಳ್ಳಿ ಎಷ್ಟು 10 ರೂಪಾಯಿನ ಅದೇ ಅವ್ನು 100 ರೂಪಾಯಿ ಕೊಡ್ತಾನೆ ಅಂತಂದ್ರೆ ನಾವೇನ್ ಮಾಡ್ತೀರಿ 10 ರೂಪಾಯಿಗೆ ಎಲ್ಲಿ ಕೊಡ್ತಾರೆ ನಾವೇನ್ ಮಾಡ್ತೀರಿ ಅದರ ಪ್ರೈಸ್ ಎಲ್ಲಿ ಕಮ್ಮಿ ಕೊಡ್ತಾರೆ ನಾವೇನ್ ಮಾಡ್ತೀರಿ ಅಲ್ಲಿ. ಆದ್ರೆ ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳು ಎಲ್ಲ ಒಂದೇ ಫಿಕ್ಸ್ ಪ್ರೈಸ್ ಮಾಡ್ಬಿಟ್ರೆ ಅವಾಗ ನಾವೆಲ್ಲ ಹೋಗ್ತೀರಿ. ಅದಕ್ಕೆ ಹೇಳ್ತಾರೆ ಇದು ಏನಂತಂದ್ರೆ ಕಾಂಪಿಟೇಷನ್ ಆಗ್ತದೆ ಇವ್ ಬರ್ತಾ ಬರ್ತಾ ಕಮ್ಮಿ ಆಗೋ ಸಾಧ್ಯತೆಗಳಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಮೇಲೆ ಓದಿ கூட்டுறவு என்ற கொள்கை மிகப்பெரிய வியாபார நிறுவனங்கள் முதல் முதலில் பயன்படுத்திய போது மற்ற குழுவினர் எல்லாம் உடனடியாகவோ அல்லது கொஞ்ச காலம் கழித்தோ இதையே கடைபிடித்தனர் இல்லாவிடில் அறிந்தனர். தனிநபரை காட்டிலும் நகராட்சி அதிக வலிமுடையதாக இருந்தது போல கூட்டுறவு ஸ்தாபனங்கள் நகராட்சியை நீங்கிவிட்டன. ஹேள்தர யாவ தர இண்டிவிஜுவல் பிசினஸ் கிந்த கார்பரேஷன் அது எங்கித்தோ ஸ்ட்ராங் ஆகித்தோ ಇದಕ್ಕಿಂತ ಇನ್ನೊಂದು ಸ್ಟ್ರಾಂಗ್ ಆಗಿದೆ ಅಂತ ಇಂಗ್ಲಿಷ್ ಹೇಳ್ತಾರೆ ಸಿಂಡಿಕೇಟ್ ಅಂತ ಹೇಳ್ತಾರೆ. ಸಿಂಡಿಕೇಟ್ ಅಂತಂದ್ರೆ ಗ್ರೂಪ್ ಆಫ್ ಕಂಪನೀಸ್. ನಾವೇನ್ ನೋಡಿದಿವಾಗ ಇಂಡಿವಿಜುವಲ್ಸ್ ಎಲ್ಲ ಸೇರ್ಬಿಟ್ಟು ಒಂದು ಕಂಪನಿನ ಮಾಡೋದಕ್ಕೆ ಪ್ರೈವೇಟ್ ಕಂಪನಿ ಅದರ ಎಲ್ಲಾ ಗ್ರೂಪ್ ಆಫ್ ಪ್ರೈವೇಟ್ ಕಂಪನಿಗಳು ಸೇರ್ಬಿಟ್ಟು ಅವ್ರು ಮಾಡೋದು ಏನಂತಾರೆ ಸಿಂಡಿಕೇಟ್ ಅಂತ ಹೇಳ್ತಾರೆ. ಅದರ ಉದಾಹರಣೆ ಹೇಳ್ಬೇಕಾದ್ರೆ ಇವಾಗ ನಾವು ಈ HDFC ಬ್ಯಾಂಕ್ ಅನ್ನು ನೋಡಿರ್ಬೋದು. ಅದರ HDFC ಬ್ಯಾಂಕ್ ಆಕ್ಚುಲಿ ಬಿಟ್ಟು ಒಂದು ಪ್ರೈವೇಟೈಸ್ ಬ್ಯಾಂಕ್ ಅದು ಅದರ ಅದೇ ತರ ಏನ್ರಿ ಈ ಮೇರು ಕಾರ್ ನೋಡಿದಿರಾ ಮೇರು ಕಾರ ಏರ್ಪೋರ್ಟ್ ಬರ್ತದಲ್ಲ ಗ್ರೀನ್ ಕಾರ್ ಅಂದ್ರೆ ಅದು ಆ ತರ ಇನ್ನೊಂದು 4-5 ಕಂಪನೀಸ್ಗಳನ್ನ ಯಾರು ಮಾಡಿದ್ರು ಅಂದ್ರೆ ಆಕ್ಚುಲಿ ಒಂದು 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 ಇನ್ವೆಸ್ಟರ್ ಇದಿದೆ ಸೆಕ್ಟರ್ ಇದೆ ಏನಂತಂದ್ರೆ
IVF ಅಂತಿದೆ ಅಲ್ವಾ ಇಂಡಿಯಾ ವ್ಯಾಲ್ಯೂ ಫಂಡ್ ಅಂತ ಅಂದ್ಬಿಟ್ಟು ಈ ಇಂಡಿಯಾ ವ್ಯಾಲ್ಯೂ ಫಂಡ್ ಅಂತ ಅಂದ್ಬಿಟ್ಟು ಏನು ಮಾಡೋದು ಅಂದ್ರೆ ಈ ತರ ಒಂದು 4-5 ಕಂಪನಿಗಳು ಏನು ಮಾಡೋರು ಇವಾಗ ಸೆಟಪ್ ಮಾಡಿ ಡೆವಲಪ್ ಮಾಡಿರೋದು ಯಾರು ಅಂದ್ರೆ ಈ ಇಂಡಿಯಾ ವ್ಯಾಲ್ಯೂ ಫಂಡ್ ಅಂತ ಅಂದ್ಬಿಟ್ಟು ಅದರ ಸೊ ಈ ರೀತಿ ಏನ್ ಹೇಳ್ತಾರೆ ಬಿಡ್ತಾರೆ ಅಸಲ್ ಅಂತಂದ್ರೆ ಸಾರಿ ಬಿಷಪ್ ಏನ್ ಹೇಳ್ತಂದ್ರೆ ಯಾವ ತರ ಒಂದು ಪ್ರೈವೇಟ್ ಕಂಪನಿಗಳು ಇವ್ರನ್ನ ಸಪ್ರೆಸ್ ಮಾಡಿ ಫುಲ್ ಇದ್ ಮಾಡ್ಬಿಡ್ತಾ ಇದನ್ನ ಸಪ್ರೆಸ್ ಮಾಡಕ್ಕೆ ಏನಾದ್ರು ಇನ್ನೊಂದು ಜೈಂಟ್ ಉಟ್ಕೊಂಡವ್ರೆ ಅದು ಯಾರು ಅಂತಂದ್ರೆ ಸಿಂಡಿಕೇಟ್ಸ್ ಅಂದ್ರೆ ಗ್ರೂಪ್ ಆಫ್ ಕಂಪನಿ ಸೆಪ್ಟ್ ಮಾಡೋದು ಅವ್ರು ಮಲ್ಟಿ ನ್ಯಾಷನಲ್ ಕಂಪನಿ ಅಂತ ಹೇಳ್ತಾರಲ್ಲ ಅವು ಅಂತ ಹೇಳ್ತಾರೆ ಅದ್ರ ಬಗ್ಗೆ ಓದನ ಓದ್ಬಿಡಿಂತೀನಿ ನೋಡ್ರ ಅದಕ್ಕೆ ಗವರ್ಮೆಂಟ್ ಏನ್ ಮಾಡಕತ್ತದೆ ಏನ ಮಾಡಕಲ್ಲ ಉಂಗ್ಲಿ ಕ್ಯಾನ್ ಚೆಕ್ ಅಂತ ಹೇಳ್ತಾರೆ ಅಷ್ಟೇ ಅದೇ ಹೇಳ್ತಾರೆ ಅಂದ್ರೆ ಎಕನಾಮಿಕಲ್ ಎವಲ್ಯೂಷನ್ ಕ್ಯಾನ್ ಪ್ರೊಡ್ಯೂಸ್ ನಥಿಂಗ್ ಮೋರ್ ದನ್ ಎಡಿಸ್ ಇನ್ ಎ ಕರೆಂಟ್ ವಿಚ್ ಕ್ಯಾನ್ ನಥಿಂಗ್ ವಿಚ್ ನಥಿಂಗ್ ಕ್ಯಾನ್ ಚೆಕ್ ಅಂತ ಹೇಳ್ತಾರೆ ಆಮೇಲೆ மாபெரும் வணிக கூட்டுறவு ஸ்தாபனங்கள் ஒரு சில வெற்றியின் அம்சங்களினால் 15 வருட காலத்துக்குள் ஒரு முழுமையை பெற்றுவிடும் என்பதே நிச்சயம் அதே ஹேள்தார் ಅಂತಂದ್ರೆ ಅದೊಂದು ಎಕ್ಸಾಂಪಲ್ ಕೊಟ್ಟೋಣಿತ್ತೀನಿ ಈ ಬಿಸ್ನೆಸ್ ಒಂದ್ ಕಾಲದಲ್ಲಿ ಹೆಂಗಿತ್ತು ಅಂತಂದ್ರೆ ಏನ್ರಿ ಸಮುದ್ರದಲ್ಲಿ ಮೀಡಿ ಅಂತ ಮನುಷ್ಯನಿಗೆ ಕಂಪೇರ್ ಮಾಡ್ತಾ ಇದ್ರ ಒಂದ್ ಕಾಲದಲ್ಲಿ ಹೆಂಗಿತ್ತು ಅಂದ್ರೆ ಮನುಷ್ಯ ಧೈರ್ಯವಾಗಿ ಹೋಗಿ ಮಾಡ್ಬೋದಂತೆ ಹೋಗಿ ಮೀನು ಎಂತ ಫುಲ್ ಎತ್ಕೊಂಡ್ ಬರ್ಬೋದಿತ್ತು ಮನೆಯವ್ರಿಗೆಲ್ಲ ಎಂತ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ತರ ಅವನು ಏನ್ ಮಾಡ್ಬೋದಂತೆ ಇರ್ಬೋದಾಗಿತ್ತಂತೆ ಅಂದ್ರೆ ಅಷ್ಟು ಏನಾಯ್ತಂತೆ ಒಂದು ಫೀಲ್ಡ್ ಇತ್ತು ಅಂದ್ರೆ ಸಮುದ್ರ ಈ ಒಂದು ಬಿಸ್ನೆಸ್ ಹೆಂಗಿತ್ತು ಅಂದ್ರೆ ದೊಡ್ಡ ಸಮುದ್ರ ತರ ಇತ್ತಂತೆ ಚೆನ್ನಾಗಿ ಹೋಗಿ ಧೈರ್ಯವಾಗಿ ಹೋಗಿರೋ ಮನುಷ್ಯ ಚೆನ್ನಾಗಿ ಮಾಡೋ ಸಂಪಾದನೆ ಮಾಡ್ಕೊಂಡು ಬರ್ಬೇಕಾಯ್ತು ಇವಾಗ ಹಿಂಗಾಗ್ಬಿಟ್ಟಿದೆ ಅಂತಂದ್ರೆ ಅದೇ ಸಮುದ್ರ ಅಂತೆ ಅರೆ ಸಮುದ್ರದಲ್ಲಿ ಮೀನು ಹಿಡಿಕೆನೇ ಇದೆಲ್ಲ ಆಯ್ತಲ್ಲ ಮೀನು ಹಿಡಿದ ಹೆಂಗಿರ್ತಾರೆ ಅಂತಂದ್ರೆ ಇಟ್ ಈಸ್ ಲೈಕ್ ಫಿಶಿಂಗ್ ಇನ್ ಎ ಪಾಂಡ್ ಆಫ್ ಎ ಸಿಂಡಿಕೇಟ್ ಅಂತ ಹೇಳ್ತಾರೆ ದೊಡ್ಡ ಸಮುದ್ರನೇ ಆ ಸಮುದ್ರ ಹೆಂಗಿದೆ ಅಂತಂದ್ರೆ ಅದು ಯಾರ್ದಪ್ಪ ಸಮುದ್ರ ಅಂತಂದ್ರೆ ಏನ್ರಿ ದೊಡ್ಡ ಒಂದು ಕಾರ್ಪೊರೇಷನ್ ಇದೆಲ್ಲ ಮಲ್ಟಿ ನ್ಯಾಷನಲ್ ಕಂಪನಿ ಇದೆ ಅಂದ್ರೆ ಒಂದು ಚಿಕ್ಕದು ಒಂದು ಕೊಳತಾ ಇದೆ ಅದ್ರಲ್ಲಿ ಮೀನು ಇದೆಯಾ ಅಂದ್ರೆ ಮೀನೆಲ್ಲ ಯಾರು ತಿನ್ಕೊಂಡ್ಬಿಟ್ಟಾರೆ ನೀ ದೊಡ್ಡ ತಿಮ್ಮಲ ತಿನ್ಕೊಂಡ್ಬಿಟ್ಟಿದೆ ನಮ್ಗೇನಿಲ್ಲ ಮೀನೆ ಸಮುದ್ರ ಮಾತ್ರ ಇದೆ ಹೊರತು ಏನಿಲ್ಲ ಅದಲ್ಲಿ ಅದೇ ಮೀನಿಂಗ್ ಬೆನಿಫಿಟ್ ಏನಿಲ್ಲ ಇಂಡಿವಿಜುವಲ್ಸ್ಗೆ ಮತ್ತೆ ಅದಕ್ಕೆ ಹೇಳ್ತಾರೆ ಜಸ್ಟ್ ಇನ್ ಮ್ಯಾಟರ್ ಆಫ್ 15 ಇಸ್ ಅಂಡರ್ ಎ ಫ್ಯೂ ಸ್ಕೋರ್ಸ್ ಗ್ರೇಟ್ ಸಿಂಡಿಕೇಟ್ ಇಸ್ ಲೈಕ್ ಟು ಕಂಪ್ಲೀಟ್ ವಿತಿನ್ 15 ಇಯರ್ಸ್ ಅಂದ್ರೇನು ಆ ಕಾಲದಲ್ಲಿ ಹೇಳ್ತಾರೆ ಬ್ರದರ್ ಇವ್ರು ಹೇಳ್ಬೇಕಂತ ಹೇಳ್ತಾರೆ ಬಿಷಪ್ ಅವರು ಕೇವಲ 15 ವರ್ಷದಲ್ಲಿ ಏನಾಗ್ತದೆ ಒಂದು ಸಿಂಡಿಕೇಟ್ಗಳು ತುಂಬ ಬೆಳೆದ್ಬಿಡ್ತಾರೆ ಅಂತ ಹೇಳ್ತಾರೆ ಅಲ್ದ್ರ ಇವಾಗ ಆಡಿ ನಾವೇನ್ ನೋಡ್ಬೋದು ಲೋಕದಲ್ಲೆಲ್ಲ ಸಿಕ್ಕಾಪಟ್ಟೆ ಬೆಳೆದಿದ್ರೆ ನಾವು ನೋಡ್ಬೋದು ಅದ್ರ ಅದಕ್ಕೆ ಒಂದು ಕಂಪನಿ ಬಿಟ್ಟು ಇನ್ನೊಂದು ಕಂಪನಿ ಏನ್ ಮಾಡ್ತಾರೆ ಮರ್ಜ್ ಮಾಡ್ತಾ ಇರೋದು ಅದರ ಇವೆಲ್ಲ ಏನ್ರಿ ಅಂದ್ರೆ ಇವೆಲ್ಲ ಬಂದ್ಬಿಟ್ಟು ಏನ್ರಿ ಒಂದು ಒಂದು ನಮ್ಗೆ ಒಂದು ಸೈನ್ಸ್ ಅದರ ಅದಕ್ಕೆ ಏನಾಗ್ತಾರೆ ದೊಡ್ಡ ದೊಡ್ಡ ಕಂಪನಿಗಳು ಒಟ್ಟಿಗೆ ಸೇರ್ತಾ ಇರೋದು ಅದರ ಇದೊಂದು ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದ್ಬಿಡಿ ಹೇಳ್ತೀನಿ ಅದು ಜನಗುಡಿಯ ಕೈಯಲ್ಲಿರುವ நாட்டின் தொழிற்சாலைகளின் நிர்வாகத்தை எடுத்து அதை சில சிறப்பான டிரஸ்டுகளின் நிர்வாகத்துக்குள் கொண்டு வருவதற்காக நிச்சயமாய் மிக முக்கியமாக சமூக பின் விளைவுகள் இல்லாமல் இருக்க முடியாது அதுவும் இப்படிப்பட்ட விளைவுகள் நடுத்தர வர்க்கத்தின் மீது அசாதாரணமாய் இருக்கும் ஏழைகளுக்கும் படிக்காதவர்களுக்கும் இது ஒரு பிரச்சனையாக இனி இருக்காது அவர்கள் வேலையை அவர்கள் செய்ய வேண்டும் ஆனால் படித்தவர்களுக்கும் வசதி படித்தவர்களுக்கும் பிரச்சனை ஏனெனில் வியாபாரம் செய்யவும் முதலீடு செய்யவும் வியாபாரத்தை கண்டுபிடிக்க வேண்டும் அதிகம் ஹேள்தாரே இது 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 யாருக்கு முக்கியவாக எஃபெக்ட் ஆகுது அந்த ஃபஸ்ட்டு ಮಿಡಲ್ ಕ್ಲಾಸ್ಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳ್ತಾರೆ ನೆಕ್ಸ್ಟು ಬಡವರಿಗೆ ಮತ್ತು ಅನ್ಎಜುಕೇಟೆಡ್ಗೆ ಇದಾಗ್ತಾರೆ ಅಂತಂದರೆ ಅವ್ರಿಗೇನು ಜಾಸ್ತಿ ಆಗಲ್ಲ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಒಪ್ಪಂಟವರು ಇನ್ನು ಯಾರಿಗೆ ಎಫೆಕ್ಟ್ ಆಗ್ತದೆ ಅಂದರೆ ಯಾರು ತುಂಬ ಎಜುಕೇಟೆಡು ಏನ್ರಿ ಈ ಬಿಸ್ನೆಸ್ಸಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರಿಗೇನು ಮಾಡಬೇಕು ಅಂದರೆ ಇದೇ ಬಿಸ್ನೆಸ್ನ ಜಾಸ್ತಿ ಇದನ್ನ ಮಾಡೋಕ್ಕಾಗಲ್ಲ ನಾಡೋಕ್ಕಾಗಲ್ಲ ಅವಾಗೇನು ಮಾಡೋಕೆ ಬೇರೆ ಬಿಸ್ನೆಸ್ ಆಲ್ಟರ್ನೇಟ್ಗಳು ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ ಆಮೇಲೆ மூடப்படுகிறது இந்த கஷ்டம் தொடர்ந்து அதிகரிக்கும் நடுத்தர வர்க்க வியாபார வகுப்பினர்கள் பாமரர்களாக மாறி வருகின்றனர் தற்போது குறிப்பிட்ட வழியில் தொழிற்சாலைகள் நடத்தப்படும் வாயில் அதன் இறுதி முடிவை முன்குறித்து குறிப்பது அவ்வளவு கடினம் அல்ல முடிவாக இன்னும் குறுகிய காலத்துக்குள்ளே வியக்கத்தக்க அளவிற்கு சொத்துக்களுடைய ஒரு 100 குடும்பங்கள் ஒருபுறம் மறுபுறத்தில் தங்களது ஜீவனத்துக்காக தொழில் மீது சார்ந்திருக்கும் சம உரிமை இழந்து பணியாளர்கள் என்ற நிலைமைக்கு அதற்கு கீழாகவும் தள்ளப்பட்டு
பெருந்திரளான உழைப்பாளிகளான ஆணும் பெண்ணும் தங்களுடைய நிலைமையை உயர்த்திக் கொள்ள எந்தவித நம்பிக்கையும் அறவே இல்லாமல் வருடத்திற்கு வருடம் நம்பிக்கையற்ற நிலையில் அடிமத்தனத்துக்குள்ளாய் முழுகிக் கொண்டிருக்கும் மற்றொரு கூட்டம் என்று சமுதாயம் இரண்டு பிரிவுகளாக பிரிந்துவிடும். இதுவும் மிக மனதுக்கு ரம்மியமான ஒரு சூழல் அல்ல. ஆனால் இது வணிக கூட்டுறவு முறையினால் சமுதாய பின்விளைவுகளை மிகைப்படுத்திய கூறும் கூற்றுமல்ல என்று நான் உறுதியாக கூறுகிறேன். அவர் ஏன் ஃபர்மா எழுத்தாரு, ಈ ಒಂದು ಏನಂತಾರೆ ಈ ಒಂದು ಬಿಸ್ನೆಸ್ ಟ್ರೆಂಡ್ ಏನಾಗ್ತದೆ ಅಂದರೆ ಲೋಕದಲ್ಲಿ ಸೊಸೈಟಿಯಲ್ಲಿ ಏನ್ರಿ ಎರಡು ಭಾಗ ಆಗ್ಬಿಡ್ತಾರೆ, ಡಿವಿಷನ್ಸ್ ಆಗ್ಬಿಡ್ತಾರೆ. ಏನಂತಂದರೆ ಪಾಪ ಏನಂತಾರೆ ವೆಲ್ ಟು ಡು ಆ ಫ್ಯಾಮಿಲೀಸ್ ಅಂದರೆ ಏನಂತ ಅದು ಸ್ವಲ್ಪ ಮಾತ್ರ ಇರೋಂಥ ದೊಡ್ಡ ದೊಡ್ಡ ಶ್ರೀಮಂತರು ಒಂದು ಕಡೆ ಆಗ್ಬಿಡ್ತಾರೆ, ಮಿಕ್ಕಿದ್ದೇನ್ರಿ ಕೆಲಸ ಮಾಡೋರು ಅದು ಕೆಲಸ ಇಲ್ದಿರೋಂಥ ಒಂದು ಗ್ರೂಪ್ ಏನಾಗ್ಬಿಡ್ತಾರೆ, ಫುಲ್ಲು ಫುಲ್ ಒಂದು ಕಡೆ ಬಂದ್ಬಿಡ್ತಾನ್ಬಿಟ್ಟು ಈ ಥರ ಒಂದು ಎರಡು ಡಿವಿಷನ್ಸ್ ಆಗೋದು. ಇದು ಏನಂದ್ರೆ ಇದು ಸಮಾಜಕ್ಕೆ ಒಳ್ಳೇದಲ್ಲ, ಆದರೆ ಇದು ಡೆಫಿನೆಟ್ಗೆ ಏನಾಗ್ತದೆ ಇದಾಗ್ತದೆ ಅಂತಂದು ಹೇಳ್ತಾರೆ. ಇದಕ್ಕೆ ಬ್ರದರ್ ಅಸಲ್ ಏನು ಹೇಳ್ತಾರೆ ಓದಿ, ಹಾಂ ಲಾಸ್ಟ್ ಲೈನ್ ಅದೇ ಬೆಲಮಿ ಅಂತ ಹೇಳ್ತಾರೆ. ನ್ಯಾಷನಲಿಸಂ ಆಸ್ ದ ಕ್ಯೂರ್ ಫಾರ್ ಆಲ್ ದಿ ಸಿವಿಲ್ಸ್ ಅಂತ ಹೇಳ್ತಾರೆ. ಅಂದ್ರೆ ಏನು ನ್ಯಾಷನಲಿಸಂ ಅಂತಂದ್ರೆ ಎಲ್ಲಾ ಬಂದ್ಬಿಟ್ಟು ಯಾರು ಕಂಟ್ರೋಲ್ ತಗೊಂಡ್ಬಿಡ್ಬೇಕು, ಗವರ್ಮೆಂಟ್ ಕಂಟ್ರೋಲ್ ತಗೊಂಡ್ಬಿಡ್ಬೇಕು, ಎಲ್ಲ ಗೌರ್ಮೆಂಟ್ ಕಂಟ್ರೋಲ್ ತಗೊಂಡು ಗೌರ್ಮೆಂಟೇ ಮಾಡೋಕ್ಕಿಂತ ಕರೆಕ್ಟಾಗಿ ಈಕ್ವಲ್ ಆಗಿ ಎಲ್ಲರಿಗೂ ಬರೋತ್ರಿ ಮಾಡಬೇಕು ಅಂತ ಹೇಳ್ತಾರೆ. ಇದು ಒಂದು ಸೊಲ್ಯೂಷನ್ ಅಂತಂದ್ಬಿಟ್ಟು ಏನು ಮಾಡ್ತಾರೆ ಅವ್ರು ಎದುರು ನೋಡ್ತಾರೆ. ಅನೇನು ಈ ಬಿಸ್ನೆಸ್ಗಳನ್ನ ಕಾರ್ಪೊರೇಟ್ಸು ಅಥವಾ ಬಿಗ್ ಬಿಗ್ ಏನಂತಾರೆ ಒಂದು ಸಂಸ್ಥೆಗಳು ಇದನ್ನ ಅಂಡರ್ಟೇಕ್ ಮಾಡಿ ಈ ಮರ್ಜರ್ಗಳಾಗೋದಕ್ಕಿಂತ ಇದನ್ನೆಲ್ಲ ಗೌರ್ಮೆಂಟೇ ಮಾಡಬೇಕು, ಕ್ಲೀನಾಗೆ ಗೌರ್ಮೆಂಟ್ ಅಂಡರ್ಟೇಕ್ ಮಾಡಿಕೊಂಡು ಗೌರ್ಮೆಂಟೇ ಮಾಡೋದು ನಡೆಸೋದು ಹೆಂಗಿರ್ತಾರೆ ಚೆನ್ನಾಗಿರ್ತಾರೆ ಅಂತ ಏನು ಮಾಡ್ತಾರೆ. ಅದಕ್ಕೆ ನ್ಯಾಷನಲಿಸಂ ಅಂತ ಹೇಳ್ತಾರೆ. ಇದು ಒಂದು ಏನಂತಾರೆ ಒಂದು ಈ ಒಂದು ಕೆಟ್ಟತನ ಇನ್ನೊಂದು ಸಮಾಧಾನ ತರ್ತದೆ ಅಂತ ಹೇಳ್ಬೇಕು. ಅದಕ್ಕೆ ಬಡದರ್ಸನೇ ಹೇಳ್ತಾರೆ, ಅದಕ್ಕೆ ನಾನು ಆಮೇಲೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಅದರ ಅದೇನರ್ಥ ಅಂದರೆ ಇವಾಗ ಈ ಲೋಕದಲ್ಲಿ ಏನಂತಾರೆ ಬಿಸ್ನೆಸ್ ಟ್ರೆಂಡ್ಗಳು ನಡೀತಾ ಅದರ ದೊಡ್ಡ ದೊಡ್ಡ ಕಂಪನಿಗಳೇನಾಗುತ್ತೆ ಮರ್ಜ್ ಆಗೋದು ಅಲ್ವರ. ಅದಕ್ಕೆ ನಮಗೆ ಏನಂದ್ರೆ ಒಂದು ತುಂಬ ಎಕ್ಸಾಂಪಲ್ಸ್ ಇದೆ ಅಲ್ವರ. ಒಂದು ಕಾಲದಲ್ಲಿ ಅಂದರೆ ಹೀರೋ ಹೋಂಡಾ ಅಂತಿತ್ತು ಅಲ್ವರ, ಇವಾಗೇನಿಲ್ಲ ಹೀರೋ ಹೋಂಡಾ ಇಲ್ಲ ಮಾರುತಿ ಸುಜುಕಿ ಅಂತಿತ್ತು, ಇವಾಗೇನಿಲ್ಲ ಸುಜುಕಿ ಇಲ್ಲ ಬರೀ ಮಾರುತಿ. ಅದರ ಏನು ದೊಡ್ಡ ದೊಡ್ಡ ಕಂಪನಿಗಳಂತೆ ಮರ್ಜಾಗಿ ಅದರ ಸೋಡ್ಬೇಕಾದ್ರೆ ಅದು ಬೆಳೆಯ ತನಕ ಅಷ್ಟೇ, ಬೆಳೆದ ಮೇಲೆ ಏನಾಯ್ತದ ಅದೇ ಒಂದು ದೊಡ್ಡದು ಏನಾಗ್ಬಿಡ್ತೀವಿ ಇವಾಗ ಒಂದು ಸಂಸ್ಥೆ ಆಗೋಯ್ತು. ಅದರ ಆ ರೀತಿ ಏನಾಗುತ್ತೋ ಒಂದೊಂದು ದೊಡ್ಡ ದೊಡ್ಡದು ಏನಂತಾರೆ ಒಂದು ಸಂಸ್ಥೆಗಳಾಗಿರೋದಿದೆ. ಇದಕ್ಕೆ ಏನು ಹೇಳ್ತಾರೆ ಅಂತಂದರೆ ಈ ಇದನ್ನ ಇದನ್ನೆಲ್ಲ ಯಾರು ಮಾನಿಟರ್ ಮಾಡಬೇಕು, ಗೌರ್ಮೆಂಟ್ ಏನು ಮಾಡಬೇಕು ಮಾನಿಟರ್ ಮಾಡಿ ಅದಕ್ಕೆ ಮಾಡೋಕ್ಕಲ್ಲ ಒಂದು ಹಿಡಿತದಲ್ಲಿ ಇಟ್ಕೊಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಇದು ಗೌರ್ಮೆಂಟ್ ಕೈಲಿ ಮಾಡೋದಕ್ಕೆ ಅಂದೇ ಸಾಧ್ಯ ಇಲ್ಲ, ಯಾಕಂದ್ರೆ ಅದನ್ನು ಹಿಡಿಯಕ್ಕೆ ಹೋಗ್ತಾರೆ ಎಕಾನಮಿಗೆ ಏನಾಗ್ತದೆ ಅಲ್ಲಿ ಅಲ್ಲಿ ಏಟ್ಬಿಡ್ತಾರೆ. ಅಂದ್ರೆ ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನೋಡ್ರಿ, ಇವಾಗ ಈ ನರೇಂದ್ರ ಮೋದಿ ಬಂದ್ಮೇಲೆ ಏನು ಮಾಡ್ದ, ಈ ಸ್ಟೆಂಟ್ಗಳ ವ್ಯಾಲ್ಯೂ ಏನು ಮಾಡ್ದ ಕಮ್ಮಿ ಮಾಡ್ದ. ಗೊತ್ತಾ ಈ ಸ್ಟೆಂಟ್ ಈ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟ ಅಂದ್ರೆ ಏನು ಮಾಡ್ತಾರೆ ದೇಹದಲ್ಲಿ ಸ್ಟೆಂಟ್ ಹಾಕ್ತಾರೆ. ಆ ಥರ ನೋಡ್ಬೇಕ್ರೆ ಈ ಕೆಳಗೆ ಏನಂತಾರೆ ಅಬ್ಡೊಮೆನ್ನಲ್ಲಿ ಏನೋ ಒಂದು ಇನ್ಫೆಕ್ಷನ್ಸ್ ಅಂದರೆ ಏನು ಮಾಡ್ತಾರೆ ಅಲ್ಲಿ ಸ್ಟೆಂಟ್ ಅಂದ್ಬಿಟ್ಟು ಹಾಕ್ತಾರೆ ಅಥವಾ ಮಿಷನ್ ಅಂದ್ಬಿಟ್ಟು ಹಾಕ್ತಾರೆ ಆಪರೇಷನ್ ಮಾಡಿ ಅದರ ಅದ್ರ ವ್ಯಾಲ್ಯೂ ಏನು ಮಾಡಿದ್ರೆ ನಿಯರ್ಲಿ 50% 70% ಏನು ಮಾಡ್ರು ಕಮ್ಮಿ ಮಾಡ್ರು. ಆಮೇಲೆ ಕ್ಯಾನ್ಸರ್ಗೆ ಡ್ರಗ್ಸ್ಗಳು 50% ಮಾಡ್ರು ಕಮ್ಮಿ ಮಾಡ್ರು. ಅಂದರೆ ಕ್ಯಾನ್ಸರ್ ಡ್ರಗ್ಸ್ಗಳು ಏನಂದ್ರೆ ಒಂದು ಇಂಜೆಕ್ಷನ್ 48,000 rupees ಏನಂದ್ರೆ ಒಂದು ಇಂಜೆಕ್ಷನ್ 48,000 ಆ ಥರ 17 ಇಂಜೆಕ್ಷನ್ ಕೊಡಬೇಕು ಮನುಷ್ಯನಿಗೆ ಕಂಟಿನ್ಯೂಸ್ ಅವ್ನು ಬದುಕಬೇಕು ಅದು ಗ್ಯಾರಂಟಿ ಇಲ್ಲ. ಆ ಥರ ಅದನ್ನು ವ್ಯಾಲ್ಯೂ ಏನು ಮಾಡ್ಬಿಟ್ಟು ಕ್ಲೀನಾಗೆ 10,000 ತಂದು ನಿಲ್ಲಿಸ್ಬಿಟ್ಟ ಅದರ ಅಂದರೆ ಏನು. ಅದಕ್ಕೆ ಈ ಡಾಕ್ಟರ್ಗಳಿಗೆ ಏನಾಗುತ್ತೆ ಇವಾಗ ಸಿಕ್ಕಾಬಿಟ್ಟು ಏನಾಗುತ್ತೆ ಇವಾಗ ಬಿಸ್ನೆಸ್ಗೆ ಹೇಳ್ಬಿಡ್ತದ್ರ ಅದನ್ನು ಜಸ್ಟ್ ಇಮ್ಯಾಜಿನ್ ಮಾಡಿ. ಇವಾಗ ಅದೇ ಒಂದು ಮೆಡಿಸನ್ನ ಅಥವಾ ಅದೇ ಒಂದು ಕಮಾಡಿಟಿನ ಅಥವಾ ಅದೇ ಒಂದು ಇದನ್ನ ಏನ್ಮಾಡ್ತಾರೆ ತಯಾರಿಸ್ತಾ ಇದ್ರು ದಿನ ಅಂದರೆ ಇಷ್ಟೊಂದು ಮಾರ್ಜಿನ್ ಏನಕ್ಕೆ ಇಟ್ಕೊಂಡಿದ್ದ ಅಂದರೆ ಅಷ್ಟೊಂದು ಲಾಭ ಏನು ಮಾಡ್ತವ್ರೆ ಅಷ್ಟೊಂದು ದುರಾಸೆ ನೋಡ್ರಿ ಇದ್ರಿ ಜನಗಳಿಗೆ ಅದರ. ಇವಾಗ ಇವನು ಕಮ್ಮಿ ಮಾಡಿದ ತಕ್ಷಣ ಏನಾಗ್ಬಿಡ್ತು ಅಲ್ಲಿಗೆ ಇವರು ಅಂಡರ್ ಲಾಸನ್ ಮಾಡ್ತಾವ್ರ ಅಲ್ಲಿ ಏನು ಮಾಡ್ದ ಇವನು ಕಾಸ್ಟ್ ಪ್ರೈಸ್ ಮಾಡಿ ಅಂತ ಬಿಟ್ಬಿಟ್ಟ ಮಾರ್ಜಿನ್ ಇಟ್ಕೊಳ್ಳಿ ಎಷ್ಟು ಇಟ್ಕೊಳ್ಳಿ ರೀಸನಬಲ್ ಇಟ್ಕೊಳ್ಳಿ. ಅದೇ ಡಾಕ್ಟರ್ ಏನು ಮಾಡೋದು ಅದನ್ನು ಯಾರು ಒಂದು 2-3 days ಪೇಪರಲ್ಲಿ ಕೊಟ್ಟಿದ್ರು ಏನು ಮಾಡ್ಬಿಟ್ಟೆ. ಅದಕ್ಕೆ ಡಾಕ್ಟರ್ಗಳು ಸ್ಟೆಂಟ್ ವ್ಯಾಲ್ಯೂ ಕಮ್ಮಿ ಸ್ಟೆಂಟ್ ವ್ಯಾಲ್ಯೂ ಕಮ್ಮಿ ಮಾಡ್ಬಿಟ್ರು. ಅದಕ್ಕೆ ಬೇರೆ ಎಲ್ಲ ಚಾರ್ಜಸ್ ಇದೆಲ್ಲ ಅದೇ ಮಾಡ್ಬಿಟ್ರು ಅದೇನೋ ಒಬ್ಬ ವ್ಯಕ್ತಿ ಫಸ್ಟ್ ಏನು ಆಪರೇಷನ್ಗೆ ಹೋಗ್ತಾ ಇದ್ದೋ ಅದೇ ಕಾಸ್ಟು ಅದೇ ಬಿಲ್ಲು. ಆದರೆ ಬಿಲ್ಲಲ್ಲಿ ಏನಂದ್ರೆ ಡಿಫ್ರೆನ್ಸು ಸ್ಟೆಂಟ್ ಪ್ರೈಸ್ ಫಸ್ಟ್ ಏನಾಗೋದು ಜಾಸ್ತಿ ಇರ್ತಾ ಇತ್ತು, ಇವಾಗ ಏನಾಗಿದೆ ಆ ಪ್ರೈಸ್ ಕಮ್ಮಿ ಆಯ್ತು, ಮಿಕ್ಕಿದೆಲ್ಲ ಏನಾಗ್ಬಿಡ್ತು ಇವಾಗ ಜಾಸ್ತಿ ಆಗ್ಬಿಡ್ತು. ಏನಕ್ಕೆ ಉದಾಹರಣೆ ಕೊಟ್ಟೆ ಅಂದರೆ ನೋಡಿ ಡಾಕ್ಟರ್ದ ಅಸೋಸಿಯೇಷನ್ಸ್ ಇದೆಲ್ಲ ಅಲ್ಲೂ ಕೂಡ ಏನಾಗಿದೆ ಗ್ರೂಪ್ ಆಫ್ ಅಸೋಸಿಯೇಷನ್ ಸಿಂಡಿಕೇಟ್ ಏನಾಗಿದೆ ಇದೆ ಅದರ ಅಂದ್ರೆ ಅವರೊಂದು ಗ್ರೂಪ್ ಮಾಡ್ಕೊಂಡವ್ರೆ ಅದರ ಏನಂದ್ರೆ ಎಲ್ಲರೂ ಒಟ್ಟಾಗಿರೋಂಥದ್ದಕ್ಕೆ 40 ಹಾಸ್ಪಿಟಲ್ ಇದೆಲ್ಲ ಇನ್ನು 40 ಹಾಸ್ಪಿಟಲ್ ಯಾರೋ ಒಬ್ಬ ವ್ಯಕ್ತಿ ನಡೆಸೋಂತಲ್ಲ ಒಂದು ಗ್ರೂಪ್ ಆಫ್ ಡಾಕ್ಟರ್ಸ್ಗಳು ಏನು ಮಾಡೋದು ಎಲ್ಲ ನಡೆಸೋಂಥದ್ದು ಏನು ಹೇಳ್ತಾರೆ ಅದು ಒಂದು ದೊಡ್ಡ ಕಂಪನಿ ಅದರ ಏನು ಮಾಡ್ಬಿಟ್ರೆ ಕ್ಲೀನಾಗಿ ಒಂದು ಬಿಸ್ನೆಸ್ ಥರ ಮಾಡ್ಬಿಟ್ರೆ ಇವಾಗ ಮಾಡ್ಕೊಂಡು ಯಾಕಂದ್ರೆ ಇನ್ಶೂರೆನ್ಸ್ ಬರ್ತದೆ ಅಂದರೆ ಫಸ್ಟ್ ಅಡ್ಮಿಟ್ ಆಯ್ತೀನಿ ಫಸ್ಟ್ ಕೇಳೋದೇನೋ ಇನ್ಶೂರೆನ್ಸ್ ಇದ್ರೆ ಬೇರೆ ಬಿಲ್ಲು
ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಇನ್ನೊಂದು ಇಲ್ಲ ಅದರ ಸಾರಿತಿಯೇ ಏನ್ರಿ ಇವಾಗ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ ಅದರ ಇದೇನಾಗ್ತದೆ ಅಂದ್ರೆ ಇದು ಸೊಸೈಟಿನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎರಡು ಭಾಗವಾಗಿ ಏನ್ ಮಾಡ್ತಾರೆ ಡಿವೈಡ್ ಮಾಡ್ತಾರೆ ಅಂದ್ರೆ ಇದನ್ನ ಅವಾಯ್ಡ್ ಮಾಡಕ್ ಆಗ್ತದಾ ಇಲ್ಲ ನಾವು ಇಂಥ ದೊಡ್ಡ ದೊಡ್ಡ ಆರ್ಗನೈಸೇಷನ್ಸ್ ಸೇರ್ಕೊಂಡಲ್ಲ ಇಂಡಿವಿಜುವಲ್ಗೆ ಮಾಡ್ತೀವಿ ಅಂತಂದ್ರೆ ಆ ಬಿಸ್ನೆಸ್ ಜಾಸ್ತಿ ದಿನ ಏನಾಗಿರಲಿಲ್ಲ ಇದ್ರಲ್ಲಿ ಅವಾಗ ಏನ್ ಮಾಡ್ಬೇಕು ದೊಡ್ಡ ದೊಡ್ಡ ಕಂಪನಿಗಳಿಗೆ ಆಟೋಮೆಟಿಕ್ ಏನ ಬೇಕು ಚಿಕ್ಕ ಚಿಕ್ಕ ಹಾಸ್ಪಿಟ್ಲ್ಗಳು ಸೇರ್ಕೊಂಡ್ಲೇಬೇಕು ಇಲ್ಲನೇ ಶಟ್ ಡೌನ್ ಮಾಡ್ಕೊಂಡೆ ಬಿಡ್ಬೇಕು ಹೋಗ್ಬೇಕು ಅದೇ ನೋಡ್ಬೇಕ್ರೆ ಇದಕ್ಕೆ ಏನೋ ಗೌರ್ಮೆಂಟ್ ಸೊಲ್ಯೂಷನ್ ತರಕಾಗಿದೆ ಅಂದ್ರೆ ಗೌರ್ಮೆಂಟ್ ಏನ್ ಮಾಡೋಕ್ಕಾಗಲ್ಲ ಸೊಲ್ಯೂಷನ್ ತರಕ್ಕೆ ಸಾಧ್ಯ ಇಲ್ಲ ಇದಕ್ಕೆ ಯಾರು ಮಾತ್ರ ತರಕ್ಕೆ ಸಾಧ್ಯ ದೇವ್ರು ಮಾತ್ರ ಆತನ ರಾಜ್ಯದಲ್ಲಿ ತರೋದಕ್ಕೆ ಸಾಧ್ಯ ಅಂತ ಇರ್ತದೆ ಅವರ ಸೊ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸಲಿ ನಾವು ಇಲ್ಲಿ ನಿಂತ್ಕೊಡೋಣ ನೆಕ್ಸ್ಟ್ ವೀಕ್ ಏನ್ ಮಾಡೋಣ ಕಂಟಿನ್ಯೂ ಮಾಡೋಣ ಇದೇನು ಡೌಟ್ಸ್ ಇದ್ರೆ ಕೇಳಿ